Mother, check.
ಮೇಲೆ ಇರುವಂತ ಎಲ್ಲ ಕಾರ್ಯಕರ್ತ ಬಂಧುಗಳು ದಯವಿಟ್ಟು ಎಲ್ಲರೂ ಒಂದ್ಸರಿ ವೇದಿಕೆಯಿಂದ ಕೆಳಗಡೆ ಇಳಿಬೇಕು. ಸ್ವಲ್ಪ ಚೆಕಪ್ ಆಗ್ತಾ ಇದೆ ಈಗ, ದಯವಿಟ್ಟು ವೇದಿಕೆ ವಹಿಸಿದಂತ ಎಲ್ಲರೂ ಕೆಳಗಡೆ ಇಳಿಬೇಕು. ಆ ಊರಾಚೆ ಇರ್ತಕ್ಕಂತ ರಸ್ತೆನಲ್ಲಿ ಒಂದು 4 ಕಿಲೋಮೀಟರ್ ಹಿಂದ್ಗಡೆ ದಯಮಾಡಿ ಅವ್ರನ್ನ ಇಲ್ಲೇ ಸೂಗರ ಹತ್ತಿರಕ್ಕೆ ಬಿಟ್ಟು ಬೇಕಾದ್ರೆ ಗಾಡಿಗಳ ವಾಪಸ್ ಕಳಿಸಿ ಆ ಜಾಗಕ್ಕೆ, ಪಾರ್ಕಿಂಗ್ ಪ್ಲೇಸ್ಗೆ. ಅಲ್ಲಿರುವಂತ ಅಧಿಕಾರಿಗಳಿಗೆ, ಯಾರು ಇನ್ಚಾರ್ಜ್ ಅಧಿಕಾರಿಗಳಿದ್ದೀರಿ ಅವರೆಲ್ಲರೂ ಕೂಡ ರಾಯಚೂರು ರಸ್ತೆಯಲ್ಲಿ ಇರ್ತಕ್ಕಂತ ಮತ್ತು ಮಂತ್ರಾಲಯದ ರಸ್ತೆಯಲ್ಲಿ ಇರ್ತಕ್ಕಂತ ಆಗ್ಬೇಕು. ಈ ಹೊರಗಡೆ ರಸ್ತೆಯಲ್ಲಿ ನಿಂತ ಎಲ್ಲ ಕಾರ್ಯಕರ್ತ ಬಂಧುಗಳು ಮತ್ತು ರಾಯಚೂರು ಗ್ರಾಮೀಣ ಕ್ಷೇತ್ರ ಜನತೆ ಒಳಗಡೆ ಬಂದು ಆಸೆಂಟ್ ಹಾಕ್ಬೇಕು. ಅರುಣ್ ಸೈಡ್, ಅರುಣ್ ಸೈಡ್ ವೇದಿಕೆ ಹತ್ರ ಬರಬೇಕು. ವೇದಿಕೆ ವೇದಿಕೆ ಎದುರುಗಡೆ ದಯವಿಟ್ಟು ಎಲ್ಲ ಕಾರ್ಯಕರ್ತ ಬಂಧುಗಳು ಹಾಗೂ ವೇದಿಕೆ ಮೇಲೆ ಯಾರು ನಿಂತ್ಕೊಂಡಿದ್ರೆ ದಯವಿಟ್ಟು ಕೂತ್ಕೊಡಿ, ಇಲ್ಲಾಂದ್ರೆ ಕೆಳಗಡೆ ಇಳಿಸ್ತೀವಿ. ಸ್ವಲ್ಪ ಎಲ್ಲ ವೇದಿಕೆ ಮೇಲೆ ಕೆಳಗಿಳಿಸ್ತೇವೆ, ಇಳಿಸ್ರಿ, ಕೆಳಗಿಳಿಸ್ರಿ, ಕೆಳಗಿಳಿಸಿ. ಅಲ್ಲ ಯಾರು ಬಿಟ್ಟಿದ್ದೆ ಯಾರು ಇಷ್ಟೊಂದು ಜನಕ್ಕೆ ಕೆಳಗಿಳಿ ಮಧ್ಯದಲ್ಲಿ ನಿಂತ್ಕೊಂಡು ಯಾರಪ್ಪ ಗೋಷ್ಠಿ ಕೂತಿರೋದು, ಕೂತ್ಕೊಳ್ಳಿ, ಎಲ್ಲ ಕೂತ್ಕೊಳ್ಳಿ, ಇವರೇ ಅಲ್ಲಿ ಕೂತ್ಕೊಳ್ಳಿ. ಭಾರತ್ ಮಾತಾ ಕೀ, ಒಂದ್ಸರಿ ಎಲ್ಲರೂ ಈ ಕಡೆ ಒಂದ್ಸರಿ ಜೋರಾಗಿ ಗೋಷ್ಠಿ ಕೂಗ್ಬೇಕು ಕೈಯಲ್ಲಿ. ಭಾರತ್ ಮಾತಾ ಕೀ, ವಾಯ್ಸೇ ಬರ್ತಾ ಇಲ್ಲ. ಸ್ವಲ್ಪ ಮಹಿಳೆ ಅಂತ ಹೆಂಗ್ ಬರುತ್ತೆ ನೋಡ್ತೀನಿ. ಭಾರತ್ ಮಾತಾ ಕೀ, ಮಹಿಳೆ ಇನ್ನೂ ಜೋರಾಗಿ ಬರಬೇಕು, ಆಮೇಲೆ ಬರೀ ಪುರುಷರದ್ದು ಅಷ್ಟಕ್ಕೆ ಹೋಗಿಸ್ತೀನಿ. ಭಾರತ್ ಮಾತಾ ಕೀ. ಸ್ವಲ್ಪ ಅಲ್ಲಿ ಮಾಜಿ MLAಗಳು ಅವ್ರು ಯಾರಾದ್ರೂ ಬಂದು ಅವಾಗ ಎತ್ತಡ ಚೆನ್ನಾಗಿರಲ್ಲ, ಈಗ ಹಿಂದ್ಗಡೆ ಮುಂದೆ ಮಧ್ಯದ ಲೈನಲ್ಲಿ ಕೂತ್ಬಿಡಿ, ಮಧ್ಯದ ಲೈನ್ ಬಿಟ್ಬಿಡಿ ಬೇಕಾದ್ರೆ, ಮೊದಲೇನ್ ಬಿಟ್ಟು ಕೂತ್ಬಿಡಿ, ಆಮೇಲೆ ಎದ್ದೋಗ ನಮಗೂ ಹೇಳಕ್ಕಾಗಲ್ಲ, ನಿಮ್ಗೆ ಹೇಳಕ್ಕಾಗಲ್ಲ.
Serena Gowda Nakundi, Sri Timmareddy Gowda. Igagale Rashtriya Upadhyaksharu namma Karnataka da Sahaprabharigalada Srimati D.K. Aruna Madam avaru vedike mele bandiddare avarige Bharatiya Janata Party Raichur Jilla mattu Raichur Gramina Kshetra vatiyinda hrudayapoorvaka swagata Bolo Bharat Mata ki Bharat Mata ki Dayavittu ellaru kootkobeku edugade sakashtu kurchi vyavasthe ide Sri Rajkumar Jilla Upadhyaksharu, Srimati Sita Nayak, Srimati Lalita Kadugolanjane, Dayavittu, Ootada Counter Hatra, Iruvanta Ella Karyakartaru, Sabhangana Olagade Bandu Aasenaragabeku, Sakashtu Kurchi Vyavasthe Ide, Ootada Counter Hatra Iruvanta Ella Karyakarta Bandugalu, Ootada Counter Hatra Iruvanta Karyakarta Bandugalu Ella, Sabhangana Olagade Bandu Aasenaragabeku. Sri Timmappa Naidu Gowda avaru, Sri Achyuta Reddy avaru, Sri Bangi Narasireddy, Sri Mottiyar avaru, Sharanabasava Ayyappa Nayak, Michael Mursi Narasireddy, Srimati Vijay Rajeshwari, Jambanna, Sidan Gowda Nelol, Rayitu Morcha Jilla Adhyakshuru, Vedikiki Barabeku. Jadi Keshava Reddy avaru, Sri Satish avaru, Appan Gowda avaru, Srinivas Reddy avaru, Srimati Sujata Patel, Bolla Sheshagiri rao, Shubhasappa Mali Patel, Mursi Narasi Reddy avaru, Raghava Reddy, D. Chinni, Trivikram Joshi avaru. Adimani Veeralakshmi avaru, Patreshappa Kori, Narasappa Ikhlaspur, Ravindra Jaddar, Srimati Sunita Rajshekar, Srimati Anusuya Chandrasekhar, K. Palraj, Varaprasad Reddy Gowda, Mallikarjun Udumkal, Narasimlo Masireddy, Jagadish Vakilro, Irappa Singrodi, Mantesh Mukti, Raman Gowda, Dev Sugur, Nama karakter itu orang berani kanan mati korban. Bharat Mata ki, ika nama orang Nusantara, Raichur Nagarada, Janapriya Shastrada, Dr. Shivaraj Patil loro, mati nanti kaki ikat korban. Bharatiya, Janata Paksha Raichur Jilaya, Raichur Gramina Kshetra. Vidhan Sabha Kshetrada Janasankalpa Yatreyalli Bhagavahisuvanta Nammellara Hiriyaru Mukhyamantrigalu Adanta Sanman Basavaraj Bommai Sahebu Igagale Agamisiddare Kelave Nimishadalli Vedikege Bartta Iddare Avar Jothe Namma Ella Hiriyaru Bharatiya Janata Paksha Kettidanta Mahan Purusharu Maji Mukhyamantrigalu Bhimanta Nayakaruvadanta Yediyurappa Sahebrigu Swagavantavannu Korutta Wilkim ini tentu nama jilidnya perbari kalau ini harus saudara tentu dikira ramai nomor go, maji syarikat harus saudara tentu mana pucil itu, segmenan nomor go, berpaksa saya itu, pendekatan nomor go, seskala nomor go, nan nomor go, timapa nama timarite nomor go, kadalan jenis nomor go, betul wilkim ini nama relar no, asir usir ke badan relar, serana pagar itu kalau kondisi. Wedik ini tentu, Allah hari ini guru namaskar ini dekik ini, padahal Allah cara kerja saudara saudara guru, atmiya namaskar guru, itu pada santoso jaga, dekanya itu jalan sengkel payatre, ini karena ada dari Ilya dulu surga gitu, atau Raichur Gramina Kshetra itu dari surga kita dari dekik pada santoso jaga itu, itu nama ini malah sengkel mau mandeku, Raichur itu gardar, dewa, aneh madi, atau sepatu mandorna, ini waktu. Indah naoh prati dina orang ramadhan ini mundingan dina kadalni, naoh baca bapa kesemuanya adikar agtar roli, ramani ka prajata marta ini deh, naoh sepatu marta mantra mundingan dina marta jenta paksa, raichur gramina kshetra dalni,
ಶತಕ ಬಾರಿಸೋದು ಶತ ಸಿದ್ಧ ಅಂತ ಹೇಳಿ ಬರ್ತೇನೆ. ಇವತ್ತು ತಾವು ನೋಡಿರ್ಬಹುದು ಕಳೆದ 25 ವರ್ಷದಲ್ಲಿ ಯಾವುದಾದ್ರು ಒಂದು ಯೋಜನೆ ನಮ್ಮ ಯಾವ ಸರ್ಕಾರಗಳು ಜೆ ಡಿ ಎಸ್ ಇರ್ಬೋದು ಕಾಂಗ್ರೆಸ್ ಇರ್ಬೋದು 50 ಕೋಟಿ ರೂಪಾಯಿಗಳ ಒಂದು ಯೋಜನೆ ಯಾವ್ದಾದ್ರು ಕೊಟ್ಟಿದೆಯೇನು ನಮ್ಮ ಗ್ರಾಮೀಣ ಕ್ಷೇತ್ರದಲ್ಲಿ? ಇವತ್ತು ಸನ್ಮಾನ್ಯ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆದ್ಮೇಲೆ ನಮ್ಮ ಗಡೇಕಲ್ ರಿಸರ್ವಾರ್ 186 ಕೋಟಿ ರೂಪಾಯಿಗಳ ಅನುದಾನದ ಅಡಿಯಲ್ಲಿ ನಾವು ಗಡೇಕಲ್ ರಿಸರ್ವಾರ್ ತಂದುಕೊಂಡೆವು. ಇವತ್ತು ನ್ಯಾಷನಲ್ ಹೈವೇ ಆಗಿದೆ ಅಂದ್ರು ಅದಕ್ಕೆ ಕೊಡುಗೆ ಬಿಜೆಪಿ ಪಕ್ಷದ್ದು. ಇವತ್ತು ತುಂಗಭದ್ರಾ ಬ್ರಿಡ್ಜ್ ಏನಿದೆ ಇದರ ಕೊಡುಗೆ ನಮ್ಮ ಬಿಜೆಪಿ ಸರ್ಕಾರದ್ದು. ಹೀಗಾಗಿ ಯಾವುದೇ ವಿಷಯ ನೋಡ್ರಿ ನೀವು, ಇವತ್ತು ಎಲ್ಲ ಧಾರ್ಮಿಕ ಕ್ಷೇತ್ರಗಳು ನೋಡಿ. ಇವತ್ತು ಆವತ್ತಿನ 2008 ಏನು ಅಷ್ಟೊಂದು ನೆರೆ ಬಂದಿತ್ತು, ಆ ನೆರೆ ಬಂದಂತ ಸಮಯದಲ್ಲಿನ ನಮ್ಮ ಜಲಮಾನೆ ಆಗಿರ್ಬಹುದು, ಕುರ್ಜಾಪುರ ಆಗಿರ್ಬಹುದು, ಎಲ್ಲ ಕಡೆ ಪುನರ್ವಸತಿ ಕೇಂದ್ರ ಮಾಡಿ ಇವತ್ತು ಏನಾದರೂ ನಮ್ಮ ಜನರಿಗೆ ಹೃದಯವಂತಿಕೆಯಿಂದ ಸಹಾಯ ಮಾಡಿತ್ತು ಅಂದ್ರೆ ನಮ್ಮ ಭಾಜಪ ಪಕ್ಷ ಮತ್ತು ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಅಂತ ಹೇಳಿ ಬಯಸ್ತೀನಿ. ಇವತ್ತು ಮುಖ್ಯಮಂತ್ರಿಗಳು ಬಂದಿದ್ದಾರೆ, ಇನ್ನೊಂದು ಕೆಲಸ ಇಲ್ಲಿ ಬಾಕಿ ಇದೆ, ಚಿಕ್ಕಮನ್ ಚಾಲಿಯಲ್ಲಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ಮಾಡುವಂತದ್ದು ಬಾಕಿ ಇದೆ, ಅದೊಂದು ಮಾಡಿ ನಮ್ಮ ಗುಂಜಳಿ ಕೆರೆಗೆ ನೀರು ಬಿಡಿಸಿದಾಗ ಬಹುಶಃ 100ಕ್ಕೆ 100ರಷ್ಟು ನೀರಾವರಿ ಆಗಲಿಕ್ಕೆ ಎಲ್ಲ ಅನುಕೂಲ ಆಗ್ತದೆ ಅಂತ ಹೇಳಿ ನನ್ನ 2 ಮಾತುಗಳ ವಿರಾಮ ಕೊಡ್ತೇನೆ. ನಮಸ್ಕಾರ. ಭಾರತ್ ಮಾತಾ ಕೀ, ಭಾರತ್ ಮಾತಾ ಕೀ. ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳು ವೇದಿಕೆಗೆ ಆಗಮಿಸುತ್ತಿದ್ದಾರೆ. ಸನ್ಮಾನ್ಯ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಶ್ರೀಯುತ ಬಸವರಾಜ ಬೊಮ್ಮಾಯಿ ಅವರಿಗೆ, ಸನ್ಮಾನ್ಯ ಮುಖ್ಯಮಂತ್ರಿಗಳ ಶ್ರೀಯುತ ಬಸವರಾಜ ಬೊಮ್ಮಾಯಿ ಅವರಿಗೆ, ಸನ್ಮಾನ್ಯ ನಿಕಟಪೂರ್ವ ಮುಖ್ಯಮಂತ್ರಿಗಳವರು ಮತ್ತು ರೈತ ಬಂಧುಗಳಾದ ಶ್ರೀ ಬಿ ಎಸ್ ಯಡಿಯೂರಪ್ಪನವರಿಗೆ, ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಬಸವರಾಜ ಬೊಮ್ಮಾಯಿ ಅವರಿಗೆ, ಸನ್ಮಾನ್ಯ ನಿಕಟಪೂರ್ವ ಮುಖ್ಯಮಂತ್ರಿಗಳಾದ ಶ್ರೀ ಬಿ ಎಸ್ ಎಸ್ ಸಿ ಎಸ್ ಟಿ ಮೀಸಲಾತಿ ಹೆಚ್ಚಿಸುವಂತ ಧೀಮಂತ ಮುಖ್ಯಮಂತ್ರಿ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರಿಗೆ, ಭಾರತ್ ಮಾತಾ ಕೀ, ಭಾರತ್ ಮಾತಾ ಕೀ. ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿ ಅವರಿಗೆ, ಎಸ್ ಸಿ ಎಸ್ ಟಿ ಮೀಸಲಾತಿ ಹೆಚ್ಚಿಸಿದ ಧೀಮಂತ ನಾಯಕ ಬಸವರಾಜ ಬೊಮ್ಮಾಯಿ ಅವರಿಗೆ, ಭಾರತ್ ಮಾತಾ ಕೀ, ಭಾರತ್ ಮಾತಾ ಕೀ. ಸನ್ಮಾನ್ಯ ನಿಕಟಪೂರ್ವ ಮುಖ್ಯಮಂತ್ರಿಗಳು, ರೈತ ಬಂಧುಗಳು, ನಮ್ಮೆಲ್ಲರ ಅಚ್ಚುಮೆಚ್ಚಿನ ಶ್ರೀ ಬಿ ಎಸ್ ಯಡಿಯೂರಪ್ಪನವರಿಗೆ, ಸನ್ಮಾನ್ಯ ಶ್ರೀ ಬಿ ಎಸ್ ಯಡಿಯೂರಪ್ಪನವರಿಗೆ, ಎಲ್ಲ ಗಣ್ಯರು, ಭಾರತ ಮಾತೆಯ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡ್ತಾ ಇದ್ದಾರೆ. ಭಾರತ್ ಮಾತಾ ಕೀ, ಭಾರತ್ ಮಾತಾ ಕೀ. ದಯವಿಟ್ಟು ಎದುರುಗಡೆ ಇರುವಂತ ಬ್ಯಾರಿಕೇಡ್ ಸ್ವಲ್ಪ ಫ್ರೀ ಮಾಡಿದ್ರೆ ಮುಂದುಗಡೆ ಆಸನ ವ್ಯವಸ್ಥೆ ಇದೆ ಅವರಿಗೆ. ಸನ್ಮಾನ್ಯ ನಮ್ಮೆಲ್ಲರ ಜನಪ್ರಿಯ ಸಚಿವರು ಶ್ರೀಯುತ ಬಿ ಶ್ರೀರಾಮುಲವರು ವೇದಿಕೆಗೆ ಹಾಕಿಸಿದ್ದಾರೆ, ಅವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಕೊಡ್ತೇನೆ. ಸನ್ಮಾನ್ಯ ಬಿ ಶ್ರೀರಾಮುಲು ಅವರಿಗೆ, ಸನ್ಮಾನ್ಯ ಬಿ ಶ್ರೀರಾಮುಲು ಅವರಿಗೆ. ಅದೇ ರೀತಿ ಭಾರತ್ ಮಾತಾ ಕೀ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತ ಎಲ್ಲ ಗಣ್ಯರನ್ನ ವೇದಿಕೆಗೆ ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂತ ಶ್ರೀ ರಮಾನಂದ ಯಾದವ್ ಜಿ ಅವರು ಸ್ವಾಗತ ಮಾಡಿಕೊಳ್ಬೇಕಾಗಿ ಅವರಲ್ಲಿ ವಿನಂತಿ. ದಯವಿಟ್ಟು ವೇದಿಕೆ ಮೇಲಿರುವಂತ ಇತರ ಕಾರ್ಯಕರ್ತರು ದಯವಿಟ್ಟು ನಿಮ್ಮ ಆಸನವನ್ನು ಬಿಟ್ಟುಕೊಳ್ಬೇಕು, ಅವರಲ್ಲಿ ತಮ್ಮೆಲ್ಲರಿಗೆ ಹೇಳಿದಾಗಿದೆ. ದಯವಿಟ್ಟು ಮುಂದುಗಡೆಯುವಂತ ಎಲ್ಲ ಕಾರ್ಯಕರ್ತರು ಹಿಂದುಗಡೆ ಹೋಗ್ಬೇಕು, ವೇದಿಕೆ ಮುಂದುಗಡೆದಂತ ಎಲ್ಲ ಕಾರ್ಯಕರ್ತರು ಹಿಂದುಗಡೆ ಹೋಗ್ಬೇಕು ದಯವಿಟ್ಟು. ಈಗ ಈ ಒಂದು ಜನಸಂಕಲ್ಪ ಯಾತ್ರೆ ಈಗ ಮುಖ್ಯಮಂತ್ರಿಗಳು ವೇದಿಕೆ ಮೇಲೆ ಬಂದಿದ್ದಾರೆ. ಒಂದ್ಸಾರಿ ಜೋರಾಗಿ ಎಲ್ಲರೂ ಕೂಡ ಚಪ್ಪಾಳೆಯೊಂದಿಗೆ ಮುಖ್ಯಮಂತ್ರಿಗಳಿಂದ ಸ್ವಾಗತ ಮಾಡಬೇಕು. ಮುಖ್ಯಮಂತ್ರಿ
ಸಂದರ್ಭದಲ್ಲಿ ವ್ಯವಹರಿಸಬೇಕು. ಈಗ ಒಂದೇ ಮಾತ್ರ ಇದೇ ಮೂಲಕ ಈ ಒಂದು ಸಭೆಯನ್ನು ಪ್ರಾರಂಭ ಮಾಡ್ತೇವೆ. ಒಂದೇ ಮಾತ್ರ ಶುರು ಮಾಡಬೇಕಂತ ಕೇಳ್ಕೊಳ್ತೇನೆ. ಸಭೆಗೆ
ಆಗಮಿಸಿದಂತಹ ಪತ್ರಕರ್ತ ಬಂಧುಗಳಿಗೂ ಸಹ ನಾನು ಸ್ವಾಗತವನ್ನು ಕೊಡ್ತಿದ್ದೇನೆ. ಜಿಲ್ಲೆಯ ವಿವಿಧ ಪದಾಧಿಕಾರಿಗಳು ಮತ್ತು ಜಿಲ್ಲೆಯ ಪದಾಧಿಕಾರಿಗಳು, ಮಂಡಲ ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಸ್ವಾಮಿಗಳಾದಂತ ಬಿಚ್ಚಾಲಿ ಸ್ವಾಮೀಜಿಗಳಿಂದ ಗಣ್ಯರಿಗೆ ಆಶೀರ್ವಚನ ಮಾಡಲಿದ್ದಾರೆ. ನಮ್ಮ ರಾಷ್ಟ್ರೀಯ ಉಪಾಧ್ಯಕ್ಷರು, ಕರ್ನಾಟಕದ ಸಹ ಉಸ್ತುವಾರಿಗಳು,
ಪಕ್ಕದ ತೆಲಂಗಾಣದ ಗದ್ವಾಲ್ನ ಮಾಜಿ ಸಚಿವರು ಅಮ್ಮನವರಾಗಿರ್ತಕ್ಕಂಥ ಸನ್ಮಾನ್ಯ ಡಿ ಕೆ ಅಣ್ಣಮ್ಮ ಅಮ್ಮನವರೇ, ಈ ಕಾರ್ಯಕ್ರಮದ ಸಂಯೋಜಕರು, ಹಾಗೇನೆ ಭಾರತೀಯ ಜನತಾ ಪಕ್ಷದ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಎನ್ ರವಿಕುಮಾರ್ ಸಾಹೇಬ್ರೆ, ರಾಯಚೂರು ನಗರದ ಜನಪ್ರಿಯ ಶಾಸಕರು ನನ್ನ ಅಣ್ಣನವರಾಗಿರ್ತಕ್ಕಂಥ ಸನ್ಮಾನ್ಯ ಡಾಕ್ಟರ್ ಶಿವರಾಜ್ ಪಾಟೀಲ್ ಅಣ್ಣನವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎನ್ ಶಂಕರಪ್ಪ ಸಾಹೇಬ್ರೇ, ನಮ್ಮ ಕೊಪ್ಪಳದ ಸಂಸದರಾಗಿರ್ತಕ್ಕಂಥ ಸನ್ಮಾನ್ಯ ಕರಡಿ ಸಂಗಣ್ಣ ಅಣ್ಣವರೇ, ವಿರೂಪಾಕ್ಷಪ್ಪ ಸಾಹೇಬ್ರೆ, ಮಾಜಿ ಶಾಸಕರಾಗಿರ್ತಕ್ಕಂಥ ಬಂಧುಗಳಾಗಿರ್ತಕ್ಕಂಥ ಸನ್ಮಾನ್ಯ ಪ್ರತಾಪ್ ಪಾಟೀಲ್ ಮಾವನವರೇ, ಬ್ಯಾಗ್ವಾಡ್ ಬಸನಗೌಡ ಸಾಹೇಬ್ರೇ, ಜಾಳಿನಿ ಶಣಗೌಡ ಅಣ್ಣವರೇ, ಪಕ್ಷದ ಜಿಲ್ಲೆ ಅಧ್ಯಕ್ಷ ಆಗಿರ್ತಕ್ಕಂಥ ಸನ್ಮಾನ್ಯ ನಮ್ಮ ರಮಾನಂದ್ ಯಾದವ್ ಅಣ್ಣವರೇ, ಹಾಗೆ ಮಾನಪ್ಪ ಅಣ್ಣನವರೇ, ಕೊಲ್ಲಾ ಶಶಿಗಿರಿ ಅಣ್ಣವರೇ, ತ್ರಿವಿಕ್ರಮ್ ಜೋಶಿ ಅವರೇ, ಕೆ ಎಂ ಪಾಟೀಲ್ ಅಣ್ಣವರೇ, ಎಲ್ಲ ಅಕ್ಕನವರೇ, ಅವರಿವರನ್ನದೆ ವೇದಿಕೆ ಮೇಲೆ ಆಸನರಾಗಿರ್ತಕ್ಕಂಥ ಎಲ್ಲ ಭಾರತೀಯ ಜನತಾ ಪಕ್ಷದ ಪದಾಧ ಗಂಗಾಧರ್ ನಾಯಕ್ ಸಾಹೇಬ್ರೆ, ಸರ್ ಇವತ್ತು ಕಳೆದ 4 ದಶಕಗಳಿಂದ ನಮ್ಮ ಎಸ್ಸಿ ಎಸ್ಟಿಗೆ ಇವತ್ತು ಮೀಸಲಾತಿಯನ್ನು ಹೆಚ್ಚಿಸಬೇಕಂತೇಳಿ ಬಹುದೊಡ್ಡ ಬೇಡಿಕೆ ಇತ್ತು. ಹಲವಾರು ರಾಜ್ಯ ಸರ್ಕಾರಗಳು ಅಧಿಕಾರಕ್ಕೆ ಬಂದರೂ ಕೂಡ ಆ ದಿಟ್ಟ ನಿರ್ಧಾರವನ್ನ ತೆಗೆದುಕೊಳ್ಳಿಕ್ಕೆ ಆಗಲಿಲ್ಲ. ತಾವು ಅಂತ ದಿಟ್ಟ ನಿರ್ಧಾರವನ್ನ ತೆಗೆದುಕೊಂಡಿದ್ದೀರಿ ಸರ್. ಈ ಸಭೆಯಲ್ಲೇ ಎಲ್ಲರಿಗೆ ಹೇಳಿದ ಹಾಗೆ ಎಲ್ಲಾ ಸಭೆಗಳಲ್ಲಿ ಹೇಳಿದ ಹಾಗೆ ತಮಗೆ ರವಿಕುಮಾರ್ ಸರ್ ತಮಗೆ ಧನ್ಯವಾದ ಹೇಳಿದ್ರೆ ಅದು ಬಹಳ ಕಡಿಮೆ ಆಗ್ತದೆ. ಹಾಗಾಗಿ ತಮಗೆ ಸ್ವಾಗತ ಕೋರಿದ್ರೆ ಬಹಳ ಕಡಿಮೆ ಆಗ್ತದೆ. ಇಲ್ಲಿ ಸೇರಿರ್ತಕ್ಕಂಥ ಸಾವಿರಾರು ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿದರು, ಮುಂದೆ ಉಜ್ವಲ ಭವಿಷ್ಯ ನಿರೀಕ್ಷೆಯ ಮಕ್ಕಳು, ಹಾಗೂ ವಿಶೇಷವಾಗಿ ನನ್ನ ರಕ್ತದ ಕಣಕಣದಲ್ಲಿ ಬೆರೆತಿರುವ ನನ್ನ ಕರ್ಮಭೂಮಿ ರಾಯಚೂರು ಗ್ರಾಮೀಣದ ಎಲ್ಲ ತಂದೆ ತಾಯಂದಿರ ಪರವಾಗಿ ತಮ್ಮ ಉತ್ತಿ ನಾನು ಸಾಷ್ಟಾಂಗ ನಮಸ್ಕಾರ ಬೀಳ್ತೀನಿ. ಅಂತ ಒಂದು ದಿಟ್ಟ ನಿರ್ಧಾರವನ್ನು ತಾವು ತೆಗೆದುಕೊಂಡಿದ್ದೀರಿ ಸರ್. ಸರ್ ಇದು ನಮಗೆ ದಶಕಗಳಿಂದ ನಾವೆಲ್ಲರೂ ಕಾದು ಕುಳಿತಿರ್ತಕ್ಕಂಥ, ಸುಮಾರು 240 ದಿನಗಳಿಂದ ನಮ್ಮ ಪೂಜ್ಯ ಸ್ವಾಮೀಜಿಯವರು ಅಹೋರಾತ್ರಿ ಮಳಿ ಚಾಳಿ ಗಾಳಿ ಅಂದ್ರೆ ಅವತ್ತು ಅವರು ಅಲ್ಲಿ ಕುಳಿತು ತಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಏನವರು ಹೋರಾಟವನ್ನ ಮಾಡಿದ್ರು ಅದನ್ನ ಮನ್ನಿಸಿ ತಾವು ಮಾಡಿದ್ದೀರಿ. ನಾವು ಏನ್ ಮಾಡಿದ್ರು ಕಡಿಮೆನೆ. ನಾವೆಲ್ಲರೂ ಇಡೀ ಎಸ್ಸಿ ಸಮುದಾಯ 151 ಜಾತಿ ಜನಾಂಗ ತಮಗೆ ಮತ್ತು ಬಿಜೆಪಿಗೆ ಚಿರಋಣಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪ ಸಾಹೇಬರಿಗೆ ಮತ್ತೆ ತಮಗೆ ಹೇಳ್ತಾ ಇದ್ದೇನೆ ಸರ್. ಸರ್ ಈಗ ತಾನೇ ತಾವು ಬಂದ್ರಿ 2009ರಲ್ಲಿ ಈ ಒಂದು ಪ್ರದೇಶದಲ್ಲಿ ಭೀಕರ ಪ್ರವಾಹ ಬಂದಿತ್ತು. ಅಂತ ಪ್ರವಾಹದ ಸಂದರ್ಭದಲ್ಲಿ ಭಾರತ ದೇಶದ ಯಾವುದಾದ್ರೂ ಒಬ್ಬ ಮುಖ್ಯಮಂತ್ರಿ ಒಂದೇ ಜಿಲ್ಲೆಗೆ ಒಂದೇ ಕ್ಷೇತ್ರಕ್ಕೆ 19 ಬಾರಿ ಭೇಟಿ ಕೊಟ್ಟು ಅಲ್ಲಿ 13,000 ಮನೆಗಳನ್ನ ಕೊಟ್ಟು ಯಾವುದಾದ್ರೂ ಧೀಮಂತ ನಾಯಕರಿದ್ರೆ ಅದು ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪ ಸಾಹೇಬ್ರು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾರೆ ಸರ್. ಒಂದು ಪ್ರತೀತಿ ಇದೆ, ನಾವೇನು ಈಗ ಮಂತ್ರಾಲಯದಿಂದ ರಾಯಚೂರಿಗೆ ಬರಬೇಕಾದ್ರೆ ಅಲ್ಲಿ ನಾವು ಮಂತ್ರಾಲಯ ಬ್ರಿಡ್ಜ್ ಅನ್ನ ತುಂಗಭದ್ರಾ ಬ್ರಿಡ್ಜ್ ಅನ್ನ ದಾಟಿ ಬರ್ತಾ ಇದ್ದೇವೆ. ಆ ಬ್ರಿಡ್ಜು ಆಂಧ್ರ ಮತ್ತು ತೆಲಂಗಾಣಕ್ಕೆ ಸೇರುತ್ತೆ. ಆಂಧ್ರದ ಬ್ರಿಡ್ಜು ಕೂಡ ಹೋಗಿತ್ತು, ತೆಲಂಗಾಣದ ಬ್ರಿಡ್ಜು ಕೂಡ ಹೋಗಿತ್ತು. ಆದ್ರೆ ತೆಲಂಗಾಣದವರು ಇನ್ನೂ ಕೂಡ ಮಾಡಕ್ಕಾಗಿಲ್ಲ, ಈಗ ಹಾಗೆ ಇದೆ ಆ ಬ್ರಿಡ್ಜು, ಈಗ ಮರಮಾಗ್ತಾ ಇದ್ದಾರೆ. ಆದ್ರೆ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪ ಸಾಹೇಬರು 9 ತಿಂಗಳಲ್ಲಿ 90 ವರ್ಷ ಕೂಡ ಚುಮ್ ಅಂದರೆ ಇರ್ತಂತ ಸ್ಟೀಲ್ ಬ್ರಿಡ್ಜ್ ಮಾಡಿಕೊಟ್ಟಿರ್ತಕ್ಕಂಥ ಧೀಮಂತ ನಾಯಕ ಆ ಬ್ರಿಡ್ಜ್ಗೆ ಇವತ್ತಿಗೂ ಯಡಿಯೂರಪ್ಪ ಬ್ರಿಡ್ಜ್ ಅಂತಕ್ಕಂಥ ಎಲ್ಲರೂ ಮಾತಾಡ್ತಾ ಇದ್ದಾರೆ. ಇಲ್ಲಿ ನೆರೆದಿರ್ತಕ್ಕಂಥ ಸಾವಿರಾರು ಜನರ ಆಸೆ ಬೇಡಿಕೆ ಅಂತ ಮುಂದೆ ಪ್ರಾರ್ಥನೆ ಮಾಡ್ತೇನೆ, ದಯವಿಟ್ಟು ಆ ಬ್ರಿಡ್ಜ್ಗೆ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪ ಬ್ರಿಡ್ಜ್ ಅಂತ ಹೇಳ್ತಾ ಅವರು ಘೋಷಣೆ ಮಾಡ್ಬೇಕಂತೇಳಿ ತಮ್ಮಲ್ಲಿ ನಾನು ವಿನಮ್ರದಿಂದ ನಾನು ಮನವಿ ಮಾಡ್ತಾ ಇದ್ದೇನೆ ಸರ್. ಸರ್ ನಾನೊಬ್ಬ ಸಾಮಾನ್ಯ ಶಿಕ್ಷಕ ಆಗಿದ್ದೆ, ಅಂತ ಶಿಕ್ಷಕನನ್ನ ಕರೆದುಕೊಂಡು ಬಂದು ನನ್ನ ಅಣ್ಣ ಶಿವನಗೌಡ ಅಣ್ಣವರು ಈ ಕ್ಷೇತ್ರದಲ್ಲಿ ರಾಜಕೀಯ ಮಾಡಲಿಕ್ಕೆ ನನ್ನನ್ನು ಕಳಿಸಿದ್ರು. ತಮ್ಮೆಲ್ಲರ ಆಶೀರ್ವಾದದಿಂದ ಕಳೆದ 2013-18 ಈ ಕ್ಷೇತ್ರದಲ್ಲಿ ಶಾಸಕನಾಗಿ ಬಹುಶಃ ಇಡೀ ಕರ್ನಾಟಕ ರಾಜ್ಯದ ಶೇಕಡ 1/4 ವಿದ್ಯುತ್ ನನ್ನ ಗ್ರಾಮೀಣ ಕ್ಷೇತ್ರದಿಂದ ಹೋಗ್ತದೆ ಸರ್. ಇಲ್ಲಿವರೆಗೆ ಬಹಳಷ್ಟು ಜನ ಬಂದವರು ಶಾಸಕರು, ಆದ್ರೆ ನಾನು ಎಂ ಎಲ್ ಎ ಇದ್ದಾಗ ಇಡೀ ಆರ್ ಟಿ ಪಿ ಎಸ್ ಇದೇ ಪಂಚಮುಖಿ ಇದೇ ಭೂಮಿಯಿಂದ
ಮಾಡಿ ಇವತ್ತು ಇಡೀ ತಾಲೂಕಿಗೆ ರಾಜ್ಯದಲ್ಲಿ ಯಾವುದಾದ್ರೂ ತಾಲೂಕು ಕ್ಷೇತ್ರಕ್ಕೆ 12 ತಾಸು ವಿದ್ಯುತ್ ಇದ್ರೆ ಅದು ನನ್ನ ರಾಯಚೂರು ಗ್ರಾಮೀಣ ಕ್ಷೇತ್ರಕ್ಕೆ ಸರ್, ನಮ್ಮೆಲ್ಲರ ಆಶೀರ್ವಾದದಿಂದ. ಹಾಗಾಗಿ ಸರ್, ನಾನು ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. ನನ್ನ ಕ್ಷೇತ್ರ ಇವತ್ತು 2 ನದಿಗಳಿರ್ತಕ್ಕಂಥ ಕ್ಷೇತ್ರ, ಇವತ್ತು ಇಡೀ ರಾಜ್ಯಕ್ಕೆ ಇವತ್ತು ಬೆಳಕನ್ನ ಕೊಡ್ತಕ್ಕಂಥ ಕ್ಷೇತ್ರ, ಇಡೀ ದೇಶಕ್ಕೆ ಇವತ್ತು ಬಂಗಾರವನ್ನ ಕೊಡ್ತಕ್ಕಂಥ ಕ್ಷೇತ್ರ, ಇಡೀ ಏನು ನಮ್ಮ ಸಾವಿರಾರು ಅನ್ನದಾತರು ಭತ್ತವನ್ನ ಕೊಡ್ತಕ್ಕಂಥ ಕ್ಷೇತ್ರ. ಈ ಕ್ಷೇತ್ರದ ಜನರಿಗೆ, ನನ್ನ ಕ್ಷೇತ್ರದಲ್ಲಿ 23 ಕೆರೆಗಳಿದ್ದಾವೆ, ತಾವು ದಯವಿಟ್ಟು ಆ 23 ಕೆರೆಗಳನ್ನ ತುಂಬಿಕೊಟ್ರೆ ಎಲ್ಲ ಜನ ನಮ್ಮದಿಂದ ಬರುತ್ತಾರೆ ಅಂತಕ್ಕಂಥ ಒಂದು ಮನವಿಯನ್ನ ನಮ್ಮ ನನ್ನೆಲ್ಲ ಜನಗಳ ಪರವಾಗಿ ನಾನು ಮಾಡ್ತಾ ಇದ್ದೇನೆ ಸರ್. ಹಾಗಾಗಿ ಇವತ್ತೇನು ಕೇವಲ 3 ದಿನದಿಂದ ಸನ್ಮಾನ್ಯ ಪಕ್ಷದ ನಾಯಕರು, ರಾಜ್ಯದ ಮುಖ್ಯಮಂತ್ರಿಗಳು ನನಗೆ ಸೂಚನೆಯನ್ನು ಕೊಟ್ಟ ನಂತರ ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಏನಾದರೂ ವ್ಯತ್ಯಾಸ ಆದರೆ ತಾವು ದಯವಿಟ್ಟು ಕ್ಷಮಿಸಬೇಕು ಅಂತೇಳಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೆ ಒಂದ್ಸಿ ನನ್ನ ಮಾತನ್ನು ಮುಗಿಸ್ತೇನೆ. ಹಾಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಕ್ಷಮಿಸಬೇಕು ರಾಜ ಅಮರೇಶ್ವರ ನಾಗ್ ಸಾಹೇಬರಿಗೂ ನನ್ನ ಧನ್ಯವಾದಗಳನ್ನ ತಿಳಿಸ್ತೇನೆ. ಧನ್ಯವಾದಗಳು ಸರ್. ಥ್ಯಾಂಕ್ ಯು ಸರ್. ಪ್ರಾಸ್ತಾವಿಕ ಕುಡಿಗಾಲ ನಡೆದಂತಹ ಸನ್ಮಾನ್ಯ ತಿಪ್ಪರಾಜ್ ಅವರಿಗೆ ಧನ್ಯವಾದಗಳು. ಈಗ ಸನ್ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ನಿಕಟಪುರ ಮುಖ್ಯಮಂತ್ರಿಗಳು, ಇನ್ನುಳಿದ ಎಲ್ಲ ಗಣ್ಯರು ಸೇರಿ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ಭತ್ತದ ರಾಶಿ ಮಾಡುವ ಮೂಲಕ ಉದ್ಘಾಟನೆ ಕಾರ್ಯಕ್ರಮ ನೆರವೇರಿಸಬೇಕಾಗಿ ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತೇನೆ. ಭಾರತ್ ಮಾತಾ ಕೀ, ಭಾರತ್ ಮಾತಾ ಕೀ, ಎರಡು ಕೈ ಎತ್ತಿ ಹೇಳಬೇಕು. ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿ ಅವರಿಗೆ, ಸನ್ಮಾನ್ಯ ನಿಕಟಪುರ ಮುಖ್ಯಮಂತ್ರಿಗಳು ರೈತ ನಾಯಕರಾದ ಬಿ ಎಸ್ ಯಡಿಯೂರಪ್ಪ ಅವರಿಗೆ, ಭಾರತೀಯ ಜನತಾ ಪಾರ್ಟಿಗೆ ಭಾರತ್ ಮಾತಾ ಕೀ. ಉದ್ಘಾಟನಾ ಕಾರ್ಯಕ್ರಮ ನೆರವೇರಿಸಿಕೊಟ್ಟಂತಹ ಎಲ್ಲ ಗಣ್ಯಮಾನ್ಯರಿಗೆ ವಂದನೆಗಳು. ಈಗ ಈ ಒಂದು ಸಭೆಯನ್ನು ಉದ್ದೇಶಿಸಿ ಮಾಜಿ ಸಚಿವರು ಮತ್ತು ದೇವದುರ್ಗದ ಶಾಸಕರು ಅಂತ ಸನ್ಮಾನ್ಯ ಶ್ರೀ ಕೆ ಶಿವನಗೌಡ ನಾಯಕರು ಅವರು ಮಾತಾಡಬೇಕಾಗಿ ಕೇಳ್ಕೊಳ್ತೇನೆ. ಕಾರ್ಯಕ್ರಮವನ್ನ ರಾಶಿಯನ್ನ ಮಾಡುವುದರ ಮುಖಾಂತರ ಉದ್ಘಾಟನೆಯನ್ನ ಮಾಡಿರ್ತಕ್ಕಂಥ ಈ ರಾಜ್ಯದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ಸುಮಾರು 40 ವರ್ಷಗಳಿಂದ ಇರ್ತಕ್ಕಂಥ ಬೇಡಿಕೆಯನ್ನ ಈಡೇರಿಸಿ ಇವತ್ತು ಕರ್ನಾಟಕದಲ್ಲಿ ಆಧುನಿಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿ ಅವರೇ ಈ ರಾಜ್ಯವನ್ನ ಉತ್ತಮವಾದ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನ ಮಾಡಿ ಜನರ ಮನಸ್ಸನ್ನ ಗೆದ್ದಿರ್ತಕ್ಕಂಥ ಯಡಿಯೂರಪ್ಪ ಸಾಹೇಬ್ರೆ, ನಮ್ಮ ಸಮಾಜದ ಅಗ್ರಗಣ್ಯ ನಾಯಕರು, ನಮ್ಮ ಅಣ್ಣಂದಿರು ಆಗಿರುವಂತಹ ಶ್ರೀರಾಮುಲು ಸಾಹೇಬ್ರೆ, ಸನ್ಮಾನ್ಯ ರಾಜ ಅಮರೇಶ್ವರ ನಾಯಕ್ ಅವರೇ, ದಲಿತ ಸಮುದಾಯದ ಮಾಜಿ ಉಪಮುಖ್ಯಮಂತ್ರಿಗಳು, ಹಾಲಿ ಮಂತ್ರಿಗಳು ಆಗಿರುವಂತಹ ಸನ್ಮಾನ್ಯ ಗೋವಿಂದ ಕಾರಜೋಳ ಸಾಹೇಬ್ರೇ, ಶಂಕರ್ ಪಾಟೀಲ್ ರೇ, ರವಿಕುಮಾರ್ ಅವರೇ, ನಮ್ಮ ಗದ್ವಾಲದ ಅರುಣಮ್ಮ ಅವರೇ, ರಾಜ ಅಮರೇಶ್ವರ ನಾಯ್ಕ್ ಸೇರಿದಂತೆ ನನ್ನ ಸಹೋದರ ಆಗಿರ್ತಕ್ಕಂಥ ರಾಜೇಗೌಡರೇ, ಶಿವರಾಜ್ ಪಾಟೀಲ್ರೇ, ಬಹುತೇಕ ಇದು ಒಂದು ಜನಸಂಕಲ್ಪ ಯಾತ್ರೆ. ಜನಸಂಕಲ್ಪ ಯಾತ್ರೆ ಮೊದಲೇದಾಗಿ ಬಹುತೇಕ ಕರ್ನಾಟಕದ ಈಶಾನ್ಯ ಭಾಗದಿಂದ ಈ ಜನಸಂಕಲ್ಪ ಯಾತ್ರೆಯನ್ನ ಪ್ರಾರಂಭ ಮಾಡಿದ್ದಾರೆ. ಬಹುತೇಕ ಜನಸಂಕಲ್ಪ ಯಾತ್ರೆಯಲ್ಲಿ ಬಹುತೇಕ ವಿಜಯದ ಯಾತ್ರೆಯನ್ನ ಏನಿವತ್ತು ರಾಘವೇಂದ್ರ ಸ್ವಾಮಿಗಳು ವಾಸ ಮಾಡಿರ್ತಕ್ಕಂಥ ಕರ್ನಾಟಕದ ಏನು ಈಶಾನ್ಯ ಭಾಗದ ಈ ಪ್ರದೇಶದಿಂದ ರಾಜ್ಯದ ಹಿರಿಯ ನಾಯಕರು ಪಾದಾರ್ಪಣೆಯನ್ನು ಮಾಡಿದ್ದಾರೆ. ಇವತ್ತು ಈ ನಾನು ವಿಜಯ ಸಂಕಲ್ಪ ಯಾತ್ರೆ ಅಂತೇಳಿ ನಾನು ಅನ್ಕೊಳ್ತೇನೆ, ಆದರೆ ಅವರು ಸಂಕಲ್ಪ ಯಾತ್ರೆ ಅಂತೇಳಿ ಕೊಟ್ಟಿದ್ದಾರೆ. ನಾನು ಇದನ್ನ ಬೊಮ್ಮಾಯಿ ಅವರು, ಯಡಿಯೂರಪ್ಪನವರು, ಶ್ರೀರಾಮ್ಲವರು ಏನು ಹಿರಿಯರು ಕರ್ನಾಟಕದ ಮೊಟ್ಟ ಮೊದಲೇ ಬಾರಿಗೆ ಚುನಾವಣೆಯ ಪೂರ್ವ ತಯಾರಿ ಮತ್ತು ಪ್ರಾರಂಭಿಕ ಸಭೆ ಅಂತೇಳಿ ನಾನು ಭಾವಿಸ್ತೇನೆ.
ನಿಜವಾಗಲೂ ಕೂಡ ನಮ್ಗೆ ಸಂತೋಷ ಆಗಿದೆ. ಉತ್ತಮವಾಗಿ ರಾಜ್ಯದಲ್ಲಿ ಅಧಿಕಾರವನ್ನು ಮಾಡಿ ಒಂದೂವರೆ ವರ್ಷದಲ್ಲಿ ಇಡೀ ಕರ್ನಾಟಕದ ಜನರ ಮನಸ್ಸನ್ನು ಗೆದ್ದಿರತಕ್ಕಂಥ ಬೊಮ್ಮಾಯಿ ಸಾಹೇಬರು ನಿಜವಾಗಲೂ ಕೂಡ ಒಳ್ಳೆ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ಪಾರ್ಟಿನೂ ಕೂಡ ಇವತ್ತು ಪಾರ್ಟಿಯನ್ನು ಇಡೀ ಕರ್ನಾಟಕದುದ್ದಕ್ಕೂ ಕೂಡ ಗಟ್ಟಿಗೊಳಿಸಲಿಕ್ಕೆ ಪ್ರವಾಸವನ್ನು ಆರಂಭ ಮಾಡಿದ್ದಾರೆ. ಸನ್ಮಾನ್ಯ ನಾನು ಬೊಮ್ಮಾಯಿ ಅವ್ರಿಗೆ ಹೇಳ್ತೇನೆ, ಯಡಿಯೂರಪ್ಪ ಅವ್ರಿಗೆ ಹೇಳ್ತೇನೆ, ಬಹುತೇಕ ಈ ರಾಜ್ಯದಲ್ಲಿ ಬೇರೆ ಪಕ್ಷಗಳು ನಿಮ್ಮ ಏಟಿಗೆ ಧೂಳಿಪಟ ಆಗ್ತಕ್ಕಂಥದ್ದು ಅನುಮಾನ ಇಲ್ಲ ಅಂತಕ್ಕಂಥದ್ದು. ಮತ್ತೆ ಯಾರೋ ಮಾಧ್ಯಮದಲ್ಲಿ ಬೆಳಿಗ್ಗೆ ಆಗ್ತಾ ಇದ್ರು, ಇಲ್ಲ 20ನೇ ತಾರೀಕಿಗೆ ಯಾರೋ ಬೇರೆಯವರು ಬರ್ತಾ ಇದ್ದಾರೆ, ಅದ್ರ ಪೂರ್ವಭಾವಿಯಾಗಿ ಸಭೆ ಮಾಡ್ತಾ ಇದ್ದಾರೆ. ನಾನು ಹೇಳ್ತಾ ಇದ್ದೀನಿ, ಆ ಯಾತ್ರೆ ಜೋಡ ಯಾತ್ರೆ ಆಗ್ತದೆ, ಅದು ಜೋಡ ಯಾತ್ರೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾವ ನೇಹರು ಯಾವ ಗಾಂಧಿ ಮನೆತನದವರು ಇಡೀ ದೇಶವನ್ನ ವಿಂಗಡಿಸ್ತಕ್ಕಂಥ ಕೆಲಸ ಮಾಡಿ ಇವತ್ತು ಅವರು ಆ ಮನೆತನದ ಒಂದು ಕೂಡಿ ಅದನ್ನು ಜೋಡಿಸ್ಬೇಕು ಅಂತ ಏನು ಹೊರಟಿದ್ದಾರೆ, ಅದು ಅಸಾಧ್ಯದ ಮಾತು ಅಂತಕ್ಕಂಥದ್ದು. ಹೀಗಾಗಿ ಇವತ್ತು ಕರ್ನಾಟಕದಲ್ಲಿ ನಾವು ಮತ್ತೆ 150 ಸ್ಥಾನಗಳನ್ನು ಗೆಲ್ತೇವೆ, ಮತ್ತೆ ಪುನಃ ಈ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಅಧಿಕಾರಕ್ಕೆ ಬರ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ. ಇವತ್ತು ಸಿಪ್ರಾಜ್ ಅವರು 2013ರಲ್ಲಿ ಈ ಕ್ಷೇತ್ರದ ಜನರ ಆಶೀರ್ವಾದದಿಂದ ಶಾಸಕರಿಗೆ ಆಯ್ಕೆ ಆಗಿದ್ದು. ಇವತ್ತು ನಾನು ಬಂಧುಗಳಲ್ಲಿ ಕೈ ಮುಗಿದು ಕೇಳಿಕೊಳ್ತೇನೆ, ಈ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷವನ್ನ ಮತ್ತೊಮ್ಮೆ ಅರಳಿಸ್ತಕ್ಕಂಥ ಕೆಲಸ ನೀವೆಲ್ಲರೂ ಕೂಡ ಮಾಡಬೇಕು ಅಂತಕ್ಕಂಥ ಮಾತನ್ನು ತಮ್ಮಲ್ಲಿ ಕೈ ಮುಗಿದು ಕೇಳಿಕೊಂಡು, ಇವತ್ತು ನಮ್ಮ ಜಿಲ್ಲೆಗೆ ಸಾಕಷ್ಟು ಕೆಲಸ ಕಾರ್ಯಗಳನ್ನ ಬೊಮ್ಮಾಯಿ ಅವರು ಮಾಡಿದ್ದಾರೆ. ಇವತ್ತು ಯಾವುದೇ ಕೆಲಸ ಕಾರ್ಯಗಳನ್ನು ಒಯ್ದರೂ ಕೂಡ ಜಿಲ್ಲೆಗೆ ಆದ್ಯತೆಯಾಗಿ ಕೆಲಸ ಮಾಡ್ತಕ್ಕಂಥದ್ದನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಒಂದು ಸುಮಾರು ಒಂದು 2-3 ತಿಂಗಳುಗಳಿಂದ ಸುಮಾರು 4 ತಿಂಗಳುಗಳಿಂದ ಏನಾಗಿದೆ, ನಮ್ಮ ಜಿಲ್ಲೆಯಲ್ಲಿ ಏಮ್ಸ್ ಅಂತಕ್ಕಂಥ ಸಂಸ್ಥೆಯನ್ನ ತರಬೇಕು ಅಂತೇಳಿ ಇಡೀ ಜನ ಸಮುದಾಯ ಒಂದು ಚರ್ಚೆ ಆಗ್ತಾ ಇದೆ. ಇದು ಬರೀ ಹೋರಾಟಗಾರರ ಚರ್ಚೆ ಅಲ್ಲ, ಇಡೀ ಜನ ಸಮುದಾಯ ನಮ್ಮ ಜಿಲ್ಲೆಯಲ್ಲಿ ಇರತಕ್ಕಂಥ ಸುಮಾರು 15 ಲಕ್ಷ ಜನ ಯಾಕೆ ಈ ಆಸೋಸಿಯೇಷನ್ ಡಿಸ್ಟಿಕ್ ಇದೆ, ಹಿಂದುಳಿದ ಜಿಲ್ಲೆ ಇದೆ, ಮತ್ತು ಕರ್ನಾಟಕದಲ್ಲಿ ಅತ್ಯಂತ ಹಿಂದುಳಿದ ಜಿಲ್ಲೆ ಇರೋದ್ರಿಂದ ಯಾಕೆ ಇಲ್ಲಿ ಏಮ್ಸ್ ಮಾಡಬಾರದು ಅಂತಕ್ಕಂಥದ್ದು ಜನ ಸಮುದಾಯದ ಮಧ್ಯೆ ಬಹುತೇಕ ಚರ್ಚೆ ಆಗ್ತಾ ಇದೆ. ಅದಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿಯವರ ಹತ್ರ ಮನವಿ ಮಾಡ್ತೇನೆ, ಮುಖ್ಯಮಂತ್ರಿಯವರು ಕೂಡ ಅಂತರಾಳದಲ್ಲಿನೂ ಕೂಡ ಇದೆ, ಅವ್ ಯಾಗಿದೆ ಅಂತಂದ್ರೆ ನಾನು ಸುಮಾರು 6 ತಿಂಗಳಿಂದ ನೋಡ್ತಾ ಇದ್ದೆ ಈ ಮೀಸಲಾತಿ ವಿಚಾರದಲ್ಲಿ. ಮೀಸಲಾತಿ ಕೊಡಬೇಕು ಅಂತ ಹೊರಗೆ ಎಷ್ಟೇ ಜನ ಕೂಗಾಡಿದ್ರು ಕೂಡ ಆ ಮೀಸಲಾತಿಯನ್ನ ಕೊಟ್ಟೇ ಕೊಡಬೇಕು ಅಂತಕ್ಕಂಥದ್ದು ಒಂದು ಆತ್ಮದೊಳಗೆ ಬೊಮ್ಮಾಯಿಯವರಿಗೆ ಮೊದಲೇ ಇತ್ತು. ನಾನು ಮುಂಚೆನೆ ನಮ್ಮ ಗುರುಗಳಿಗೂ ಕೂಡ ಹೇಳ್ತಾ ಇದ್ದೆ, ನಾನು ಇಲ್ಲ ಗುರುಗಳೇ ನೀವು ಟೆನ್ಷನ್ ತಗೋಬಾಡ್ರಿ, ವಿಳಂಬ ಆಗ್ತಾ ಇದೆ ಅಂತೇಳಿ ನೀವು ಆಕ್ರೋಶ ಆಗಬಾಡ್ರಿ, ನೀವು ಬ್ಯಾಡಂದ್ರು ಕೂಡ ನಾವು ಬ್ಯಾಡಂದ್ರು ಕೂಡ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜನರಿಗೆ ಅವಕಾಶವನ್ನು ಕೊಟ್ಟು ಮೇಲೆತ್ತಬೇಕು ಅಂತಕ್ಕಂಥದ್ದು ಗುಣ ಬಾಬಾ ಸಾಹೇಬ ರೂಪದಲ್ಲಿ ಬೊಮ್ಮಾಯಿಯವರ ಹತ್ರ ಇದೆ ಅಂತಕ್ಕಂಥ ಮಾತನ್ನು ನಾನು ಹತ್ತಾರು ಬಾರಿ ನಮ್ಮ ಸ್ವಾಮೀಜಿಯವರ ಹತ್ರ ಹೇಳಿದ್ದೆ. ಅದಕ್ಕೆ ಪೂರಕವಾಗಿ ಯಡಿಯೂರಪ್ಪರು ಕೂಡ ಹಿಂದೆ ಇದ್ರು, ಅದಕ್ಕೆ ಪೂರಕವಾಗಿ ಭಾರತೀಯ ಜನತಾ ಪಾರ್ಟಿ ಪೂರಕವಾಗಿ 100ಕ್ಕೆ 100ರಷ್ಟು ಮೀಸಲಾತಿ ಕೊಡಲೇಬೇಕು ಅನ್ನುವಂಥ ವಿಚಾರದಲ್ಲಿ ಪಕ್ಷಕ್ಕೆ ಅಟಲ ಕೂಡ ಇತ್ತು. ನಾನು ಬೊಮ್ಮಾಯಿಯವ್ರನ್ನ ಹತ್ತಿರದಿಂದ ಕಂಡಿದ್ದೇನೆ, ಹೀಗಾಗಿ ಬೊಮ್ಮಾಯಿ ಸಾಹೇಬರ ಬಳಿ ಇವತ್ತಿಗೂ ಕೂಡ ಒಂದು ತುಡಿತ ಇದೆ. ಇವತ್ತು ನಿನ್ನೆ ಯಾರೋ ಸ್ಟೇಟ್ಮೆಂಟ್ ಮಾಡಿದ್ರು, ನಾವಿದೆ ಸಹಜ ಲೋಕಸಭಾ ಚುನಾವಣೆಯಲ್ಲಿ ನಿಂತಾಗ ಅಮರೇಶ್ವರ ನಾಯಕ್ ಸಾಹೇಬರು ನಿಂತಾಗ ನಾವು ಹೇಳಿದ್ವಿ ಚುನಾವಣೆ ಧರ್ಮ ಅದು, ಚುನಾವಣೆ ನಿಂತ ಸಂದರ್ಭದಲ್ಲಿ ನಾವು ಏಮ್ಸ್ ಮಾಡ್ತೇವೆ. ಹಿಂದೆ ನಾನು ಕೂಡ ಲೋಕಸಭೆಗೆ ಸ್ಪರ್ಧೆ ಮಾಡಿದಾಗ ಏಮ್ಸ್ ತರೋಣ ಮುಂದೆ ನಾನು ಓಟ್ ಹಾಕ್ತೀನಿ ಅಂತೇಳಿ ಕೂಡ ನಾನು ಮತಯಾಚನೆ ಮಾಡಿದ್ದೆ. ಆದ್ರೆ ಇವತ್ತು ಏನಾಗಿದೆ ಅಂದ್ರೆ ಇಡೀ ಜನ ಸಮುದಾಯ ಏಮ್ಸ್ ಬೇಕು ಅಂತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಅದಕ್ಕೆ ನಾನು ಮುಖ್ಯಮಂತ್ರಿಗಳ ಹತ್ರ ಮನವಿ ಮಾಡ್ತೇನೆ, ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಯಾವ ರೀತಿಯಲ್ಲಿ ನೀವು ಕೇಂದ್ರ ಸರ್ಕಾರವನ್ನ ಮನವೊಲಿಸಲಿಕ್ಕೆ ಸಾಧ್ಯ ಇದೆಯೋ, ಮತ್ತೆ ರಾಜ್ಯ ಸರ್ಕಾರದಿದ್ರೆ ನಾವು ಕಾಡಿಬೇಡಿ ಇಲ್ಲೇ ಅನೌನ್ಸ್ಮೆಂಟ್ ಮಾಡಿಬಿಡ್ರಿ ಅಂತ ಹೇಳ್ತೀವಿ. ಆದ್ರೆ ಅದು ರಾಜ್ಯ ಸರ್ಕಾರದ ಯೋಜನೆ ಅಲ್ಲ, ಅದು ಕೇಂದ್ರ ಸರ್ಕಾರದ ಯೋಜನೆ ಇರೋದ್ರಿಂದ ಆ ಏಮ್ಸ್ ಅನ್ನ ಈಗಾಗಲೇ ನೀವು ನಮಗೆ ಮೀಸಲಾತಿ ಕೊಟ್ಟಿದ್ದೀರಿ. ನಿಮ್ಮನ್ನ ನಾವು ಯಾವತ್ತೂ ಕೂಡ ನಾವಲ್ಲ 10 ತಲೆಮಾರಿಗೆ ಮಕ್ಕಳು ಮೊಮ್ಮಕ್ಕಳು ಬಂದ್ರೆ ಯಾವ ರೀತಿ ಇವತ್ತು ಸಂವಿಧಾನ ಬದ್ಧವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ನನ್ನು ನಾವು ಯಾವ ರೀತಿ ನೆನೆಸ್ತೇವೆ, ನಮ್ಮ ತಲೆಮಾರಿಗೂ ಕೂಡ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರನ್ನ ನಮ್ಮ ಭಾರತೀಯ ಜನತಾ ಪಾರ್ಟಿಯನ್ನು ನಾವು ನೆನೆಸ್ತೇವೆ. ಆ ರೀತಿಯಲ್ಲಿ ನಮ್ಮ ಜಿಲ್ಲೆನೂ ಜನ ಕೂಡ ಯಾವ ತಲೆಮಾರಿಗೂ ಕೂಡ ಏಮ್ಸ್ ಅಂತಕ್ಕಂಥ ಸಂಸ್ಥೆಯನ್ನು ನಮ್ಮ ಭಾಗಕ್ಕೆ ಕೊಟ್ಟು ನೀವು ಅಜರಾಮರವಾಗಿ ಈ ಭಾಗದಲ್ಲಿ ನೀವು ಉಳಿಬೇಕು ಅಂತಕ್ಕಂಥ ಮನವಿಯನ್ನು ಮಾಡಿ ಈ ಜಿಲ್ಲೆಯಲ್ಲಿ
ಪಕ್ಷವನ್ನ ಬಲಾಢ್ಯವಾಗಿ ಕಟ್ಟಲಿಕ್ಕೆ ಎಲ್ಲಾ ಪ್ರಯತ್ನಗಳನ್ನು ಮಾಡಿ ಇವತ್ತು ಯಡಿಯೂರಪ್ಪನವರಿಗೆ ಬೊಮ್ಮಾಯಿಯವರಿಗೆ ನಾನು ಒಂದು ಮಾತನ್ನ ಕೊಡ್ತೇನೆ. ನಾನು ಕನಿಷ್ಠ 7ರಲ್ಲಿ 5 ಸ್ಥಾನಗಳನ್ನು ನಿಮಗೆ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ನಾನು ಬೊಮ್ಮಾಯಿಯವರಿಗೆ ಕೊಡ್ತೇನೆ. ಚಿಪ್ರಾಜ್ ಅವರನ್ನ ಸುಮಾರು 120,000 ಮತಗಳ ಅಂತರದಿಂದ ಈ ಕ್ಷೇತ್ರದಿಂದ MLA ಮಾಡತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ನಮಗೆ ಕೊಟ್ಟು ಇವತ್ತು ನಮ್ಮ ತಮ್ಮ ಚಿಕ್ಕವನು ಅವನು ಏನಂದ್ರೆ ಶಾಲೆಯಲ್ಲಿ ಪಾಠ ಮಾಡ್ತಿದ್ದ. ಪಾಠ ಮಾಡತಕ್ಕಂಥ ಸಂದರ್ಭದಲ್ಲಿ ನಾವು ಆತನ ಕರ್ಕೊಂಬಂದು ರಾಜಕಾರಣಕ್ಕೆ ಕರ್ಕೊಂಬಂದ್ವಿ. ಕರ್ಕೊಂಬಂದು ರಾಯಚೂರು ಗ್ರಾಮೀಣ ಕ್ಷೇತ್ರದಲ್ಲಿ ಓಡಾಡ್ಲಿಕ್ಕೆ ಹಚ್ಚಿದ್ವಿ. ಏನೋ ಶಾಲೆ ಮಾಸ್ತಾರು ರಾಜಕಾರಣಕ್ಕೆ ಬಂದ ತಕ್ಷಣ ಒಂದ್ಸರಿ ಚೂರು ಹೆಚ್ಚು ಕಡಿಮೆ ಏನಂತ ತಿಳಿಯಾರ್ದ ಮಾಡಿಬಿಡ್ತಾರೆ. ಯಾಕೆ ಶಾಲೆ ಮಾಸ್ತಾರ ಅಂತ ರಾಜಕಾರಣಿ ಅಲ್ಲ. ಇವತ್ತೆಲ್ಲರೂ ಕೂಡ ಸಂಪೂರ್ಣವಾಗಿ ತಿದ್ದಿಕೊಂಡು ಅಯ್ಯಪ್ಪ ಸ್ವಾಮಿಯ ಮಾಲೆಯನ್ನು ಹಾಕಿದ್ದಾನೆ. ಇವತ್ತು ನಾನು ಹೇಳ್ತಾ ಇದ್ದೀನಿ, ಈ ರಾಯಚೂರು ಗ್ರಾಮೀಣ ಕ್ಷೇತ್ರವನ್ನ ಮಾದರಿ ಕ್ಷೇತ್ರ ಮಾಡ್ಲಿಕ್ಕೆ ಇಡೀ ಜೀವನವನ್ನ ಮುಡುಪಾಗಿ ಇಡ್ತಾನೆ ತಿಪ್ಪರಾಜ್ ಅಂತಕ್ಕಂಥದ್ದನ್ನ ನಿಮ್ಗೆ ಹೇಳಿಕೆ ಬಯಸ್ತೇನೆ. ತಿಪ್ಪರಾಜ್ ಅವರನ್ನ ನೀವು ಪಕ್ಷವನ್ನ ತಿಪ್ಪರಾಜ್ ಅವರನ್ನ ಬೆಂಬಲಿಸ್ತಕ್ಕಂಥ ಕೆಲಸ ಮಾಡಬೇಕು. ದೊಡ್ಡ ಅಂತರದಲ್ಲಿ ಕಲಿಸ್ಬೇಕು. ಆತನನ್ನ ನಿಮ್ಮ ಮನೆ ಮಗನಾಗಿ ನಿಮ್ಮ ಜೀತದಾಳಾಗಿ ಆತನನ್ನ ದುಡಿಸಿಕೊಳ್ಬೇಕು. ನಾವು ಕೂಡ ಹಗಲರಾತ್ರಿ ಕ್ಷೇತ್ರಕ್ಕೆ ಕೆಲಸ ಕಾರ್ಯಗಳನ್ನ ಮಾಡಿ ಕ್ಷೇತ್ರದ ಬದಲಾವಣೆಯನ್ನ ಮಾಡೋಣ. ನೀವು ನೋಡ್ರಿ ಸುಮಾರು ಒಂದು 15 ಜನ MLA ಆಗಿ ಹೋಗ್ಯಾರ. ಏನಂತಂದ್ರೆ ಸುಮ್ಮನೆ MLA ಆಗೋದು ಹೋಗ್ಬಿಡೋದು. ರಾಯಚೂರು ಊರಲ್ಲಿ ಏನಂದ್ರೆ ಏನು ಕೆಲಸ ಮಾಡಿಲ್ಲ. ಏನಾದರೂ ಬದಲಾವಣೆ ಆಗಬೇಕು, ಅಭಿವೃದ್ಧಿ ಆಗಬೇಕು, ಕೆಲಸ ಕಾರ್ಯಗಳು ಆಗಬೇಕಂದ್ರೆ ನಮ್ಮ ನಾಯಕರಿಗೆ ಶಕ್ತಿಯನ್ನು ತುಂಬಬೇಕು. ಯಡಿಯೂರಪ್ಪನವರಿಗೆ ಬೊಮ್ಮಾಯಿಯವರಿಗೆ ಶಕ್ತಿಯನ್ನು ತುಂಬಬೇಕು. ತುಂಬದಲ್ಲದೇ ನನಗೆ ನಾನು ಹೇಳಿ ಮೊನ್ನೆ ಯಾರೋ ಮಾತಾಡ್ತಾ ಇದ್ರು, ಇಲ್ಲಪ್ಪ ನಾವೆಲ್ಲ ರಾಯಚೂರಾಗಿ 7 ಸೀಟ್ ಗೆದ್ದು ಬಿಡ್ತೀವಿ. ಅಲ್ಲೇ ನಾವು 7 ಸೀಟ್ ಗೆದ್ದು ಬಿಡ್ತೀವಿ ಅಂದ್ರೆ ನಿಮಗೆ ನಾವು ಬಿಟ್ಟು ಬಿಡಕ್ ಬರ್ತದ? ಯಾರೋ ಕಾಂಗ್ರೆಸ್ನವ್ರು ಹೇಳಿದ್ರು 7 ಸೀಟ್ ನಾವೇ ಗೆದ್ದು ಬಿಡ್ತೀವಿ. ನಾನೊಂದು ಮಾತನ್ನು ಹೇಳ್ತೇನೆ, ತಮ್ಮಲ್ಲಿ ಬೊಮ್ಮಾಯಿ ಸಾಹೇಬ್ರೆ ಮೊನ್ನೆ ಕುಮಾರಸ್ವಾಮಿ ಅವರು ನಮ್ಮ ಮಾತಿಗೆ ಬಂದಿದ್ರು. ಬಂದಾಗ ಒಂದು ಮಾತನಾಡಿದ್ರು ಅವರು, ನನ್ನ ಹತ್ರ ಶಿವನಗೌಡ ಬಂದಿದ್ದ 2008 ಪ್ಯಾಂಟ್ ಶರ್ಟ್ ಹಾಕೇಳಿಕ್ ಬರ್ತಿರ್ಲಿಲ್ಲ ಅಂತ ಕುಮಾರಸ್ವಾಮಿ ಅವ್ರು ಹೇಳಿದ್ರು. ಆದ್ರೆ ನಂದೊಂದು ಏನಂದ್ರೆ ಈ ಕುಮಾರಸ್ವಾಮಿ ಯಾವಾಗಲೂ ಬಟ್ಟೆ ಇರ್ಲಾರ್ದವ್ರು ನೋಡಿ ರಾಟಿ ಬಿದ್ದ್ಬಿಟ್ಟದಂತೆ. ನಾನು ಪಾಪ ಬಟ್ಟೆ ಹಾಕೊಂಡು ಹೋಗಿದ್ದ ಅದು ಗೊತ್ತಾಗಿಲ್ಲ, ಬಟ್ಟೆ ಹಾಕೇಲಾರ್ದು ಬಂದಿದ್ದ ಅಂತೇಳಿ ಮಾನವೀಯ ಭಾಷಣ. ಈ ನಿಜವಾದ್ರು ಕೂಡ ಈ ರೀತಿ ಒಬ್ಬ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾಗಿ ಇವತ್ತು ರಾಜಕೀಯ ಟೀಕೆ ಇರಲಿ, ನಮ್ಮ ಶಿವರಾಜ್ ಪಾಟೀಲ್ರಿಗೆ ಬೈದ್ರು, ನಮಗ್ ಬೈದ್ರು, ನೀವು ಸಂಘಟನೆ ಮಾಡ್ರಿ, ಪಾರ್ಟಿ ಯಾರು ಬೇಡ ಅಂತ ಕೊಟ್ರಿ. ತಾಕತ್ತಿದ್ರೆ ರಾಯಚೂರಲ್ಲಿ 1 ಸೀಟ್ ಜನತಾ ದಳ ಗೆಲ್ಲಿಸಿ ತೋರಿಸ್ರಿ, ನಾನು ಅವಾಗ ನಿಮ್ಗೆ ಮಾತಾಡ್ತೀನಿ. ನಾನು ಇವತ್ತು ಹೇಳ್ತೀನಿ, ನಾನು ಈ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಸ್ಥಾನಗಳನ್ನ ನಾವು ಕೊಡದೆ ಹೋದ್ರೆ ನಾವು ಶಾಸಕರಾದ್ರೂ ಕೂಡ ಯಡಿಯೂರಪ್ಪನವರೇ ಬೊಮ್ಮಾಯಿಯವರು ನಿಮ್ಮ ಹತ್ರ ಬರೋದಿಲ್ಲ. 7ಕ್ಕೆ ಕನಿಷ್ಠ 5 ಸೀಟ್ ಗೆದ್ರೆ ನಿಮ್ಮ ಹತ್ರ ಬರ್ತೀವಿ, ನಮಗೆ ಮಾರಿನೇ ತೋರಿಸೋದಿಲ್ಲ ನಾವು. ಇದು ನಮ್ಮ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಿಂದ ಕೊಡ್ತಕ್ಕಂಥ ನಮ್ಮ ಕಮಿಟ್ಮೆಂಟ್ ಇದು. ನಾನು ಮೊನ್ನೆ ಹೇಳಿದ್ದೀನಿ ಒಂದು ಸಭೆಯಲ್ಲಿ, ನಾವು ಯಾವುದೇ ಕಾರಣಕ್ಕೂ ನಮ್ಮ ಜಿಲ್ಲೆಯಿಂದ 5 ಸೀಟ್ ಕೊಡ್ಬೇಕು, ಕೊಡ್ಲಿಕ್ಕೆ ಕಾರ್ಯಕರ್ತರು ಸನ್ನದ್ಧರಾಗಬೇಕು, ಹಗಲು ರಾತ್ರಿ ದುಡಿಬೇಕು, ಪಾರ್ಟಿ ಕಟ್ಟಬೇಕು, ಯಾರ್ಯಾರು ಪಾರ್ಟಿ ಬರ್ತಾರೆ ಎಲ್ಲರನ್ನ ಕರೆ ತಂದು ಕನಿಷ್ಠ 5 ಸೀಟನ್ನು ಭಾರತೀಯ ಜನತಾ ಪಾರ್ಟಿ ಕೊಡಬೇಕು ಅಂತಕ್ಕಂಥ ಮಾತನ್ನು ನಾನು ಹೇಳಿದ್ದೇನೆ. ಇದನ್ನು ಖಂಡಿತ ನಾವು ನೆರವೇರಿಸ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತು ಏಮ್ಸ್ ಬಗ್ಗೆ, ಇವತ್ತು ಸಹಜ ನಾನೇನಾದರೂ ಲೋಕಸಭಾ ಕ್ಷೇತ್ರದ ಸದಸ್ಯನಾಗಿದ್ದರೆ, ಗುಲ್ಬರ್ಗ MP ಆಗಿದ್ದು ಅಥವಾ ಬಿದಾರ್ MP ಆಗಿದ್ದರೆ, ಸಹಜ MP ಆದ MP ನನಗೆ ಬೇಕಂತ ಹೋರಾಟ ಮಾಡ್ತಕ್ಕಂಥದ್ದು ಅವರವ್ರ ಧರ್ಮ. ನಾವು ಇನ್ನೊಬ್ರು ಕೇಳೋದ್ರ ಬಗ್ಗೆ ನಮ್ದು 2 ಮಾತಿಲ್ಲ. ಯಾವ ಜನಪ್ರತಿನಿಧಿಯಾಗಿ ಆಯ್ಕೆಯಾಗಿ ಸಂಸತ್ತಿಗೆ ಹೋಗ್ತಾನೆ ಅವ್ರ ಜವಾಬ್ದಾರಿ ಏನಂದ್ರೆ ಅವ್ರ ಲೋಕಸಭಾ ಕ್ಷೇತ್ರಕ್ಕೆ ಏಮ್ಸ್ ಬೇಕು ಅಂತಕ್ಕಂಥದ್ದು. ನಮ್ಮ ಲೋಕಸಭಾ ಕ್ಷೇತ್ರಕ್ಕೂ ಕೂಡ ಏಮ್ಸ್ ಬೇಕು. ಯಾವ ರೀತಿಯಿಂದ ಕೊಡ್ತೀರಿ ಸಾಹೇಬ್ರೇ? ನೀವು ಹೆಂಗಾದ್ರೂ ಕೊಡ್ರಿ, ಈ ಮೀಸಲಾತಿ ಅಂತಲೂ ಕೊಟ್ಟಿದ್ದೀವಿ. ಮೀಸಲಾತಿ ಪಾಪ ನೀವು ಎಷ್ಟು ಶ್ರಮ ಪಟ್ಟು ಕೊಟ್ಟಿದ್ದೀರಿ ಅಂದ್ರೆ ಕಾನೂನು ತೊಡಕುಗಳು ಸಾವಿರಾರು ಇದ್ರೂ ಕೂಡ ಅದನ್ನು ಬಗೆಹರಿಸಿ ಮೀಸಲಾತಿ ಕೊಟ್ಟಿದ್ದೀರಿ. ಏಮ್ಸ್ ಕೊಡೋ ವಿಚಾರದಲ್ಲಿ ಎಷ್ಟೇ ಕಾನೂನು ತೊಡಕುಗಳು ಬಂದರೂ ಕೂಡ ಸನ್ಮಾನ್ಯ ದೊಡ್ಡ ಸಾಹೇಬರನ್ನ, ನರೇಂದ್ರ ಮೋದಿ ಸಾಹೇಬರನ್ನ, ಅಮಿತ್ ಶಾ ಸಾಹೇಬರನ್ನ, ಪ್ರಹ್ಲಾದ್ ಜೋಶಿ ಸಾಹೇಬರನ್ನ, ಕಟೀಲ್ ಅವರನ್ನ, ಯಡಿಯೂರಪ್ಪನವ್ರನ್ನ ಎಲ್ಲರ ಜೊತೆ ಮಾತಾಡಿಕೊಂಡು ಏಮ್ಸ್ ಯಾವ ರೀತಿ ಕೊಡ್ತೀರಿ ಸಾಹೇಬ್ರೇ, ನಮ್ಗೆ ಮಂತ್ರಿ ಪತ್ರಿ ಮಾಡ್ಬಾಡ್ರಿ ಸಾಹೇಬ್ರೇ, ನಿಮ್ಗೆ ಕೈ ಮುಗಿತೀನಿ, ನಮ್ಗೆ ಏನು ಬೇಡ, ನಾವು ಇನ್ನೂ 5 ವರ್ಷ ದುಡ್ಡೇ ಕ್ರೆಡಿ ಇದ್ದೀವಿ ಸಾಹೇಬ್ರೆ, ಏಮ್ಸ್ ಕೊಟ್ಟು ಯಾಕಂದ್ರೆ ಅವ್ರು ಕಲೆ ಬಿದ್ದು ಬಿಟ್ಟಾರ ನನಗೆ, ಇಲ್ಲಪ್ಪ ನೀನು ಏಮ್ಸ್ ಕೊಡಿಸ್ತೀನಿ ಅಂತ ಹೇಳಿದ್ದೀನಿ, ರಾಜೀನಾಮೆ ಕೊಡೋಕೆ ಕಲೆ ಬಿದ್ದಾರೆ ಸಾಹೇಬ್ರೆ, ನನ್ನ ಹೆಮ್ಮೆಗೆ ಯಾಕೆ ಉಳಿಸ್ತೀನಿ, ರಾಜೀನಾಮೆ ಕೊಡಬೇಕಂತ ಬಿಗು ಮಾಡ್ಯಾರ ಸಾಹೇಬ್ರೆ, ಏನು ಮನೆ ಮುಂದೆ ಬಂದು ಕುಂದಿರ್ತಾರಂತ, ಎಲ್ಲ ಸ್ಟೈಕ್ ಮಾಡ್ತಾರಂತ, ಭಾಳ ಜನರು ಭಾರಿ ಒತ್ತಡ ಆಗಿದೆ ಸಾಹೇಬ್ರೆ, ಯಾವ ರೀತಿ ಕೊಡ್ತೀರಿ ಸಾಹೇಬ್ರೆ, ಏನಾದರೂ ಮಾಡಿ ಏಮ್ಸ್ ಕೊಟ್ಬಿಡ್ರಿ ಸಾಹೇಬ್ರೆ, ನಾವು ಏನು ಕೇಳೋದ್ರಲ್ಲಿ ನಿಮ್ಮನ್ನ, ಶಿವನಗೌಡ ನೀ ಸಾಯ ಅಂತ ನೀವು ಸರಿ MLA ಆಗ್ತಿದ್ದೀನಿ, ನೀನು ಮಂತ್ರಿನೇ ಕೇಳ್ಬೇಡಂದ್ರು ಸಾಹೇಬ್ರೆ, ನನಗೆ ಅದಕ್ಕೆ ಒಪ್ಪಿಗಾದ ಸಾಹೇಬ್ರೆ, ನಾವು ಏನೊಂದು ಕೂಡ ಕೇಳೋದಿಲ್ಲ,
ಯಾವುದೇ ಕಾರಣಕ್ಕೂ ಇಎಂಎಸ್ ಅನ್ನು ಕೊಡ್ತಕ್ಕಂಥ ಕೆಲಸವನ್ನು ಹಿರಿಯ ನಾಯಕರು ಮಾಡಬೇಕು ಅಂತೇಳಿ ತಮ್ಮ ಹತ್ರ ಮನವಿಯನ್ನು ಮಾಡಿ ಇವತ್ತು ನಾನು ಸುಮಾರು 15 ವರ್ಷಗಳಿಂದ ಬೊಮ್ಮಾಯಿ ಸಾಹೇಬರನ್ನು ಕಂಡಿದ್ದೀನಿ. ಗೊತ್ತಿಲ್ಲ, ವೇದಿಕೆ ಮೇಲೆ ನಾವು ಹೇಳಿದ್ರೆ ತಪ್ಪಾಗ್ತದೆ, ಸಾಹೇಬರು ಸಿಟಿಗೆ ಬಂದ್ಬಿಡ್ತಾರೆ. ಭಾರಿ ದೊಡ್ಡ ಮನುಷ್ಯ, ಇಂಥ ದೊಡ್ಡ ಮನುಷ್ಯ ಇಡೀ ಕರ್ನಾಟಕದಲ್ಲಿ ಯಾವ ಮುಖ್ಯಮಂತ್ರಿ ಕೂಡ ಇಲ್ಲ ಅಂತ ದೊಡ್ಡ ಮನುಷ್ಯ. ನಾನು ಸಾಕಷ್ಟು ಬಾರಿ ಅವ್ರ ಹತ್ರ ನಾನು ಹೋಗಿದ್ದೀನಿ. ಆತ ಏನನ್ನ ಸಿಟ್ಟಾಗಿ ಬೈದಿನ ಕೆಲಸ ಆಯ್ತಂತ ಅರ್ಥ. ಯಾವ್ದನ್ನ ಸಿಟ್ಟು ಏನ್ ರಾಜ್ಯಗಳು ಏನ್ ನೀನು ಹುಷಾರು ಏನನ್ನ ಮಾಡಿ ಅಂತ ಸಿಟ್ಟಾಗಿ ಬೈದಿನ ಕೆಲಸ ಆಯ್ತಂತ. ಆ ರೀತಿ ಜನರ ಬಗ್ಗೆ ತುಡಿತ ಇರ್ತಕ್ಕಂತ ಮುಖ್ಯಮಂತ್ರಿ, 24 ಗಂಟೆಗಳ ಕಾಲ ಯಾವ್ಯಾವ ಭಾಗಕ್ಕೆ ಏನ್ ಮಾಡ್ಬೇಕು, ಯಾವ ಕ್ಷೇತ್ರಕ್ಕೆ ಏನ್ ಮಾಡ್ಬೇಕು, ಯಾವ ಎಂಎಲ್ಎ ಹೆಂಗ್ ಕೆಲಸ ಮಾಡ್ಬೇಕು, ಪಾರ್ಟಿ 24 ಗಂಟೆ ರಾಜ್ಯದ ಬಗ್ಗೆ ದುಡಿತಾ ಇರತಕ್ಕಂತ ಮುಖ್ಯಮಂತ್ರಿ ಸಿಕ್ಕಿರತಕ್ಕಂಥದ್ದು ನಮ್ಮ ದೈವ ಅಂತೇಳಿ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಬಂಧುಗಳೇ ಕೇಳಿ, ಏನಾದರೂ ಇವತ್ತು ಆಧುನಿಕ ಯುಗದಲ್ಲಿ ಮತ್ತೊಬ್ಬ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನ ಯಾರಾದರೂ ನಾವು ಕಂಡಿದ್ರೆ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಗಳನ್ನ, ನಮ್ಮಂತ ತುಳಿತಕ್ಕೊಳಗಾದ ಸಮುದಾಯಗಳಿಗೆ ಯಾರು ಕೂಡ ಮೀಸಲಾತಿ ಕೊಡ್ಲಿಕ್ಕೆ ತಯಾರಿರಲಿಲ್ಲ ಅಂತ ಸಂದರ್ಭದಲ್ಲಿ ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಸಮುದಾಯಕ್ಕೆ ಪರಮಾತ್ಮನ ರೂಪ, ರಾಘವೇಂದ್ರ ಸ್ವಾಮಿಗಳ ರೂಪ, ವೆಂಕಟೇಶ್ವರ ಸ್ವಾಮಿಯ ರೂಪ, ಬಸವಣ್ಣನ ರೂಪ, ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರೂಪದಲ್ಲಿ ಬಂದಿರತಕ್ಕಂಥವ್ರು ಯಾರು ಅಂದ್ರೆ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ. ನಾವು ಯಾವತ್ತೂ ಕೂಡ ನಿಮ್ಗೆ ಚಿರಋಣಿ ಅಂತಕ್ಕಂಥ ಮಾತನ್ನು ಹೇಳಿ ಈ ಜಿಲ್ಲೆಯಲ್ಲಿ ಪಕ್ಷವನ್ನು ದೊಡ್ಡ ಪ್ರಮಾಣದಲ್ಲಿ ಕಟ್ಟಿ ಶಕ್ತಿಯನ್ನು ನಿಮ್ಗೆ ತುಂಬುತ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತುಗಳಿಗೆ ವಿದಾಯ ಹೇಳುತ್ತೇನೆ. ಎಲ್ಲರಿಗೂ ನಮಸ್ಕಾರ. ಸನ್ಮಾನ್ಯ ಶ್ರೀಮಂತರಿಗೆ ಧನ್ಯವಾದಗಳು. ಈಗ ನಮ್ಮೆಲ್ಲರನ್ನು ಉದ್ದೇಶಿಸಿ ರಾಷ್ಟ್ರೀಯ ಉಪಾಧ್ಯಕ್ಷರು, ಪಕ್ಕದ ತೆಲಂಗಾಣ ಜಿಲ್ಲೆಯ ಗದ್ವಾಲ್ನ ಮಾಜಿ ಶಾಸಕರು ಅಂತ ಶ್ರೀಮತಿ ಡಿ ಕೆ ಅರುಣ ಮೇಡಮ್ ಅವರು ಮಾತಾಡಬೇಕಾಗಿ ಕೇಳ್ಬೋದು. ಜನಸಂಕಲ್ಪ ಯಾತ್ರ ಕಾರ್ಯಕ್ರಮಾನ್ನಿ ರಾಯಚೂರು ರೂರಲ್ ನುಂಚಿ ಪ್ರಾರಂಭಿಸಡಾನಿಕಿ ఇక్కడ ముఖ్య అతిథిగా విచ్చేసినటువంటి కర్ణాటక రాష్ట్ర ముఖ్యమంత్రి మీ అందరి అభిమాన నాయకుడు బసవరాజ్ బొమ్మయ్య గారు, మాజీ ముఖ్యమంత్రి పార్లమెంట్ బోర్డు మెంబరు, మరి మీ అందరూ కూడా కర్ణాటక ప్రజలందరూ కూడా ఉదాహరణలో నిలిచినటువంటి గొప్ప నాయకుడు, ప్రజానాయకుడు బిఎస్ యడ్యూరప్ప గారు, అదేవిధంగా ఇన్ఛార్జ్ మంత్రివర్యులు శంకర్ పాటిల్ గారు, శివన్న గౌడ నాయక్ గారు దేవదుర్గ ఎమ్మెల్యే, అదేవిధంగా మంత్రి శ్రీరాములు గారు, మంత్రి గోవింద్ కాటోల్ గారు, రాయచూర్ ఎమ్మెల్యే శివరాజ్ పాటిల్ గారు, రాజు గౌడ గారు, మరి తిప్పరాజు గారు, మరి ఇక్కడ విచ్చేసినటువంటి వేదిక ఉన్నటువంటి పార్టీ ముఖ్యులకు, మాజీ శాసనసభ్యులకి, మాజీ శాసనమండలి సభ్యులకి, మాజీ మంత్రులకి, అందరికీ పేరు పేరున మరి ముందున్నటువంటి అన్న తమ్ములకి, అక్క చెల్లెలకి, అందరికీ కూడా మీడియా మిత్రులకి అందరికీ నా యొక్క నమస్కారం తెలియజేస్తా ఉన్నాను. మరి జనసంకల్ప యాత్ర రాయచూరు రూరల్ నుంచి ప్రారంభం చేసి ఇది విజయ యాత్రగా కొనసాగుతున్నటువంటి విధంగా రాయచూరు రూరల్ ప్రజలు వచ్చినటువంటి ప్రజలే దీనికి సాక్ష్యం ఈరోజు యాత్ర మొట్టమొదటి యాత్ర ప్రారంభోత్సవం ఈ ప్రాంతం నుంచి కొనసాగించి ఇది విజయ యాత్రగా కొనసాగుతుంది. వచ్చే కర్ణాటక ఎన్నికల్లో కర్ణాటక రాష్ట్రంలో మరొకసారి బీజేపీ ప్రభుత్వం అధికారంలోకి రాబోతుందని మీకు అందరూ కూడా తెలియజేస్తాను. పక్కన ఉన్నటువంటి కేసీఆర్ గారు ఏం చెప్తాడు, పొద్దు లేస్తే జూటా మాటలు చెప్తాడు, తెలంగాణ
తెలంగాణ రాష్ట్రం ధనిక రాష్ట్రం ఉండే తెలంగాణ రాష్ట్రం వచ్చిన్నాడు. ప్రజలకంటే చెప్పిండు తెలంగాణ వస్తే మన జీవితాలు బాగైపోతాయి, ఆంధ్రోల అపార్ట్మెంట్లన్నీ మన సొంతమైపోతాయి, ఆంధ్రోల ఉద్యోగాలన్నీ మనకు వచ్చేస్తాయి, ఇంటింటికి ఉద్యోగం వస్తుంది, ప్రతి ఎకరాకు నీళ్లు వాడతాయి, ప్రతి ఒక్క తెలంగాణ అయితే అబద్ధాలు చెప్పి అధికారంలోకి వచ్చిండు కేసీఆర్. కానీ తెలంగాణ వచ్చినాక ఏం చేసిండు? బంగారు తెలంగాణ అని చెప్పి మోసం చేసి బంగారు తెలంగాణ కాలే, బంగారు కుటుంబం అయింది కేసీఆర్ కుటుంబం తెలంగాణ. ఈడ వచ్చి ఏం చెప్తాడు? తెలంగాణ లాగా దేశంలో ఎక్కడ లేదంట. ఎస్, తెలంగాణ లాంటి చూటా ముఖ్యమంత్రి దేశంలో ఎక్కడ లేడు. తెలంగాణలో ప్రజల్ని మోసం చేసినట్టు ఏ ముఖ్యమంత్రులు ఇక్కడ మోసం చేయలేదు. మా ముఖ్యమంత్రులు ఇక్కడ మోసం చేయలేదు. యడియూరప్ప గారు ఉన్నప్పుడు కానీ, ఇటు బొమ్మయ్య గారు కానీ ఇక్కడ ప్రజల్ని ఎవరిని మోసం చేయలేదు. భారతీయ జనతా పార్టీ ప్రజలకిచ్చే ప్రతి మాట నిలబెట్టుకొని నరేంద్ర మోదీ గారి నాయకత్వంలో అక్కడ ఇక్కడ ప్రజల సంక్షేమం కోసం పనిచేస్తా ఉంది. తెలంగాణ ముఖ్యమంత్రి ఏం చేసిండో? ధనిక రాష్ట్రం నేను అప్పుల పాలు చేసి పడేసిండు తెలంగాణ. నెత్తి నెత్తికి 125,000 అప్పు కట్టిండు ఈ రోజు కేసీఆర్. మాకు పుట్టిన కడుపులో ఉన్న పిల్ల దగ్గర నుంచి 125,000 రూపాయలు అప్పు కట్టిండు. నేను 22,000 ఇది చేస్తున్నా, నేను అది చేసిన ఇది చేసిన ఇచ్చేది కొంచెము చెప్పేది ఎక్కువ. ఆశ పెట్టే ఆశ చూసి ఇంకొకరు రావాలని రెండు బెడ్రూమ్ల ఇళ్ళు అన్నాడు. ఏడా కట్టలే, రెండు బెడ్రూమ్ల ఇళ్ళు కట్టిన ఇళ్ళు పంచలేక కూలిపోతున్నాయి. ఎక్కడ కట్టలే, రెండు బెడ్రూమ్ ఇళ్ళు కట్టిన ఇళ్ళని కూలిపోయే దశలో ఉన్నాయి. ఈరోజు ప్రజల్ని మోసం చేసుకుంటా పోతున్నట్టు కర్ణాటకలో వచ్చి పోటీ చేస్తారంట. అంటే కర్ణాటక ప్రజలు కేసీఆర్ కు ఓటేస్తారా? కేసీఆర్ ఓటేస్తారా? మీరు ఆ ఎప్పటి చెప్పిపోతున్నాడు కర్ణాటక ప్రజలంటే తెలంగాణ కలవాలనుకుంటున్నారంట. అయ్యా, మేమనుకుంటాం రాయచూరు జిల్లా నుంచి వేరుబడిపోయి మాకు అన్యాయం జరిగింది అని. గద్వాలకు అన్యాయం జరిగిందని రాయచూరుకి వెళ్ళి వేరైపోయి మాకు అన్యాయం జరిగింది. రాయచూరు జిల్లాలో ఉంది మొట్టమొదట గద్వాల. ఆంధ్రప్రదేశ్ కర్ణాటక విడిపోక ముందు గద్వాల కూడా రాయచూరు జిల్లాలో ఉంది. మనం విడిపోయినప్పుడు గద్వాల ఆంధ్రలోకి వెళ్ళిపోయింది, రాయచూరు కర్ణాటకలోకి పోయింది. మనకి సంబంధం అంతా పక్క పక్క ఉన్నటువంటి సంబంధం అంతా కూడా ఆనాడు ఒకటే ఉన్నందుకే మనకి ఇంత ఎత్తున సంబంధాలు ఉన్నాయి రాయచూరు గద్వాల ఊళ్ళకి. రాయచూరు జిల్లాకి గద్వాల జిల్లాకి అటు నారాయణపేట కానీ మొక్తలు కానీ ఇవన్నీ సంబంధాలు ఉన్నాయంటే అవన్నీ కూడా పాత జిల్లాలో ఉన్నాం కాబట్టి అటు గుల్బర్గ కానీ అటు బీదర్ కానీ అటు యాదగిరి కానీ గొప్పలు కానీ బళ్ళారి కానీ ఈ ప్రాంతాలంతా కూడా బాడలో తెలుగు వాళ్ళకి అంత పెద్ద ఎత్తున సంబంధాలు ఉన్నాయి రాయచూరు ప్రాంతంతో కర్ణాటక ప్రాంతంతో. కాబట్టి మిమ్మల్ని అందరినీ సోదరులారా, ఈ ప్రాంతం అభివృద్ధి జరగాలి, ఈ ప్రాంతం అభివృద్ధి కావాలి. పక్కన ఉన్నటువంటి గద్వాల నియోజకవర్గం చాలాసార్లు అంటారమ్మా గద్వాల జరిగినట్టు మాకు నీళ్లు కావాలి, గద్వాల ఉన్నట్లు రోడ్లు కావాలి. మరి నేను 8 ఏళ్ళేది తెలంగాణ రాష్ట్రంలో, తెలంగాణ ముఖ్యమంత్రి వచ్చినాక కేసీఆర్ వచ్చినాక తెలంగాణ రాష్ట్రం ఏర్పడినాక మా నియోజకవర్గంలో ఒక్క పని కాలే. ఇది ఎవరన్నా గద్వాల వాళ్ళు ఉంటే వచ్చి చూసుకోవచ్చు గద్వాల ఏ
ఖచ్చితంగా ఏడుగు ఏడు ప్రయత్నం చేస్తాం, ఐదు గ్యారంటీ గెలిపిస్తాం. ఈ సందర్భంగా మీకు తెలియజేస్తా ఉన్నా రైతుల జిల్లా నుంచి. నరేంద్ర మోదీ గారి నాయకత్వంలో మీరు వాళ్ళకి అందరినీ కూడా అన్ని రకాలుగా పెద్ద ఎత్తున డబుల్ ఇంజన్ సర్కార్ వస్తేనే మీ యొక్క ఆశలు నెరవేరుతాయి. అట్టడుగున ఉన్నటువంటి ప్రతి ఒక్కరికి కూడా న్యాయం జరగాలి, అభివృద్ధి జరగాలి, సంక్షేమం రావాలని అనేక రకాలుగా మరి నరేంద్ర మోదీ గారు చేపడుతున్నటువంటి అన్ని పథకాల ద్వారా మరి రాష్ట్ర ప్రభుత్వం కూడా పెద్ద ఎత్తున మరి సంపూర్ణ మద్దతు ఇచ్చి గెలిపించుకొని మరి సంపూర్ణమైనటువంటి అభివృద్ధిని సాధించుకుందాం తెలంగాణ అని చెప్పి మీకు అందరూ కూడా తెలియజేసుకుంటూ మరి మీకు వచ్చినటువంటి ప్రతి ఒక్కరికి పేరు పేరున ధన్యవాదాలు తెలియజేస్తూ మీ అందరికీ నమస్కరిస్తూ భారత్ మాతాకి రెండు చేతులు లేపాలి. ಸನ್ಮಾನ್ಯ ಶ್ರೀಮತಿ ಡಿ ಕೆ ಅರುಣರವರಿಗೆ ಧನ್ಯವಾದಗಳು. ಈಗ ನಮ್ಮೆಲ್ಲರನ್ನು ಉದ್ದೇಶಿಸಿ ರಾಜ್ಯದ ಬೃಹತ್ ನೀರಾವರಿ ಸಚಿವರು ಹಿರಿಯರು ಆದಂತ ಶ್ರೀ ಗೋವಿಂದ ಕಾರಜೋಳರವರು ಮಾತನಾಡಬೇಕಾಗಿ ಕೇಳಿಕೊಳ್ತೀನಿ. ಸಭೆಯಲ್ಲೇ ಭಾಗವಹಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀ ಬಸವರಾಜ ಬೊಮ್ಮಾಯಿ ಅವರು, ನಮ್ಮನ್ನೆಲ್ಲರ ನೆಚ್ಚಿನ ನಾಯಕರು, ಹಿಂದಿನ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಿ ಎಸ್ ಯಡಿಯೂರಪ್ಪನವ್ರೆ, ರಾಯಚೂರಿನ ಸನ್ಮಾನ್ಯ ಸಂಸದರಾದ ರಾಜ ಅಮರೇಶ್ವರ ನಾಯ್ಕರವ್ರೆ, ಸಾರಿಗೆ ಸಚಿವರಾಗಿರ್ತಕ್ಕಂಥ ಮಾನ್ಯ ಶ್ರೀ ಬಿ ಶ್ರೀರಾಮುಲು ಅವ್ರೆ, ಶಂಕರ್ ಪಾಟೀಲ್ರೆ, ಶಿವನ್ಗೌಡ ನಾಯ್ಕರವ್ರೆ, ರಾಜುಗೌಡ ನಾಯ್ಕರವ್ರೆ, ರವಿಕುಮಾರ್ ಅವ್ರೆ ಮತ್ತು ಶಿವರಾಜ್ ಪಾಟೀಲ್ರೆ, ತಿಪ್ಪರಾಜು ನಾಯ್ಕರವ್ರೆ, ರಮಾನಂದ್ ಯಾದವ್ರವ್ರೆ, ಮಾನಪ್ಪ ವಜ್ಜಲ್ರವ್ರೆ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಈ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಅಣ್ಣ ತಮ್ಮಂದಿರ, ಶ್ರದ್ಧೆ ತಾಯಂದಿರ, ಮಾಧ್ಯಮದ ಪ್ರತಿನಿಧಿಗಳ ಬಂಧುಗಳ, ಮೊನ್ನೆ ನಡೆದಂಥ ಸಚಿವ ಸಂಪುಟದ ಸಭೆಯಲ್ಲಿ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿ ಅವರು ಒಂದು ಐತಿಹಾಸಿಕ ನಿರ್ಣಯವನ್ನು ಕೈಗೊಂಡು ಎಸ್ ಸಿ ಎಸ್ ಟಿ ಜನಾಂಗದವರಿಗೆ ಮೀಸಲಾತಿ ಹೆಚ್ಚಳ ಮಾಡಿರ್ತಕ್ಕಂಥದ್ದು ಬಹುಶಃ ಒಂದು 45 ವರ್ಷದ ಹೋರಾಟಕ್ಕೆ ಸಿಕ್ಕಂಥ ಜಯ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ನಿಮ್ಗೆ ಗೊತ್ತಿರಲಿ, ಕಾಂಗ್ರೆಸ್ ನಾಯಕರು ಮೀಸಲಾತಿ ಕೊಡುವಾಗ ಸಭೆಯಲ್ಲಿ ಯಡಿಯೂರಪ್ಪನವರು, ಇದು ಬಸವರಾಜ ಬೊಮ್ಮಾಯಿ ಅವರು ಮತ್ತು ಇನ್ನುಳಿದ ನಾಯಕರಿದ್ದಂಥ ಸಂದರ್ಭದಲ್ಲಿ ಒಂದು ಮಾತಾಡ್ತಾರೆ, ಹೊರಗಡೆ ಬಂದು ಮತ್ತೊಂದು ಮಾತಾಡ್ತಾರೆ. ಸಿದ್ದರಾಮಯ್ಯನವರು ಅದರ ಬಗ್ಗೆ ಅಪಸ್ವರ ಹೊರಗಡೆ ಮಾತಾಡ್ತಾ ಇದ್ದಾರೆ. ಏನೂ ಗೊತ್ತಿಲ್ಲದಂಥ ರಾಹುಲ್ ಗಾಂಧಿ ಅವರು, ಅಸ್ಪೃಶ್ಯತೆ ಅಂದ್ರೆ ಗೊತ್ತಿಲ್ಲ, ಬಡತನ ಅಂದ್ರೆ ಗೊತ್ತಿಲ್ಲ, ಹಿಂದುಳುವಿಕೆ ಅಂದ್ರೆ ಗೊತ್ತಿಲ್ಲ, ಅವರು ನಮ್ಮ ಸರ್ಕಾರದ ಬಗ್ಗೆ ಟೀಕೆಯನ್ನು ಮಾಡ್ತಾ ಇದ್ದಾರೆ. ಬಂಧುಗಳೇ, ನಿಮ್ಗೆ ಗೊತ್ತಿರಲಿ, ರಾಹುಲ್ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅವರ ಕುಟುಂಬ ಕೋರ್ಟಿನ ಕೃಪೆಯಿಂದ ಹೊರಗಡೆ ಇದ್ದಾರೆ, ಹೊರಗಡೆ ಓಡಾಡ್ತಾ ಇದ್ದಾರೆ, ಬೇಲ್ ಮೇಲೆ ಓಡಾಡ್ತಾ ಇದ್ದಾರೆ. ಅಂಥವ್ರು ನಮ್ಮ ಸರ್ಕಾರದ ಬಗ್ಗೆ ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಬಂಧುಗಳೇ, ನಿಮ್ಗೆ ಗೊತ್ತಿರಲಿ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಅತ್ಯಂತ ಪ್ರಾಮಾಣಿಕವಾಗಿ ಇವತ್ತು ಆಡಳಿತವನ್ನು ಮಾಡ್ತಾ ಇದೆ.
ಕಾಂಗ್ರೆಸ್ ನವರು ಕಾಂಗ್ರೆಸ್ ನಾಯಕರು ಅಪಪ್ರಚಾರ ಮಾಡಿ ಸುಳ್ಳು ಸುದ್ದಿಗಳನ್ನು ಹರಡುವುದರ ಮೂಲಕ ರಾಜ್ಯದಲ್ಲಿ ಸುಳ್ಳನ್ನೇ ಬಿತ್ತುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಬಂಧುಗಳನ್ನು ಗೊತ್ತಿರಲಿ, ಕಳೆದ 3 ವರ್ಷಗಳಿಂದ ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿ 2 ವರ್ಷ, ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಯಾಗಿ 1 ವರ್ಷ ನಾವು ರಾಜ್ಯದ ಅಭಿವೃದ್ಧಿ ಬಗ್ಗೆ ಕೆಲಸ ಕಾರ್ಯಗಳನ್ನು ಮಾಡಿದ್ದೀವಿ. ಅಷ್ಟೇ ಅಲ್ಲ, ನಿಮಗೆ ಗೊತ್ತಿರಲಿ, ನಮ್ಮ ಸರ್ಕಾರ ಬಂದ ನಂತರ ಪ್ರವಾಹ, ಕೊರೋನಾ, ಅನೇಕ ಸಂಕಷ್ಟಗಳ ಮಧ್ಯೆಯೂ ಕೂಡ ರಾಜ್ಯದ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೀವಿ. ಬಂಧುಗಳ ಅತ್ಯಂತ ಸಾಮಾಜಿಕ ಕಳಕಳಿ ಕಾಳಜಿಯಿಂದ ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿ ಅವರು ರೈತರ ಮಕ್ಕಳಿಗೆ ವಿದ್ಯಾನಿಧಿ ಪ್ರಾರಂಭ ಮಾಡುವುದರ ಮೂಲಕ ಈಗಾಗಲೇ 14 ಲಕ್ಷ ರೈತ ಕುಟುಂಬಗಳಿಗೆ ರೈತರ ಮಕ್ಕಳಿಗೆ ಶಿಕ್ಷಣಕ್ಕೆ ಸ್ಕಾಲರ್ಶಿಪ್ ಅನ್ನು ಕೊಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಇವತ್ತು ಬಡವರಿಗೆ 75 ಯೂನಿಟ್ ಪುಕ್ಕಟ್ಟೆಯಾಗಿ ವಿದ್ಯುತ್ ಅನ್ನು ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಜೋಡಿಸಿದ್ದಾರೆ. 28,000 ಕೋಟಿಯಷ್ಟು SC ST ಜನಾಂಗಕ್ಕೆ ಕೊಡೋದು ಅಲ್ಲದೆ 6,000 ಕೋಟಿಯಷ್ಟು ಹೆಚ್ಚುವರಿಯಾಗಿ ಈ ವರ್ಷ SC ST ಜನರ ಕಲ್ಯಾಣ ಕಾರ್ಯಕ್ರಮಗಳಿಗೆ ಖರ್ಚು ಮಾಡ್ತಕ್ಕಂಥದ್ದು ನಮ್ಮ ಸರ್ಕಾರ ಮಾಡ್ತಾ ಇದೆ. ಬಂಧುಗಳ ಅಷ್ಟೇ ಅಲ್ಲ, ರೈತರಿಗಾಗಿ ದೇಶದ ಸನ್ಮಾನ್ಯ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರು ಕಿಸಾನ್ ಸಮ್ಮಾನ್ ಯೋಜನೆಯನ್ನು ತರುವುದರ ಮೂಲಕ ರೈತರಿಗೆ 6,000 ರೂಪಾಯಿ ಪ್ರತಿ ವರ್ಷ ಕೊಟ್ಟರೆ, ಅದರ ಜೊತೆಯಲ್ಲಿ ನಮ್ಮ ನಾಯಕರಾದಂಥ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ 4,000 ಹಾಕಿ 10,000 ರೂಪಾಯಿಗಳನ್ನ ಪ್ರತಿಯೊಬ್ಬ ರೈತರಿಗೆ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಮುದ್ರಾ ಯೋಜನೆಯಲ್ಲಿ 35 ಕೋಟಿ ಜನರಿಗೆ ಇವತ್ತು ದೇಶದಲ್ಲಿ ಅನುಕೂಲತೆಯನ್ನು ಮಾಡಿ ಸಾಲ ಸೌಲಭ್ಯವನ್ನು ಮಾಡಿಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ 9 ಕೋಟಿ ಜನರಿಗೆ ಇವತ್ತು LPG ಸಿಲಿಂಡರ್ಗಳು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಹೀಗೆ 10 ಹಲವಾರು ಯೋಜನೆಗಳನ್ನ ಜಾರಿಗೆ ತರುವುದರ ಮೂಲಕ ದೇಶದ ಬಡವರ ಕಲ್ಯಾಣ, ರೈತರ ಕಲ್ಯಾಣಕ್ಕಾಗಿ ನರೇಂದ್ರ ಮೋದಿಜಿಯವರ ಸರ್ಕಾರ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಬಂಧುಗಳ ನಿಮ್ಗೆ ಗೊತ್ತಿರಲಿ, ಕಳೆದ 3 ವರ್ಷದಲ್ಲಿ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ನೀರಾವರಿ ಇಲಾಖೆಗೆ 75,000 ಕೋಟಿಯಷ್ಟು ಅನುದಾನವನ್ನು ಕೊಡುವುದರ ಮೂಲಕ ಹೆಚ್ಚು ನೀರಾವರಿ ಸೌಲಭ್ಯಗಳನ್ನ ಕಲ್ಪಿಸ್ತಕ್ಕಂಥ ಕೆಲಸ ನಮ್ಮ ಸರ್ಕಾರ ಮಾಡ್ತಾ ಇದೆ. ಈಗಾಗಲೇ 260,000 ಎಕರೆಯಷ್ಟು 2-3 ವರ್ಷದಲ್ಲಿ ನೀರಾವರಿ ಸೌಲಭ್ಯವನ್ನು ಕಲ್ಪಿಸಲಾಗಿದೆ. ಅಷ್ಟೇ ಅಲ್ಲದೆ ಸುಮಾರು 20,000 ಕೋಟಿಯಲ್ಲಿ 95 ಕಾಮಗಾರಿಗಳಿಗೆ ಈಗಾಗಲೇ ಅನುಮೋದನೆ ಕೊಟ್ಟು ಟೆಂಡರ್ ಪ್ರಕ್ರಿಯೆಗಳನ್ನ ಮತ್ತು ಕಾಮಗಾರಿಗಳನ್ನ ಚಾಲನೆಯಲ್ಲಿ ಕೊಟ್ಟಿದೆ. ಹೀಗಾಗಿ ನಮ್ಮ ಸರ್ಕಾರ ಹೆಚ್ಚು ಹೆಚ್ಚು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದೆ. ಕಾಂಗ್ರೆಸ್ನವ್ರು ಹೇಳ್ಕೊಳ್ಳಿಕ್ಕೆ ಏನೂ ಇಲ್ಲ, ಅದಕ್ಕಾಗಿ ಭಾರತ್ ಜೋಡೋ ಯಾತ್ರೆಯನ್ನು ಮಾಡಿದೆ. ಭಾರತ್ ಜೋಡೋ ಯಾತ್ರೆ ಯಾವ ರಸ್ತೆ ಅಂತ ನಡೀತಾ ಇದ್ದಾರೆ ಅವರು, ಅಟಲ್ ಬಿಹಾರಿ ವಾಜಪೇಯಿ ಅವರು ದೇಶದ ಪ್ರಧಾನಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ರಾಜ್ಯದ ಉದ್ದಗಲಕ್ಕೂ ದೇಶದ ಉದ್ದಗಲಕ್ಕೂ ರಸ್ತೆಗಳ ಮೂಲಕ ಭಾರತವನ್ನು ಜೋಡಣೆ ಮಾಡಿದಾರ, ಆ ರಸ್ತೆ ಮೇಲೆ ನಡೀತಾ ಇದ್ದಾರೆ. ಬಂಧುಗಳ ಕಾಂಗ್ರೆಸ್ನವ್ರಿಗೆ ನಾಚಿಕೆ ಆಗಬೇಕು, ಈ ದೇಶದಲ್ಲಿ ಜನ ಕಾಂಗ್ರೆಸ್ ಅನ್ನು ತಿರಸ್ಕಾರ ಮಾಡಿದಾರ. ಸುಮಾರು 1-2 ರಾಜ್ಯಗಳಲ್ಲಿ ಕಾಂಗ್ರೆಸ್ ಉಳಿದಿದೆ, ಅದು ಕೂಡ ಮುಂದಿನ ಚುನಾವಣೆಯಲ್ಲಿ ಇರಲಿಕ್ಕೆ ಸಾಧ್ಯ ಇಲ್ಲ. ಈ ಸಂದರ್ಭದಲ್ಲಿ ತಮ್ಮ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾನೆ, ದೇಶದ ಏಳಿಗೆಗಾಗಿ ಅಭಿವೃದ್ಧಿಗಾಗಿ ನರೇಂದ್ರ ಮೋದಿಜಿ ಅವರಿಗೆ ಕೈಗಳನ್ನು ಜೋಡಿಸಿರಿ, ರಾಜ್ಯದ ಅಭಿವೃದ್ಧಿಗಾಗಿ ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿ ಅವರು ಯಡಿಯೂರಪ್ಪನವ್ರ ಕೈಗಳನ್ನು ಬಲಪಡಿಸಬೇಕು ಅಂತ ವಿನಂತಿ ಮಾಡಿ ನಾನು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ. ಸನ್ಮಾನ್ಯ ಗೋವಿಂದ ಕಾರಜೋಳ ಅವರಿಗೆ ಧನ್ಯವಾದಗಳು. ಈಗ ನಮ್ಮೆಲ್ಲರನ್ನು ಉದ್ದೇಶಿಸಿ ಹಿರಿಯರು, ಜನಪ್ರಿಯ ಸಚಿವರು ಆದಂತಹ ಸನ್ಮಾನ್ಯ ಶ್ರೀ ಬಿ ಶ್ರೀರಾಮುಲು ಅವರು ಮಾತಾಡಬೇಕು ಅಂತ ಹೇಳ್ಕೊಳ್ತೀನಿ. ಜನಸಂಕಲ್ಪ ಯಾತ್ರೆಯನ್ನು ರಾಜ್ಯದ
ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರೇ, ಭಾರತೀಯ ಜನತಾ ಪಾರ್ಟಿಯ ಹಿರಿಯ ನಾಯಕರು, ನಿಕಟ ಪೂರ್ವ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಯಡಿಯೂರಪ್ಪನವರೇ, ನಮ್ಮ ಕರ್ನಾಟಕ ರಾಜ್ಯದ ಉಸ್ತುವಾರಿಗಳಾದಂತ ಅರುಣಮ್ಮನವರೇ, ಸಂಸದರಾದಂತ ಕರಡಿ ಸಂಗಣ್ಣನವರೇ, ಸಂಸದರಾದಂತ ಅಮರೇಶಪ್ಪ ನಾಯ್ಕರವರೇ, ವಿಧಾನ ಪರಿಷತ್ತಿನ ಸದಸ್ಯರಾದಂತ ರವಿಕುಮಾರ್ ಅವರೇ, ಸಚಿವರಾದಂತ ಗೋವಿಂದ ಕಾರಜೋಳ ಅವರೇ, ಉಸ್ತುವಾರಿ ಮಂತ್ರಿಗಳಾದಂತ ಶಂಕರ್ ಪಾಟೀಲ್ ಅವರೇ, ನನ್ನ ಸೋದರರು ಈ ಭಾಗದ ಮಾಜಿ ಸಚಿವರಾದಂತ ಶಿವನಗೌಡ ನಾಯ್ಕ ಅವರೇ, ನನ್ನ ಸೋದರರು ಮಾಜಿ ಶಾಸಕರು ಎಸ್ ಟಿ ಮೋರ್ಚಾದ ರಾಜ್ಯಾಧ್ಯಕ್ಷರಾದಂತ ತಿಪ್ಪರಾಜು ಅವರ್ದಾರ್ ಅವರೇ, ಸೋದರಾದಂತ ಸನ್ಮಾನ್ಯ ರಾಜೀವ್ ಗೌಡ್ರೇ, ಶಾಸಕರಾದಂತ ಶಿವರಾಜ್ ಪಾಟೀಲ್ ಅವರೇ, ಮಾಜಿ ಸಚಿವರಾದಂತ ಮಾಜಿ ಶಾಸಕರಾದಂತ ಪ್ರತಾಪ್ ಗೌಡ ಪಾಟೀಲ್ ಅವರೇ, ಇವತ್ತು ರಾಯಚೂರಿನ ಗ್ರಾಮಾಂತರ ಕ್ಷೇತ್ರದಲ್ಲಿ ನನ್ನ ಸೋದರಾದಂತ ತಿಪ್ಪರಾಜ್ ಅವರ್ದಾರ್ ಅವ್ರನ್ನ ಗೆಲ್ಲಿಸ್ಬೇಕೆಂದೇಳಿ ಆಗಮಿಸಿರುವಂತ ಎಲ್ಲ ನನ್ನ ಕಾರ್ಯಕರ್ತ ಬಂಧು ಬಂಧುಗಳು ಮತ್ತು ಮಾತನಾಡ ಸ್ನೇಹಿತರೆ, ಬಹುಶಃ ಭಾರತೀಯ ಜನತಾ ಪಾರ್ಟಿ ನೋಡ್ರಿ ಹೆಂಗಿದೆ ಇವತ್ತು. ಇವತ್ತು ಜನಸಂಕಲ್ಪ ಯಾತ್ರೆ ಇವತ್ತೇ ಪ್ರಾರಂಭ ಆಗ್ತಾ ಇದೆ, ಇವತ್ತೇ ಪ್ರಾರಂಭ ಆಗ್ತಾ ಇದೆ. ಇವತ್ತು ಸನ್ಮಾನ್ಯ ಯಡಿಯೂರಪ್ಪನವರು, ಈ ರಾಜ್ಯದ ಬಸವರಾಜ ಬೊಮ್ಮಾಯಿನವರು, ಬಹುಶಃ ಯಡಿಯೂರಪ್ಪನವರು ಮತ್ತು ಬಸವರಾಜ ಬೊಮ್ಮಾಯಿನವರು ಇಬ್ಬರು ಸೇರಿ ಜನದ ಜನಸಂಕಲ್ಪ ಯಾತ್ರೆ ರಾಯಚೂರು ಗ್ರಾಮಾಂತರ ಕ್ಷೇತ್ರ ತಿಪ್ಪರಾಜ ಅವಲ್ದಾರ್ ಕ್ಷೇತ್ರದಿಂದ ಪ್ರಾರಂಭವನ್ನು ಮಾಡಿದ್ದಾರೆ. ಬಹುಶಃ ನಾನು ಸನ್ಮಾನ್ಯ ಯಡಿಯೂರಪ್ಪನವರಿಗೆ, ಬಸವರಾಜ ಬೊಮ್ಮಾಯಿನವರಿಗೆ, ಅವರು ಬಹಳಷ್ಟು ಒಂದು ಸಂಕಲ್ಪ ಇಟ್ಕೊಂಡು ತಾವು ಅವರು ಹೋಗ್ತಾ ಇದ್ದಾರ. ಇವತ್ತು ಅವ್ರ ಸಂಕಲ್ಪ ಯಾತ್ರೆಗೆ ನಾವೆಲ್ಲರೂ ಕೂಡ ಬಂದು ಅವ್ರಿಗೆ ಭಗವಂತ ಒಳ್ಳೆ ಆಯುಷ್ಯವನ್ನು ಕೊಡಬೇಕು, ಆರೋಗ್ಯವನ್ನು ಕೊಡಬೇಕು, ಈ ರಾಜ್ಯದಲ್ಲಿ ಸಂಕಲ್ಪ ಮಾಡಿಕೊಂಡು ತಾವೇನು ಜನಸಂಕಲ್ಪ ಯಾತ್ರೆ ಏನು ಹೋಗ್ತಾ ಇದ್ರು, ನಮ್ಮೆಲ್ಲರ ಆಶೀರ್ವಾದ, ರಾಘವೇಂದ್ರ ಸ್ವಾಮಿಯವರ ಆಶೀರ್ವಾದ ಭಾರತೀಯ ಜನತಾ ಪಾರ್ಟಿ ಮೇಲೆ ಇರುತ್ತೆ ಅನ್ನೋ ವಿಶ್ವಾಸದಿಂದ ಇವತ್ತು ಸಂಕಲ್ಪ ಯಾತ್ರೆ ಸನ್ಮಾನ್ಯ ಯಡಿಯೂರಪ್ಪ ಅವ್ರನ್ನ, ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವ್ರನ್ನ ಇಲ್ಲಿ ತಂದು ಕಳಿಸ್ಕೊಡೋಣ. ಯಾಕಂದ್ರೆ ಅವರು ನಾವೆಲ್ಲರೂ ಕೂಡ, ಬಹುಶಃ ನಾವೆಲ್ಲರೂ ಕೂಡ ಅನೇಕ ಸಂಕಲ್ಪ ಯಾತ್ರೆಗಳನ್ನು ನಾವು ನೋಡಿದ್ದೇವೆ ರಾಜ್ಯದಲ್ಲಿ ದೇಶದಲ್ಲಿ. 1990ರಲ್ಲಿ ಕೂಡ ಎಲಿಕೆ ಅದ್ವಾನಿಯವರು ಮತ್ತೆ ಅಟಲ್ ಬಿಹಾರಿ ವಾಜಪೇಯಿ 1990ರಲ್ಲಿ ಅವರು ಕೂಡ ಒಂದು ಸಂಕಲ್ಪ ಯಾತ್ರೆಯನ್ನು ಮಾಡ್ತಾರ. ಗುಜರಾತಿಂದ ಪ್ರಾರಂಭವಾಗಿ ಅಯೋಧ್ಯೆ ತನಕ ಕೂಡ ಸಂಕಲ್ಪ ಯಾತ್ರೆಯನ್ನು ಪ್ರಾರಂಭ ಮಾಡಂತ ಟೈಮಲ್ಲಿ ಅವ್ರು ಎಲ್ಲೆಲ್ಲಿಂದ ಹಾದು ಹೋಗ್ತಾರಂದ್ರೆ, ಗುಜರಾತ್, ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರಪ್ರದೇಶ, ಮಧ್ಯಪ್ರದೇಶ, ರಾಜಸ್ಥಾನ, ಡೆಲ್ಲಿ ಮತ್ತು ಬಿಹಾರ ಮತ್ತು ಉತ್ತರ ಪ್ರದೇಶದಿಂದ ಅಲ್ಲಿ ಹೋಗಿ ಒಂದು ಸಂಕಲ್ಪ ಯಾತ್ರೆಯನ್ನು ಪ್ರಾರಂಭ ಮಾಡಂತ ಸಂದರ್ಭದಲ್ಲಿ 1991ರಲ್ಲಿ ನಮ್ಮ ಲೋಕಸಭಾ ಸಂಸದರು ಎಷ್ಟು ಮಂದಿ ಇದ್ರು? ಕೇವಲ 35 ಲೋಕಸಭಾ ಸಂಸದರಿದ್ರು. ಆದ್ರೆ ಅವತ್ತು ಸಂಕಲ್ಪ ಯಾತ್ರೆ ಪ್ರಾರಂಭ ಮಾಡಿದ ನಂತರ ಅವತ್ತು 35ರಿಂದ ಲೋಕಸಭಾ ಸದಸ್ಯರು ಎಂಪಿಗಳಾಗಿ ಅವತ್ತು ಸಂಕಲ್ಪ ಯಾತ್ರೆ ಆದ ನಂತರ 120 ಮಂದಿ ಲೋಕಸಭಾ ಸದಸ್ಯರು ಆದರು. ಅದೇ ರೀತಿಯಲ್ಲಿ 1996ರಲ್ಲಿ ಅವತ್ತು 120 ಸ್ಥಾನಗಳು ಗೆದ್ದಂತ ಪಕ್ಷ 96ರಲ್ಲಿ ಸುಮಾರಾಗಿ 161 ಸ್ಥಾನಗಳು ಲೋಕಸಭಾ ಸದಸ್ಯರಾಗಿ ಅವತ್ತು ಸಂಕಲ್ಪ ಯಾತ್ರೆಯಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅದ್ವಾನಿಯವರು ಇಬ್ಬರು ಜೋಡಿನಿಂದ ಏನ್ ಸಂಕಲ್ಪ ಯಾತ್ರೆಯನ್ನು ಪ್ರಾರಂಭ ಮಾಡ್ತಾರೋ 1996ರಲ್ಲಿ ಸುಮಾರಾಗಿ 161 ಸ್ಥಾನಗಳು ಲೋಕಸಭಾ ಸದಸ್ಯ
ಸಾಹೇಬನವರು ಸನ್ಮಾನ್ಯ ಬೊಮ್ಮಾಯಿನವರು ಜನಸಂಕಲ್ಪ ಯಾತ್ರೆ ಇಲ್ಲಿಂದ ಏನು ಪ್ರಾರಂಭವನ್ನು ಮಾಡಿದರೋ ಅವರು 150 ಗುರಿಯನ್ನು ಇಟ್ಕೊಂಡಿದ್ದಾರೆ. 150 ಗುರಿ ಈ ಜನಸಂಕಲ್ಪ ಯಾತ್ರೆ ಮೂಲಕ ಅವರು 150,000 ಭಾರತೀಯ ಜನತಾ ಪಾರ್ಟಿ ಗೆಲ್ಲಬೇಕು ಅನ್ನೋ ಆಶೀರ್ವಾದ ಅವ್ರಿಗೆ ಸ್ಫೂರ್ತಿಯನ್ನು ತುಂಬಬೇಕು. 150,000 ಗೆಲ್ಲಬೇಕಾದ್ರೆ ಸುಲಭದ ಕೆಲಸ ಅಲ್ಲ. ಸನ್ಮಾನ ಈ ರಾಯಚೂರಿನಲ್ಲಿ ನನ್ನ ಸೋದರಾದಂತ ಸನ್ಮಾನ ಶಿವನಗೌಡರು ಅವರು ಪ್ರತಿಜ್ಞೆಯನ್ನು ಮಾಡಿದರು. 7 ವಿಧಾನಸಭಾ ಕ್ಷೇತ್ರದಲ್ಲಿ 5 ವಿಧಾನಸಭಾ ಕ್ಷೇತ್ರ ಭಾರತೀಯ ಜನತಾ ಪಾರ್ಟಿ ಬಾವುಟದ ಆರಂಭ ಕೆಲಸ ನಾವು ಮಾಡ್ತೀವನ್ನಂತ ಸಂಕಲ್ಪ ಹೊತ್ತಿದ್ರು. ನಾನು ವಿನಂತಿಯನ್ನು ಮಾಡಿದಂತ ಎಲ್ಲರೂ ಕೂಡ ತಿಪ್ಪಲ್ರಾಜ್ ಅವಾಲ್ದಾರ್ ಅವರು ಬಹಳಷ್ಟು ಒಳ್ಳೆ ವ್ಯಕ್ತಿ. 5 ಕಾಲ ಶಾಸಕರಾಗಿ ಮಾಡಿ ಇಡೀ ರಾಜ್ಯದಲ್ಲಿ ಜನಪ್ರಿಯತೆಯನ್ನು ಗಳಿಸ್ಕೊಂಡಿದ್ದಾನ. ತಿಪ್ಪಲ್ರಾಜ್ ಅವಾಲ್ದಾರ್ ಅವರು ನಮ್ಮ ಭಾರತೀಯ ಎಸ್ಟಿ ಮೋರ್ಚಾದ ಅವರ ಅಧ್ಯಕ್ಷರು. ಈ ಮೀಸಲಾತಿ ವಿಚಾರ ಬರುವಂತ ಸಂದರ್ಭದಲ್ಲಿ ಸನ್ಮಾನ್ಯ ಯಡಿಯೂರಪ್ಪ ಅವರತ್ರ ಸನ್ಮಾನ್ಯ ಬೊಮ್ಮಾಯಿಗಳ ಹತ್ರ ಅಣ್ಣವರೇ ಏನು ಮಾಡ್ತಾರೆ ಗೊತ್ತಿಲ್ಲ. ಬಹಳ ಸರಳವಾದಂತ ವ್ಯಕ್ತಿ. ಯಾರು ಕಾಲು ಹಿಡ್ಕೊಂತಾರೆ ಹಂಗೆ ಹಿಡ್ಕೊಂತಾರೆ ಯಾವ್ದು ಕೂಡ ಸೊಕ್ಕು ಅಹಂಕಾರ ಏನಿಲ್ಲ. ಬಹಳ ಸರಳವಾದಂತ ವ್ಯಕ್ತಿ. ಅಂತ ವ್ಯಕ್ತಿನ ಇವತ್ತು 150,000 ಗೆಲ್ಲಬೇಕಾದ್ರೆ ನನ್ನ ಸೋದರದಂತ ತಿಪ್ಪ ಅವಲ್ದಾರರಿಲ್ಲ. ಈ ರೈಚೂರು ಗ್ರಾಮಾಂತರ ಕ್ಷೇತ್ರದಿಂದ ಕಲಿಸ್ಕೋಬೇಕಲ್ಲ. 150,000 ಗೆಲ್ಲಬೇಕು. ಸನ್ಮಾನ್ಯ ಯಡಿಯೂರಪ್ಪನವರು ಮತ್ತು ಬೊಮ್ಮಾಯಿನವರ ಜೋಡಿಯಲ್ಲಿ ಯಾವ ರೀತಿ ಅಟಲ್ ಬಿಹಾರಿ ವಾಜಪೇಯಿ ಅದ್ವಾನಿಯವರ ಜೋಡಿತ್ತೋ, ಯಾವ ರೀತಿ ನರೇಂದ್ರ ಮೋದಿಜಿಯವರ ಅಮಿತ್ ಶಾ ಜೋಡಿತ್ತೋ ಅದೇ ರೀತಿ ನಮ್ಮ ಜೋಡಿ ಸನ್ಮಾನ್ಯ ಬೊಮ್ಮಾಯಿನವರು ಇವತ್ತು ನಮ್ಮ ಯಡಿಯೂರಪ್ಪರಾಗಿದ್ದಾರ. ಆ ಜೋಡಿಯಲ್ಲಿ 150,000 ಗೆಲ್ಲಬೇಕಾದ್ರೆ ತಿಪ್ಪಲ್ರಾಜ್ ಅವಲ್ದಾರ್ ಅವರುಗಳ ಗೆಲ್ಲಬೇಕಿದ್ದಲ್ಲಿ ತಮ್ಮನ್ನೆಲ್ಲರೂ ಕೈ ಮುಗಿದ ನಾನು ವಿನಂತಿಯನ್ನು ಮಾಡಿಕೊಂತೀನಿ. ಇವತ್ತು ತಮ್ಮೆಲ್ಲರನ್ನೂ ವಿನಂತಿಯನ್ನು ಮಾಡ್ಕೊಂತೀನಿ. ಇವತ್ತು ಅನೇಕ ಕಾಂಗ್ರೆಸ್ಸಿನ ನಾಯಕರೆಲ್ಲರೂ ಕೂಡ ಇವತ್ತು ಕಾಂಗ್ರೆಸ್ ಜೋಡ ಅನ್ನಂತ ಯಾತ್ರೆಗಳನ್ನು ಮಾಡ್ಕೊಂತ ಬರ್ತಾ ಇದ್ದಾರೆ. ಸ್ವಾಮಿ ಕಾಂಗ್ರೆಸ್ ಅವರಿಗೆ ನಾನು ಕೇಳ್ಕೊಂತೀನಿ, ನಾನು ತಮ್ಮೆಲ್ಲರೂ ಕೂಡ ಇವತ್ತು 100 ಯಾತ್ರೆಗಳನ್ನು ಮಾಡ್ಕೊಂತ ಬನ್ನಿ. 100 ಯಾತ್ರೆಗಳನ್ನು ಮಾಡ್ಕೊಂತ ಬನ್ನಿ. ನಮ್ಮ ಓಟ 150 ಸ್ಪೀಡ್ ಓಡ್ತಾ ಇದ್ದೀವಿ. ಸ್ಪೀಡ್ ಓಡ್ತಾ ಇದ್ದೀವಿ 150 ಸ್ಪೀಡ್ನಲ್ಲಿ. ಇದೇನಂತ ಸನ್ಮಾನ ಯಡಿಯೂರಪ್ಪನ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಭೀಷ್ಮತ್ರ ಮಾರ್ಗದರ್ಶನ ಮಾಡ್ತಾರ. ಮಹಾಭಾರತದಲ್ಲಿ ಭೀಷ್ಮ ಇರ್ತಾನಲ್ಲ, ಆ ರೀತಿ ಭೀಷ್ಮ ಸ್ಥಾನದಲ್ಲಿ ಸನ್ಮಾನ ಯಡಿಯೂರಪ್ಪ ಕುಂತಾರ. ನಾನು ರಾಜಮೌಳಿ ಶಿವಗೌಡ ನಾಯಕರವರು ಶಿವರಾಜ್ ಪಾಟೀಲ್ ಅವರು ನಾವೆಲ್ಲರೂ ಓಡಿದ್ರೆ ನಾವು ಕಡಬಡ ಓಡ್ತೀವಿ. ಎಷ್ಟು ಓಡ್ತೀವಿ ಅಂದ್ರೆ 150 ಗುರಿ ಮುಟ್ಟಬೇಕು. 150 ಗುರಿ ಮುಟ್ಟಬೇಕಾದ್ರೆ ಕಾಂಗ್ರೆಸ್ ಅವರು 100 ಈ ಕಾಂಗ್ರೆಸ್ ಜೋಡೆ ಹತ್ರ ಬಂದ್ರೆ ಕೂಡ ನಮ್ಮ ಓಟ ಏನಿದ್ರು 150 ಸ್ಥಾನಗಳಿಗೆ ಮುಟ್ಕೊಳ್ತೀವಿ ಅಂತ ಮಾತನಾಡ್ತೀವಿ. ಅದಕ್ಕೋಸ್ಕರವಾಗಿ ಸನ್ಮಾನ್ ಯಡಿಯೂರಪ್ಪನ ಬಹಳಷ್ಟು ಸಲ ನಾನು ನೋಡಿದ್ದೀನಿ. ಮನುಷ್ಯ ಒಂದು ಸೌಮ್ಯದ ವ್ಯಕ್ತಿ. ಒಬ್ಬ ಜೀವನದಲ್ಲಿ ಅವರು ಲಿಂಗಾಯತ ಸಮುದಾಯದಲ್ಲಿ ನೋಡ್ತಿದ್ರೆ ಕೂಡ ನಮ್ಮ ಜನ ಸಮುದಾಯದ ಸಲುವಾಗಿ ಅನೇಕ ಪರಿಶ್ರಮ 40 ವರ್ಷಗಳಿಂದ ಅವರ ಜೀವನವನ್ನೇ ತ್ಯಾಗವನ್ನು ಮಾಡಿದ ಮೂಲಕ 40 ವರ್ಷಗಳಿಂದ ನಮಗೋಸ್ಕರವಾಗಿ ಹೋರಾಟ ಮಾಡಿಕೊಂಡು ಅನೇಕ ಕಷ್ಟಗಳನ್ನು ಪಡೆದುಕೊಂಡು ಭಾರತೀಯ ಜನತಾ ಪಾರ್ಟಿ 2 ಸ್ಥಾನಗಳಿಂದ 2 ಸ್ಥಾನಗಳು 2 ಮಂದಿ ಎಂಎಲ್ಎಗಳಿಂದ 121 ಸ್ಥಾನಗಳು ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿ ಬಂದಿದೆ ಅಂದ್ರೆ ಅದು ಯಡಿಯೂರಪ್ಪನ ಕಾರಣ ಅನ್ನಂತ ಮಾತನ್ನು ಹೇಳ್ಬೇಕು. ಯಡಿಯೂರಪ್ಪ ಅನೇಕ ಸಾರಿ ನಾನು ಕೇಳ್ತಾ ಇದ್ದೆ ಇವತ್ತು ಯಡಿಯೂರಪ್ಪ ನನಗೆ ಹೊಸಬೇ ನನ್ನ 1981 ಹಿಂದೆಗಡೆ ನಾನು ನೋಡ್ಕೊಂತ ಬಂದಿದ್ದೆ. ಈ ಭಾಗದಲ್ಲಿ ಅನೇಕ ಸಾರಿ ನಾನು ಪ್ರವೇಶನ ಅನೇಕ ಬಾರಿ ಅವ್ರ ಜೊತೆಯಲ್ಲಿ ನಾನು ಓಡಾಡಿದ್ದೀನಿ. ಓಡಾಡಿದಂತ ಟೈಮಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಹೈದರಾಬಾದ್ ಕರ್ನಾಟಕ ಏನಿದನೋ ಇಲ್ಲೆಲ್ಲ ಕೂಡ ಎಸ್ಸಿ ಎಸ್ಟಿ ಮಂದಿ ಜಾಸ್ತಿ ಬೇರೆ ಜಾತಿಯವರು ಇದರ ನಮ್ಮೆಲ್ಲರೂ ಕೂಡ ಬಹಳ ಪ್ರೀತಿಯಿಂದ ನೋಡ್ಕೊಂತಾರ. ಬೇರೆ ಲಿಂಗಾಯತರು ಬ್ರಾಹ್ಮಣರು ಎಲ್ಲರೂ ಕೂಡ ನಮ್ಮ ಜೋಶಿ ಕೂಡ ನಮ್ಮನ್ನು ಬಹಳ ಪ್ರೀತಿಯಿಂದ ನೋಡ್ಕೊಂತಾನೆ. ಯಾಕಂದ್ರೆ ಅನೇಕ ಸಮುದಾಯಗಳು ಇದ್ರೆ ಕೂಡ ನನ್ನ ಸಮುದಾಯಕ್ಕೆ ಹೇಳ್ತಾ ಇತ್ತು ಮೀಸಲಾತಿ ಯಾವತ್ತು ಕೊಡ್ತೀರಿ, ಮೀಸಲಾತಿ ಯಾವತ್ತು ಕೊಡ್ತೀರಿ ಅಂತೇಳಿ. ಆದ್ರೆ ಮೀಸಲಾತಿ ಯಾವ ಸರ್
ನಿಮ್ಮೆಲ್ಲರೂ ಯೋಚನೆ ಮಾಡಿ, ಕಾಂಗ್ರೆಸ್ ಸರ್ಕಾರ ಬಂದಂತ ಟೈಮಲ್ಲಿ 2017ರಲ್ಲಿ ಕೂಡ ಸನ್ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ರು. ಏನೇ ಹಾಯ ಹಿಂದುಳಿದಂತ ಮುಖವಾಡ ಹಿಡ್ಕೊಂಡು ಹಿಂದುಳಿದಂತ ಜಾತಿಗಳನ್ನು ಹೈದ ಮೂಲಕ ಅವರೇನೋ ಮದುವೆ ಮಾಡಿದ್ರೆ ಪರಿಶುದ್ಧ ಜಾತಿ ಪರಿಶುದ್ಧ ಪಗಡಿಗಳು ಮೀಸಲಾತಿ ಕೊಡಬಹುದಾಗಿತ್ತು. ಆದ್ರೆ ಅವತ್ತು ಕೊಟ್ಟೆ ಕೊಡಲಾಕ ಆಗಲಿಲ್ಲ. ಆದ್ರೆ ಅಹಿಂದ ಅನ್ನಂತದ್ದು ಆ ವರ್ಗವನ್ನು ಹಿಡ್ಕೊಂಡು ನಮ್ಮೆಲ್ಲ ಸಮುದಾಯಗಳನ್ನ ಬಳಸ್ಕೊಂಡ್ರು. ಆದ್ರೆ ಭಾರತೀಯ ಜನತಾ ಪಾರ್ಟಿ ಯಾವತ್ತು ಕೂಡ ನಮ್ಮ ಮಾತು, ಭಾರತೀಯ ಜನತಾ ಪಾರ್ಟಿ ಮಾತು ನಮ್ಮ ಸರ್ಕಾರ ಬಂದಂತ ಟೈಮಲ್ಲಿ ನಾವು ಮೀಸಲಾತಿ ಕೊಡ್ತೀವಿ ಮಾತನ್ನು ಘಂಟಾಘೋಷವಾಗಿ ಹೇಳಿದ್ವಿ, ಘಂಟಾಘೋಷವಾಗಿ ಹೇಳಿದ್ವಿ. ಇಡೀ ರಾಜ್ಯದಲ್ಲಿ ಎಲ್ಲರೂ ಕಾಂಗ್ರೆಸ್ ಪಾರ್ಟಿ ನಮ್ಮ ವಿರೋಧಿಗಳೆಲ್ಲ ಕೂಡ ಮೀಸಲಾತಿ ಕೊಡಕ್ ಆಗದ ಆಗದ ಅಂತಿದ್ರು. ನಾವು ಯಾವತ್ತನ್ನ ಎದುರಿದೀವ ಮೀಸಲಾತಿ ವಿಚಾರ ಸಾವಿರ ಮಂದಿ ಕೇಳಿದ್ರು ಕೂಡ ನಾವು ಕೊಡ್ತೀವನ್ನಂತ ಮಾತನ್ನೇ ಹೇಳ್ಕೊಂತ ಬಂದ್ವಿ. ಯಾವತ್ತು ಕೂಡ ಎಲ್ಲಿಲ್ಲ ಕೊಡೋರು ಬಸವರಾಜ ಬೊಮ್ಮಾಯಿ ಅವರು ಮೀಸಲಾತಿ ವಿಚಾರದಲ್ಲಿ ಯಾವತ್ತು ನಿಂತು ಸರಿಲ್ಲ. ಈ ರಾಮನಂತ ವ್ಯಕ್ತಿ ಕೂಡ ಇವತ್ತು ನಿಂತು ಸರಿಲ್ಲ. ಇವತ್ತು ಯೋಚನೆ ಮಾಡಿ 2008-2009ರಲ್ಲಿ ಅವತ್ತು ಯಾರು ಮುಖ್ಯಮಂತ್ರಿ ಇದ್ರು? ಸರ್ಮನ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ರು. 2008-2009ರಲ್ಲಿ ನಾನು ಮತ್ತು ನಮ್ಮ ಅವತ್ತಿನ ಮಂತ್ರಿಗಳಾಗಿದ್ದಂತ ನೀರಾವರಿ ಮಂತ್ರಿಗಳಂತ ಬಸವರಾಜ ಬೊಮ್ಮಾಯಿನವರು, ನಮ್ಮ ಶಿವಗೌಡ ನಾಯಕರವರು, ನಮ್ಮ ರಾಜೀವ್ಗೌಡ, ನಾವೆಲ್ಲರೂ ಹೋಗಿ ಕೇಳಿದ್ವಿ, ಸ್ವಾಮಿ ನಮ್ಮ ಜನಸಂಖ್ಯೆ 50 ಲಕ್ಷ ಹತ್ತಿರಿದೆ, ದಯವಿಟ್ಟು ನೀನು ಋಣೆ ಆಗಿರ್ತೀವಿ, ವಾಲ್ಮೀಕಿ ಜಯಂತಿ ಅದು ಸರ್ಕಾರಿ ಜಯಂತಿಯನ್ನು ಮಾಡಬೇಕಂದ್ರೆ ಯಾರು ಈ ಪುಣ್ಯಾತ್ಮ ಮಾಡಿದ, ಈ ಪುಣ್ಯಾತ್ಮ ಮಾಡಿದ ಅವತ್ತು ಜಾತಿ ನೋಡಿದ್ನ, ಜಾತಿ ನೋಡ್ಲಿಲ್ಲ ಅವತ್ತು. ಏ ರಾಮನು ಹೋಗಪ್ಪ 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 ನೀನು ಹೋದ್ರೆ ಮಾಡ್ತೀವಿ ಹೋಗ್ಸ್ಕೊಂಡ್ರೆ ನಡಿ ನಡಿ ನಾ ಮಾಡ್ತೀನಿ ನಡಿ ಅಂತೇಳಿ ಮಾಡಿಕೊಟ್ಟ ಮನುಷ್ಯ ಅವತ್ತಿನ ಅನ್ಕೊಂಡಿದ್ರೇನ. ಇವಾಗ ಯೋಚಿಸಿದ್ ಮಾಡಿ ವಾಲ್ಮೀಕಿ ಸಮುದಾಯಕ್ಕೆ ಇವತ್ತು ಆರ್ಥಿಕವಾಗಿ ಮುಂದಕ್ಕೆ ಬರಬೇಕಾದಂತ ಕಾರಣದಿಂದ ವಾಲ್ಮೀಕಿ ಅಭಿವೃದ್ಧಿ ನಿಗಮವನ್ನು ಮಾಡಿದ್ರು, ವಾಲ್ಮೀಕಿ ಅಭಿವೃದ್ಧಿ ನಿಗಮವನ್ನು ಮಾಡಿದ್ರು. ಸನ್ಮಾನ ಯಡಿಯೂರಪ್ಪನವರು ವಾಲ್ಮೀಕಿ ಜಯಂತ್ಯೋತ್ಸವ ಮಾಡಿದ್ರು, ವಾಲ್ಮೀಕಿ ನಿಗಮಗಳನ್ನ ಮಾಡಿದ್ರು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಿಗಳ ಸಭಾಗಿ ನಮ್ಮೆಲ್ಲರೂ ಆರ್ಥಿಕವಾಗಿ ಅಭಿವೃದ್ಧಿ ಆಗಬೇಕಾದಂತ ಕಾರಣದಿಂದ ಅನೇಕ ಸಹಾಯವನ್ನು ಮಾಡಿದಂತ ಕೆಲಸ ಮಾಡಿದ್ರು. ಆದ್ರೆ ನಾನು ಕೇಳ್ತೀನಿ 10 ವರ್ಷಗಳಿಂದ ನಿಮ್ಮ ಸರ್ಕಾರ ಇತ್ತಲ್ಲ ಸ್ವಾಮಿ, ನೀವೇನ್ ಮಾಡ್ತಿದ್ರಿ? ಇವತ್ತೇನಂದ್ರೆ ನಿನ್ನೆ ಬಂದು ಮೊನ್ನೆ ಬಂದು ನಮ್ಮ ಮುಖ್ಯಮಂತ್ರಿಗಳ ಬಗ್ಗೆ ಆರ್ಎಸ್ಎಸ್ ಕೈಗೊಂಬೆ ಅಂತೀರಲ್ಲ, ನೀವು ಕಾಂಗ್ರೆಸ್ ಪಕ್ಷದ ಬೊಗಿರ್ಯಾ ಬೊಗಿರ್ಯಾ? ನೀವು ನಮ್ಮ ಆರ್ಎಸ್ಎಸ್ ಬಗ್ಗೆ ಮಾತಾಡ್ತೀರಿ? ನಿಮ್ ಸಿದ್ದರಾಮಯ್ಯ ನೀವೇನ ಇವತ್ತು ಕಾಂಗ್ರೆಸ್ ಪಕ್ಷದ ಬೊಗರಿಂದಲೇ ಆಡ್ತಾ ಇದೀ? ಅವ್ರ ಕೈ ಚೀಲ ಹತ್ರ ಇವತ್ತು ದಿಲ್ಲಿ ನಾಯಕರ ಗುಲಾಮರಾಗಿ ಇವತ್ತು ಕೆಲಸ ಮಾಡ್ತಾ ಇದೀರಿ? ನಮಗೆ ಮಾತಾಡ್ತೀವಿ ನಮ್ಮ ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡ್ತಿರ್ತಾವು ಸ್ವಾಮಿ. ನಮ್ಮ ಸರ್ಕಾರ ಇವತ್ತು ಅವತ್ತಿನ ಕಾಲದಲ್ಲಿ ಯಡಿಯೂರಪ್ಪ ಅವರು ಮಾಡಿದ್ರೆ ಎರಡು ಕೆಲಸ, ನಂತರ ದಿನಗಳಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ನಾವು ನೆನಪು ಮಾಡ್ಕೋಬೇಕು. ಅಟಲ್ ಬಿಹಾರಿ ವಾಜಪೇಯಿ ಅವತ್ತು ದೇಶದಲ್ಲಿ ಪ್ರಧಾನಮಂತ್ರಿ ಇದ್ದಂತ ಟೈಮಲ್ಲಿ ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಿಗಳ ಸಮಾಜ ಕಲ್ಯಾಣದಲ್ಲಿ ಏನಿತ್ತು ಆ ಸಮಾಜ ಕಲ್ಯಾಣದಲ್ಲಿ ನಮ್ಮ ವಾಲ್ಮೀಕಿ ಬಂಧುಗಳ ಸೇರಿಕೊಂಡಿದ್ವಿ. ರಾಮ್ಗೌರೇ ಅಟಲ್ ಬಿಹಾರಿ ವಾಜಪೇಯಿ ನಿಮ್ಮ ಸಮುದಾಯಕ್ಕೆ ಮಂತ್ರಿ ಮಾಡಿದ್ರು, ನಿಮ್ಮ ಸಮುದಾಯದ್ರಿಗಿನ ನಾವು 51-54 ಜಾತಿಗಳು ಬರ್ತೀವಿ. ಆ 54 ಜಾತಿಗಳಿಗೆ ದೇಶದಲ್ಲಿ ಅನೇಕ ಜಾತಿಗಳು ಬರ್ತಾವ, ಅವ್ರಿಗೆ ಒಂದು ಮಂತ್ರಿ ಮಾಡಿದ್ರು. ಸನ್ಮಾನ್ಯ ಯಡಿಯೂರಪ್ಪ ಆಶೀರ್ವಾದದಿಂದ ಮುಖ್ಯಮಂತ್ರಿಗಳಾದ ನಂತರ ನನ್ನ ಕರೆದ್ರು, ರಾಮ್ಲೋರೇ ಬರಬೇಕು ರಾಮ್ಲೋರೇ ಬರಬೇಕಂತೇಳಿ ಕರೆದು ಕ್ಯಾಬಿನೆಟ್ ಅಲ್ಲಿ ಕೂತು, ರಾಮ್ಲು ನಿನ್ನ ಸಮುದಾಯಕ್ಕೆ ಸಹಾಯ ಮಾಡ್ತೀರಪ್ಪ, ಏನ್ ಸಹಾಯ ಮಾಡ್ತೀರಿ ಸರ್? ರಾಮ್ಲು ನಿನ್ನ ಸಮುದಾಯವ್ರು ಕೇಳ್ತಿದ್ರಲ್ಲ, ನಮಗೆ ಏನು ಸಮಾಜ ಕಲ್ಯಾಣ ಇಲಾಖೆದಲ್ಲಿ ಏನಿದನೋ ವಾಲ್ಮೀಕಿ ಜನಾಂಗದ ಏನು ಇವತ್ತು ನಮ್ಮ ಸಮುದಾಯ ಏನಿದನೋ ಅದು ತೆಗೆದು ಬೇರೆ ಸಚಿವಾಲಯ ಮಾಡ್ತಿದ್ರೆ ಅದಕ್ಕೆ ಮಿನಿಸ್ಟ್ರಿ ಮಾಡ್ಕೊಡ್ತಿದ್ರು, ರಾಮ್ಲು ಈ ಸಮಾಜ ಕಲ್ಯಾಣದಿಂದ ಬೇರ್ಪಡಿಸ್ತೀನಿ ಅಂದ್ರೆ ಅವತ್ತು ಮೊದಲನೇ ಕ್ಯಾಬಿನೆಟ್ನಲ್ಲಿ ನನ್ನ ಸೋದರಾದಂತ ಈ ರಾಜ್ಯದ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿನವರು ಅವರು ಅವತ್ತು ನಮಗೆ ವಿಶೇಷವಾದಂತಹ ಸಚಿವಾಲಯ ಒಂದು ಮಿನಿಸ್ಟರ್ ಮಾಡ್ಕೊಡಂತ ಕೆಲಸ ಮಾಡ್ತಾರ, ಆ ಮಿನಿಸ್ಟ್ರಿಗೆ ಮೊದಲನೇ ಮಂತ್ರಿ ಈ ವಾಲ್ಮೀಕಿ ಶ್ರೀರಾಮ್ಲು ವಾಲ್ಮೀಕಿ ಶ್ರೀರಾಮ್ಲು ವಾಲ್ಮೀಕಿ ಶ್ರೀರಾಮ್ ನೋಡಿ ಎಷ್ಟು ಒಳ್ಳೆ ಕೆಲಸ ಮಾಡಿ. ಇವತ್ತು ಈ ಶ್ರೀರಾಮ್ಲು ನಿಮ್ಮೆಲ್ಲರ ಆಶೀರ್ವಾದದಿಂದ ನಿಮ್ಮೆಲ್ಲರ ಪರಿಶ್ರಮದಿಂದ ಮೀಸಲಾತಿ
ಯಾರನ್ನಾಗ್ಲಿ ನೋಡ್ರಿ 3% 7% ಮಾಡಕ್ ಆಗುತ್ತೆ ಅನ್ರಿ. ನೋಡ್ರಿ ಒಂದ್ಸರಿ ಯೋಚನೆ ಮಾಡಿ, ಆ ಮನುಷ್ಯ ಎಷ್ಟು ದೊಡ್ಡ ಮಹಾತ್ಮ, ಒಂದ್ಸರಿ ಯೋಚನೆ ಮಾಡಿ ನೋಡ್ರಿ ಹೆಂಗಿದೆ ನೋಡ್ರಿ ಆ ಮನುಷ್ಯ ಎಷ್ಟು ಸರಳವಾಗಿದೆ, ಸರಳವಾಗಿದೆ ನೋಡ್ರಿ. ಹಂಗಿದ್ರಿ ತುಂಬಿದೆ, ತುಂಬಿದ ಕೊಡಗಳು ತುಳ್ಕಲ್ಲ, ಇನ್ನ ತುಂಬಿದ ಕೊಡಗಳು ತುಳ್ಕಲ್ಲ ನೋಡ್ರಿ. ಮೂರ್ತಿ ಚಿಕ್ಕದಾದ್ರೂ ಕೂಡ, ಮೂರ್ತಿ ಚಿಕ್ಕದಾದ್ರೂ ಕೂಡ ಕೀರ್ತಿ ದೊಡ್ಡದ್ರಿ. ಬಹಳ ದೊಡ್ಡ ಮನುಷ್ಯ, ದೊಡ್ಡ ಮನುಷ್ಯ ಅಂತ ಬರ್ತೀನ ಅಂದ್ಬಿಟ್ಟು ನನ್ನ ಜೀವನದಲ್ಲಿ ನೋಡಕ್ ಆಗ್ಲಿಲ್ಲ. ನೀವು ನಾನು ರಾಜಕಾರಣದಲ್ಲಿ ಇರ್ತೀನಿ ಗೊತ್ತಿಲ್ಲ, ನನ್ ಮುಂದಕ್ಕೆ ರಾಜಕಾರಣ ಮಾಡ್ತಿಲ್ಲ ಗೊತ್ತಿಲ್ಲ, ಆದ್ರೆ ಈ ರಾಜ್ಯದ ಮುಖ್ಯಮಂತ್ರಿ ಅಂತ ಬಸವರಾಜ ಬೊಮ್ಮಾಯಿನವರು ಪರಿಶಿಷ್ಟ ಜಾತಿಗಳಿಗೆ 8% ಜಾಸ್ತಿ ಮಾಡಿ 17% ಮೀಸಲಾತಿ ಮಾಡಿದಲ್ಲಿ ಯಾವ ಕಾಂಗ್ರೆಸ್ ಯಾವ ಸರ್ಕಾರ ಮಾಡಿದಲ್ಲಿ ಶಿವನಗೌಡ ನಾಯಕ್ ಅವರೇ, ರಾಜುಗೌಡ ಅವರೇ, ರವಿ
ರವಿ ಕುಮಾರ್ ಅವರೇ, ಈ ಭಾಗದ ಜನಪ್ರಿಯ ಮುಖಂಡರಾದಂತ ತಿಪ್ಪರಾಜ್ ಅವಂತಾರ್ ಅವರೇ, ಮಾನಪ್ಪ ವಜ್ಜಲ್ ಅವರೇ, ರಮಾನಂದ ಯಾದವ್ ಜಿಲ್ಲಾ ಅಧ್ಯಕ್ಷರೇ, ವೇದಿಕೆ ಮೇಲೆ ಉಪಸ್ಥಿತರಂತ ಉಳಿದೆಲ್ಲ ಹಿರಿಯ ಮುಖಂಡರೇ, ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿರುವಂತ ಆತ್ಮೀಯ ನನ್ನ ಅಣ್ಣ ತಮ್ಮಂದಿರೇ, ತಾಯಂದಿರೇ, ಮಾಧ್ಯಮದ ಸ್ನೇಹಿತರೆ, ಈಗಾಗಲೇ ಎಲ್ಲರೂ ಸಲಹೆ ಕೊಟ್ಟಂತೆ ಇಂತಾನೆ ನಾನು ಮುಖ್ಯಮಂತ್ರಿ ಜೊತೆ ಮಾತನಾಡಿದ್ದೇನೆ. ನಾನು ನಮ್ಮ ಶಾಸಕರಿಗೆ ಮಂತ್ರಿಗಳಿಗೆ ಹೇಳಕ್ಕೆ ಇಚ್ಛೆ ಪಡ್ತೇನೆ, ನಿಮಗೆ ಏನ್ ಸಂಸ್ಥೆ ರಾಜ ಕೊಟ್ರೆ 5 ಕ್ಷೇತ್ರ ಗೆಲ್ಲಿಸ್ಕೊಡ್ತೀವಿ ಅಂತ ಭರವಸೆಯನ್ನ ಕೊಟ್ಟಿದ್ದೀರಾ? ಬೊಮ್ಮಾಯಿ ಅವರು ಘೋಷಣೆ ಮಾಡೋರಿದ್ದಾರೆ, ಬೇರೆ ಎಲ್ಲ ಕಡೆ ಕೊಡೋದನ್ನ ನಿಲ್ಲಿಸಿ ನಮ್ಮ ರಾಯಚೂರು ಜಿಲ್ಲೆಗೆ ಏನ್ ಸಂಸ್ಥೆಯನ್ನು ಕೊಡೋದಕ್ಕೆ ತೀರ್ಮಾನ ತಗೊಳ್ತೇವೆ. ಆದರೆ ಅದಕ್ಕೆ ತಕ್ಕಂತೆ 7 ಕ್ಷೇತ್ರದಲ್ಲಿ 5 ವಿಧಾನಸಭಾ ಕ್ಷೇತ್ರವನ್ನ ಗೆಲ್ಲಿಸ್ಕೊಡ್ಬೇಕು ಅನ್ನೋ ಭರವಸೆಯನ್ನು ಏನ್ ಕೊಟ್ಟಿದ್ದೀರಾ ಅದನ್ನ ಕಾರ್ಯರೂಪಕ್ಕೆ ತರಬೇಕು ಅಂತ ವಿನಂತಿಯನ್ನು ಮಾಡ್ತೇನೆ. ಮಾನ್ಯ ತಿಪ್ಪರಾಜು ದೊಡ್ಡ ಅಂತರದಲ್ಲಿ ಅವರನ್ನು ಈ ಚುನಾವಣೆಯಲ್ಲಿ ಗೆಲ್ಲಿಸ್ತೀರಾ ಅಂತ ವಿಶ್ವಾಸ ನನಗಿದೆ. ಇವತ್ತು ನಾನು ನಿಮ್ಮಲ್ಲಿ ವಿನಂತಿಯನ್ನು ಮಾಡ್ತೇನೆ, ದೇಶದ 73% ಜನ ನರೇಂದ್ರ ಮೋದಿಯವರ ಪರವಾಗಿದ್ದಾರೆ ಅನ್ನುವಂತಹದ್ದು ಸರ್ವೆ ನಲ್ಲಿ ಸಿಕ್ಕಿದೆ. ಇಡೀ ಪ್ರಪಂಚದಲ್ಲೇ ಅಗ್ರಗಣ್ಯ ನಾಯಕ ನಮ್ಮ ನರೇಂದ್ರ ಮೋದಿ, ಪ್ರಧಾನಿ ನರೇಂದ್ರ ಮೋದಿಜಿಯವರು. ಇವತ್ತು ನಾನು ನಿಮ್ಮಲ್ಲಿ ವಿನಂತಿಯನ್ನು ಮಾಡ್ತೇನೆ, ಯಾವ ಸಿದ್ದರಾಮಯ್ಯ ಶಿವಕುಮಾರ್ ತಲೆ ತಿರುಕರಂತೆ ಮಾತನಾಡ್ತಾ ಇದ್ದಾರೆ, ನಾವು ಅಧಿಕಾರಕ್ಕೆ ಬಂದೇ ಬಿಟ್ಟಿದ್ದೇವೆ ಅನ್ನೋ ರೀತಿಯಲ್ಲಿ ನಾನು ಅವ್ರಿಗೆ ಹೇಳ್ತೇನೆ. ಈ ಸುಕ್ಷೇತ್ರ ರಾಯರ ಮಠದ ಸುತ್ತ ಇರುವಂತಹ ಬಂಧುಗಳ ಪರವಾಗಿ ಹೇಳ್ತೇನೆ, ಭಾರತೀಯ ಜನತಾ ಪಾರ್ಟಿ ಬೊಮ್ಮಾಯಿ ಮತ್ತು ಇತರ ನಾಯಕರ ನೇತೃತ್ವದಲ್ಲಿ ಈ ಬಾರಿ 150 ಹೆಚ್ಚು ಕ್ಷೇತ್ರವನ್ನು ಗೆದ್ದು ಕರ್ನಾಟಕದಲ್ಲಿ ಬಿಜೆಪಿಯನ್ನು ಅಧಿಕಾರಕ್ಕೆ ತರುವಂತಹ ನಿಶ್ಚಿತ. ಇದನ್ನ ತಡೆಯೋದಕ್ಕೆ ಯಾವ ಶಕ್ತಿಯಿಂದ ಸಾಧ್ಯ ಇಲ್ಲ ಅನ್ನುವಂತ ಮಾತು ನಿಮಗೆಲ್ಲರಿಗೂ ಇಚ್ಛೆ ಪಡ್ತೇನೆ ಬಂಧುಗಳೇ. ಇವತ್ತು ಒಂದು ಮಾತು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ, ದಯಮಾಡಿ ಗಮನಿಸಿ. ವಿಧಾನಸಭೆಯ ಮಾಜಿ ಅಧ್ಯಕ್ಷರು ರಮೇಶ್ ಕುಮಾರ್ ಅವರು ಇತ್ತೀಚೆಗೆ ಕಾಂಗ್ರೆಸ್ ನಾಯಕರು ಗಾಂಧಿ ಕುಟುಂಬದವರು ಅವರ ಹೆಸರನ್ನ ಹೇಳಿಕೊಂಡು 3-4 ತಲೆಮಾರುಗಳಿಗೆ ಆದಷ್ಟು ಸಂಪತ್ತನ್ನ ಅಕ್ರಮವಾಗಿ ಗಳಿಸಿದ್ದೇವೆ, ಅವರ ಋಣವನ್ನು ತೀರಿಸಬೇಕು ಅನ್ನೋ ಮಾತನ್ನ ಮಾನ್ಯ ವಿಧಾನಸಭೆಯ ಹಿಂದಿನ ಅಧ್ಯಕ್ಷ ಆದಂತ ರಮೇಶ್ ಕುಮಾರ್ ಅವರು ಹೇಳಿದ್ದಾರೆ. ಅಂದ್ರೆ ಅರ್ಥ ಏನು? ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷಗಳಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿದ್ದಾಗ ಸರ್ಕಾರದ ಖಜಾನೆಯನ್ನು ಲೂಟಿ ಮಾಡುವಂತ ಅಗಲು ತರೋಡೆಯಲ್ಲಿ ನೀವು ನಿರತರಾಗಿದ್ರಿ ಅನ್ನೋದನ್ನ ನೀವೇ ಹೇಳ್ಕೊಂಡಿದ್ದೀರಾ. ರಮೇಶ್ ಕುಮಾರ್ ಹೇಳಿದ ಮಾತಿಗೆ ಪಾದಯಾತ್ರೆ ಮಾಡ್ತಿರೋ ರಾಹುಲ್ ಗಾಂಧಿನೂ ಅದನ್ನು ವಿರೋಧ ಮಾಡಿಲ್ಲ, ಸೋನಿಯಾ ಗಾಂಧಿನೂ ಅದನ್ನು ವಿರೋಧ ಮಾಡಿಲ್ಲ. ಅದರ ಅರ್ಥ ಏನು? ನೀವು ಅಧಿಕಾರಕ್ಕೆ ಬಂದ ಮೇಲೆ ಜನ ಕೊಟ್ಟಂತ ತೆರಿಗೆ ಹಣವನ್ನ ಅಭಿವೃದ್ಧಿ ಕಾರ್ಯಕ್ಕೆ ಉಪಯೋಗಿಸ್ತೇನೆ, ಲೂಟಿ ಅದು ದರೋಡಿನಲ್ಲಿ ನೀವು ನಿರತರಾಗಿದೆ ಎನ್ನುವುದಕ್ಕೆ ಇದಕ್ಕಿಂತ ಬೇರೆ ಸಾಕ್ಷಿ ಬೇಕಿಲ್ಲ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ ಬಂಧುಗಳೇ. ಬಿಜೆಪಿ ಅಗಲದ ಬಗ್ಗೆ ಮಾತನಾಡಕ್ ಬಂದಿರೋ ರಾಹುಲ್ ಗಾಂಧಿ ನಾನು ಕೇಳ್ತೇನೆ,
ಯುಪಿಎ ಸರ್ಕಾರ 10 ವರ್ಷದಲ್ಲಿ ಅವಧಿಯಲ್ಲಿ ಕೋಲ್ ಹಗರಣ, ಕಾಮನ್ವೆಲ್ತ್ ಹಗರಣ, 2G ಹಗರಣ, ಈ 10 ಹಗರಣಗಳಲ್ಲಿ 12 ಲಕ್ಷ ಕೋಟಿ ರೂಪಾಯಿಗಳಿಗೂ ಮಿಗಿಲಾದ ಭ್ರಷ್ಟಾಚಾರದಲ್ಲಿ ಗಾಂಧಿ ಕುಟುಂಬದ ಪಾಲೆಷ್ಟು ಅನ್ನೋದನ್ನು ಕೇಳಕ್ಕೆ ಇಚ್ಛೆ ಪಡ್ತೇನೆ ಬಂಧುಗಳೇ. ಇಲ್ಲಿಗೆ ಬಂದು ಹಗರಣಗಳ ಬಗ್ಗೆ ಮಾತನಾಡ್ತಿರೋ ರಾಹುಲ್ ಗಾಂಧಿ ಅವರೇ, ನಿಮ್ಮ ಕುಟುಂಬ ಸದಸ್ಯರನ್ನು ರಾಬರ್ಟ್ ವಾಡ್ರಾ ಮಾಡಿದ ಹಗರಣಗಳ ಪಟ್ಟಿ ಇದೆಯಾ ನಿಮ್ಮ ಹತ್ರ? ಅವರು ಸರ್ಕಾರದಲ್ಲಿ ಹಣಕಾಸು ಸಚಿವರು ಕೂತು ಜಾಮೀನಿನ ಮೇಲೆ ಜೈಲಿನಿಂದ ಹೊರಗೆ ಬಂದು ನೆನಪಿರುವೆ? ತಮ್ಮ ಮಿಲಿಜಿನಿ ಕಿಚಡಿ ಸರ್ಕಾರದ ಸಾಲು ಸಾಲಾಗಿ ಕೇಂದ್ರ ಸಚಿವರುಗಳು ಜೈಲು ವಾಸ ಅನ್ನು ಬಂದು ನೆನಪಿರುವೆ? ನ್ಯಾಷನಲ್ ಹೆರಾಲ್ಡ್ ಹಗರಣದಲ್ಲಿ ಕೂತು ರಾಹುಲ್ ಗಾಂಧಿ ಅವರೇ, ಸೋನಿಯಾ ಗಾಂಧಿ ಅವರೇ ಜಾಮೀನ್ ಮೇಲೆ ಹೊರಗಡೆ ಇದ್ದಾರೆ. ಇವತ್ತು ಕಳೆದ 8 ವರ್ಷದಲ್ಲಿ ಒಂದೇ ಒಂದು ಹಗರಣ ಮಾಡಿದೆ ಅಂತ ಪ್ರಧಾನಿ ನರೇಂದ್ರ ಮೋದಿ ಅವರ ಬಗ್ಗೆ ಹಗುರವಾಗಿ ಮಾತನಾಡುವಂತ ಕೆಳಮಟ್ಟಕ್ಕೆ ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಹಿಡಿದಿರುವಂತಹದ್ದು ಈ ದೇಶದ ಜನ ನಿಮ್ಮನ್ನು ಕ್ಷಮಿಸೋದಿಲ್ಲ. ನಾಳೆ ಬರುವಂತ ವಿಧಾನಸಭಾ ಚುನಾವಣೆಯಲ್ಲಿ ಸಿದ್ದರಾಮಯ್ಯನವರೇ, ನೀವೇನು ಕನಸು ಕಾಣ್ತಿದ್ರೆ ಮುಖ್ಯಮಂತ್ರಿ ಕನಸು ಅದು ನೆನಸಾಗೋದಿಲ್ಲ. ಭಾರತೀಯ ಜನತಾ ಪಾರ್ಟಿನ ಮೇಲಿನ ಶ್ರಮದಿಂದ 150 ಕ್ಷೇತ್ರ ಗೆದ್ದು ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬರ್ತೇವೆ. ಇದನ್ನು ತಡೆಯೋದಕ್ಕೆ ಯಾವ ಶಕ್ತಿ ಇದ್ದು ಸಾಧ್ಯ ಇಲ್ಲ ಅನ್ನೋ ಮಾತನಾಡೋದಕ್ಕೆ ಬರ್ತೇನೆ. ಸಮಾಜವಾದಿ ನಾಯಕರು ತಮ್ಮನ್ನು ತಾವು ತೆಗೆದು ಕರೆದುಕೊಳ್ತಾ ಇರುವಂತ ಸಿದ್ದರಾಮಯ್ಯನವರೇ, 75 ಲಕ್ಷ ರೂಪಾಯಿಗಳ ಹೂ ಪ್ಲಾಟ್ ವಾಚನ್ನ ಯಾರು ಕೊಟ್ರು ನಿಮಗೆ? ಯಾರು ಕೊಟ್ರು? ಸುಮ್ಮನೆ ಕೊಟ್ಟಿದ್ರ? ಅದಕ್ಕೆ ಉತ್ತರ ಕೊಡ್ತೀರ ಸಿದ್ದರಾಮಯ್ಯನವರೇ? ನೀವು ಉಡಾಟ ಮಾಡುವಂತ ಸಂದರ್ಭದಲ್ಲಿ ನೀವೇನು ಅಂತ ಜಗತ್ತಿಗೆ ಗೊತ್ತಿದೆ ಸಿದ್ದರಾಮಯ್ಯನವರೇ. ನಾವು ಬಾಯಿ ಹಂಚಿಕೊಂಡಿದ್ದ ಇಷ್ಟು ದಿನ ಸಿದ್ದರಾಮಯ್ಯನವರ ಕಾಲದಲ್ಲಿ ರೀಡೋ ಹೆಸರಿನಲ್ಲಿ ಬೆಂಗಳೂರಿನಲ್ಲಿ ಕೋಟ್ಯಾಂತರ ರೂಪಾಯಿ ಬೆಲೆ ಮಾಡುವಂತ ಜಮೀನನ್ನ ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೆ ಮಾರಾಟ ಮಾಡಿಕೊಂಡ್ರಿ, ಅನುಕೂಲ ಮಾಡಿಕೊಂಡ್ರಿ. ಈ ಹಿಂದೆ ಕಾಂಗ್ರೆಸ್ ಪಕ್ಷದ ಆಡಳಿತ ಇದ್ದಾಗ ಪೆಟ್ರೋಲಿಯಂನಲ್ಲಿ ಉತ್ಪನ್ನಗಳ ಮೇಲೆ 2.5 ಲಕ್ಷ ಕೋಟಿ ಸಾಲ ಮಾಡಿದ್ದನ್ನ ನಮ್ಮ ಪ್ರಧಾನಿ ನರೇಂದ್ರ ಮೋದಿಜಿಯವರ ನೇತೃತ್ವದ ಬಿಜೆಪಿ ಸರ್ಕಾರ ಆ ಸಾಲವನ್ನು ತೀರಿಸಿರೋದು ನಿಮಗೆ ಗೊತ್ತಿದೆ ತಾನೇ? ಕರೋನಾ ಕಾಲಘಟ್ಟದಲ್ಲಿ ಅನೇಕ ಮುಂದುವರೆದ ರಾಷ್ಟ್ರಗಳು ಆರ್ಥಿಕವಾಗಿ ಮುಗ್ಗರಿಸಿ ಬಿದ್ದಾಗ ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಯಾವ ರೀತಿ ಅದನ್ನು ಎದುರಿಸ್ತೋ, ಸುಮಾರು 80 ಕೋಟಿ ಜನರಿಗೆ ಉಚಿತವಾಗಿ ನಾವು ಪಡಿತರವನ್ನು ವಿತರಣೆ ಮಾಡಿದ್ದೇವೆ. ಕರೋನಾ ಲಸಿಕೆಯನ್ನು ಕಂಡುಹಿಡಿಯೋದಕ್ಕೆ ವಿಜ್ಞಾನಿಗಳಿಗೆ ಸರ್ವ ರೀತಿಯ ಸಹಾಯ ಮಾಡಿದ್ದೇವೆ. ಆತ್ಮ ನಿರ್ಭರ್ ಯೋಜನೆಯಲ್ಲಿ ಅನೇಕ ರಕ್ಷಣಾ ಸಾಮಗ್ರಿಗಳನ್ನು ಸ್ವಾವಲಂಬಿಯಾಗಿ ಉತ್ಪಾದಿಸಲು ಅಗತ್ಯ ಸರ್ಕಾರ ನೀಡಲಾಗಿದೆ. ರಾಜ್ಯದಲ್ಲಿ ಕೂಡ ನಮ್ಮ ಸರ್ಕಾರದಲ್ಲಿ ಕರೋನಾ ವೇಳೆಯಲ್ಲಿ ರೈತರಿಗೆ, ಆಟೋ ಚಾಲಕರಿಗೆ, ನೇಕಾರಿಗೆ, ಅಸಂಘಟಿತ ವರ್ಗದ ಕಾರ್ಮಿಕರಿಗೆ, ತೋಟಗಾರಿಕೆ, ಬೆಳೆಗಾರಿಕೆ, ಕ್ಷೌರಕ್ಕೆ ಎಲ್ಲರಿಗೂ ಸಹಾಯ ಧನವನ್ನ ನಾವು ನೀಡುವಂತ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೇವೆ ಬಂಧುಗಳೇ. ಎಲ್ಲೂ ಬೇಡ. ರಾಯಚೂರು ಜಿಲ್ಲೆ 2,02,11,563 ರೈತರಿಗೆ 1 ವರ್ಷಕ್ಕೆ 10,000 ರೂಪಾಯಿಗಳಂತೆ ನೆರವನ್ನ ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ ನೀಡಿದ್ದೇವೆ. 6 ಲಕ್ಷ ರೈತರಿಗೆ ರಾಯಚೂರು ಜಿಲ್ಲೆಯಲ್ಲಿ ಮಣ್ಣಿನ ಆರೋಗ್ಯ ಕಾರ್ಡ್ ಅನ್ನು ವಿತರಿಸಿದ್ದೇವೆ. ಪ್ರಧಾನಮಂತ್ರಿ ಕೌಶಲ್ಯ ವಿಕಾಸ ಯೋಜನೆ ಅಡಿಯಲ್ಲಿ 10,300 ಯುವಕರಿಗೆ ಕೌಶಲ್ಯ ತರಬೇತಿ ನೀಡಿದ್ದೇವೆ. ರಾಯಚೂರು ಜಿಲ್ಲೆಯಲ್ಲಿ 100% ಜನರಿಗೆ ಜನಧನ್ ಅಕೌಂಟ್ ಇದೆ. ಹೀಗೆ ಪ್ರಧಾನಮಂತ್ರಿಗಳ ಮಾತೃವಂದನಾ ಯೋಜನೆ ಅಡಿಯಲ್ಲಿ ರಾಯಚೂರು ಜಿಲ್ಲೆ 1,42,000 ಗರ್ಭಿಣಿ ಹೆಣ್ಣು ಮಕ್ಕಳಿಗೆ 18 ಕೋಟಿ ರೂಪಾಯಿ ನೆರವು ನೀಡಲಾಗಿದೆ. 44,295 ವೃದ್ಧರಿಗೆ ವೃದ್ಧಾಪ್ಯ ವೇತನ, ವಿಧವಾ ವೇತನ,
ಅಂಗವಿಕಲ ವೇತನ ನೀಡಿದ್ದೇವೆ ಅಂದ್ರೆ ಹೆಚ್ಚು ಮಾಡಿದ್ದಾರೆ ಬಸವರಾಜ ಬೊಮ್ಮಾಯಿಯವರು. ಕಲ್ಯಾಣ ಕರ್ನಾಟಕಕ್ಕೆ ಮುಂದೆ 3,000 ಕೋಟಿ ಕೊಡ್ತಾ ಇದ್ದಿದ್ದನ್ನ 5,000 ಕೋಟಿಗೆ ಏರಿಸುವಂತ ಪ್ರಯತ್ನ ಮಾಡ್ತಾ ಇದ್ದೇವೆ. ಹೀಗೆ ನೀರಾವರಿ ಯೋಜನೆಗೆ ಆದ್ಯತೆ, ಕರ್ನಾಟಕದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಆದ್ಯತೆ ಕೊಡ್ತಿರುವ ಈ ಸಂದರ್ಭದಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಮನಬಂದಂತೆ ಮಾತನಾಡಿ ಹಗುರವಾಗಿ ಮಾತನಾಡ್ತಾ ಇದ್ದಾರೆ. ನಾಳೆ ಬರುವಂತ ವಿಧಾನಮಂಡಲ ಅಧಿವೇಶನದಲ್ಲಿ ನಿಮ್ಮ ಹಿಂದಿನ ಎಲ್ಲ ಹಗರಣಗಳನ್ನು ಬಯಲು ಮಾಡಿ ನಿಮ್ಮ ಯೋಗ್ಯತೆಯನ್ನು ತೋರಿಸಿ ನಿಮ್ಮೆಲ್ಲ ಹಗರಣಗಳನ್ನು ತನಿಖೆ ಮಾಡಿಸಿ ನಿಮ್ಮನ್ನು ಯಾವ ರೀತಿಯಲ್ಲಿ ಯಾವ ಸ್ಥಳದಲ್ಲಿ ನಿಲ್ಲಿಸಬೇಕು ಅದನ್ನು ನಿಲ್ಲಿಸ್ತೇವೆ ಸಿದ್ದರಾಮಯ್ಯನವರೇ. ಅಲ್ಲಿವರೆಗೆ ಸ್ವಲ್ಪ ಶಾಂತವಾಗಿದೆ, ಹಗುರವಾಗಿ ಮಾತನಾಡಿದರೆ ಪ್ರಧಾನಿ ನರೇಂದ್ರ ಮೋದಿ ಅವರ ಬಗ್ಗೆ ಟೀಕೆ ಮಾಡುವಂತಹ ಯೋಗ್ಯತೆ ನಿಮಗಿದೆಯಾ? ಅವರ ಕಾಲ್ಬುಡದಲ್ಲಿ ಕೂತ್ಕೊಳ್ಳುವಂತಹ ಯೋಗ್ಯತೆ ನಿಮಗಿಲ್ಲ. ನರೇಂದ್ರ ಮೋದಿ ಅವರಿಗೆ ಇಡೀ ಪ್ರಪಂಚನೇ ನರೇಂದ್ರ ಮೋದಿ ಅವರ ನಾಯಕತ್ವವನ್ನು ಒಪ್ಪಿರುವಂತಹ ಸಂದರ್ಭದಲ್ಲಿ ಅವ್ರ ಬಗ್ಗೆನು ಈ ಪಚ್ಚ ರಾಹುಲ್ ಗಾಂಧಿ ಟೀಕೆ ಮಾಡ್ತಾರೆ ಅಂತ ಹೇಳೋದಾದ್ರೆ ಯೋಚನೆ ಮಾಡಿ ಯಾವ ಕೆಳಮಟ್ಟಕ್ಕೆ ಕಾಂಗ್ರೆಸ್ ಹಿಡಿದಿದೆ ಅನ್ನೋದನ್ನ. ಆದ್ರಿಂದ ಬಂಧುಗಳೇ, ಬಸವರಾಜ ಬೊಮ್ಮಾಯಿಯವರು ಮಾತನಾಡಲಿದ್ದಾರೆ, ನಾನು ಹೆಚ್ಚು ಮಾತನಾಡಕ್ಕೆ ಇಷ್ಟಪಡೋದಿಲ್ಲ. ಇವತ್ತು ಒಂದು ರೀತಿ ವಿಜಯ ಯಾತ್ರೆ ಪ್ರಾರಂಭ ಆಗಿದೆ ನಿಮ್ಮೂರಿಂದ. ಈ ವಿಜಯ ಯಾತ್ರೆ ನಾಳೆ 150 ಕ್ಷೇತ್ರ ಗೆಲ್ಲೋವರೆಗೆ ನಾವ್ಯಾರು ಮನೆಯಲ್ಲಿ ಸೇರೋದಿಲ್ಲ. ನಮ್ಮ ಶಿವಮೊಗ್ಗ ನಾಯಕ, ರಾಜು ನಾಯಕ, ಉಳಿದೆಲ್ಲ ನಾಯಕರುಗಳು ಒಟ್ಟಾಗಿ ಸೇರಿ ಈ ಭಾಗದಲ್ಲಿರುವಂತಹ ಎಲ್ಲ ಜ್ವಲಂತ ಸಮಸ್ಯೆಗೆ ಪರಿಹಾರ ಹುಡುಕುವಂತ ಪ್ರಾಮಾಣಿಕ ಪ್ರಯತ್ನ ಮಾಡಿ ನೀರಾವರಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟು ಕೆರೆ ಕಟ್ಟೆಗಳನ್ನು ತುಂಬಿಸಿ ರೈತ ಬೆಳೆದಂತಹ ಬೆಳೆಗೆ ಯೋಗ್ಯ ಬೆಲೆಯನ್ನು ಕೊಡೋದ್ರ ಮೂಲಕ ನೀವು ನೆಮ್ಮದಿಯಿಂದ ಗೌರವದಿಂದ ಸ್ವಾಭಿಮಾನದ ಬಾಳಿ ಬದುಕುವಂತ ವ್ಯವಸ್ಥೆಯನ್ನು ಮಾಡೋದಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ. ಅದಕ್ಕೆ ಬರುವಂತ ದಿವಸಗಳಲ್ಲಿ ಸುತ್ತಮುತ್ತ ಎಲ್ಲ ತಾಲೂಕುಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಸಾಧನೆ, ನರೇಂದ್ರ ಮೋದಿಯವರ ಸಾಧನೆ, ಬಸವರಾಜ ಬೊಮ್ಮಾಯಿಯವರು ಕೊಟ್ಟಿರುವಂತಹ ಕಾರ್ಯಕ್ರಮಗಳನ್ನ ಮನೆ ಮನೆಗೆ ತಲುಪಿಸುವಂತ ಕೆಲಸ ಮಾಡಿದ್ರೆ ಸಾಕು, ಇವತ್ತು 150 ಹೆಚ್ಚು ಕ್ಷೇತ್ರ ಗೆಲ್ಲಕ್ಕೆ ಸಾಧ್ಯ ಇದೆ. ಅದನ್ನು ನೀವು ಮಾಡಬೇಕು ಅಂತ ಕೈ ಜೋಡಿಸಿ ನಿಮ್ಮಲ್ಲಿ ಪ್ರಾರ್ಥನೆ ಮಾಡಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರುವಂತಹ ತಮಗೆ ಮಾಧ್ಯಮದ ಸ್ನೇಹಿತರಿಗೆ ವೇದಿಕೆಯನ್ನು ಮುಖಂಡರಿಗೆ ವಂದನೆ ಅಭಿನಂದನೆ ಸಂಜೆ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು, ನಮಸ್ಕಾರ. ಎಲ್ಲರೂ ಕೈ ಅಂತೇಳಿ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಪ್ರಧಾನಿ ನರೇಂದ್ರ ಮೋದಿಜಿಯವರಿಗೆ, ಪ್ರಧಾನಿ ನರೇಂದ್ರ ಮೋದಿಜಿಯವರಿಗೆ ಭಾರತ್ ಮಾತಾ ಕಿ. ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪ ಅವರಿಗೆ ಧನ್ಯವಾದಗಳು. ಈಗ ನಮ್ಮೆಲ್ಲರನ್ನು ಉದ್ದೇಶಿಸಿ ರಾಜ್ಯದ ಕಾಮನ್ ಮ್ಯಾನ್ ಮುಖ್ಯಮಂತ್ರಿ ಎಂದೇ ನಮ್ಮೆಲ್ಲರಲ್ಲಿ ಮಾತಾಡಬೇಕಾಗಿ ಕೇಳ್ಕೊಳ್ತೇನೆ. ನೋಡೋಣ ರಾಯಚೂರು ಗ್ರಾಮಾಂತರ ಶಕ್ತಿ ಎಷ್ಟಿದೆ. ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಪ್ರಧಾನಿ ನರೇಂದ್ರ ಮೋದಿಜಿ ಅವರಿಗೆ, ಭಾರತೀಯ ಜನತಾ ಪಕ್ಷಕ್ಕೆ, ನಮ್ಮ ನಾಯಕರಾದಂತ ಬಿ ಎಸ್ ಯಡಿಯೂರಪ್ಪ ಸಾಹೇಬರಿಗೆ, ಮೊಟ್ಟ ಮೊದಲು ಅಪಾರ ಜನಸಂಖ್ಯೆಯಲ್ಲಿ ಸೇರಿರುವಂತಹ ರಾಯಚೂರು ಗ್ರಾಮಾಂತರ ಕ್ಷೇತ್ರದ ಸಮಸ್ತ ನಾಗರಿಕರಿಗೆ ನನ್ನ ನಮಸ್ಕಾರಗಳು. ಈ ಒಂದು ಜನಸಂಕಲ್ಪ ಆದರೆ ಅತ್ಯಂತ ಉತ್ತಮವಾಗಿ ಸಂಘಟನೆ ಮಾಡಿರುವಂತ ನಮ್ಮ ಭಾರತೀಯ ಜನತಾ ಪಕ್ಷದ ಮಂಡಲ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ವಿಶೇಷ ಆಸಕ್ತಿ ತೆಗೆದುಕೊಂಡಿರುವಂತ ತ್ರಿಪುರಾಜ್ ಅವರ ಎಲ್ಲ ಮಿತ್ರರಿಗೆ ವಿಶೇಷವಾಗಿರುವಂತ ಅಭಿನಂದನೆಗಳನ್ನು ಹೇಳಿಕೊಳ್ಳುತ್ತೇನೆ. ಈ ಜನಸಂಕಲ್ಪ ಯಾತ್ರೆಯಲ್ಲಿ ಭಾಗವಹಿಸಿರುವಂತ ಕರ್ನಾಟಕದ ಕಣ್ಮಣಿ ರೈತ ಬಂಧು, ಹೋರಾಟಗಾರರು, ನಿಕಟಪೂರ್ವ ಮುಖ್ಯಮಂತ್ರಿಗಳು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ನನ್ನ ರಾಜಕೀಯ ಗುರುಗಳಾದಂತ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪ ಸಾಹೇಬರೇ, ರಾಷ್ಟ್ರೀಯ ಕಾರ್ಯದರ್ಶಿಗಳು, ಉಸ್ತುವಾರಿಗಳಾದಂತ ಡಿ ಕೆ ಅರುಣ ಅವರೇ,
ಪರಿಶಿಷ್ಟ ಜಾತಿಯ ನೈಜ ಪ್ರತಿನಿಧಿ. ಸುಮಾರು 4 ದಶಕಗಳ ಕಾಲ ಅವರಿಗೋಸ್ಕರ ಹೋರಾಟ ಮಾಡಿಕೊಂಡು ಬಂದಿರುವಂತ ನಮ್ಮೆಲ್ಲರ ನೆಚ್ಚಿನ ನೀರಾವರಿ ಸಚಿವರಾದಂತ ಶ್ರೀ ಗೋವಿಂದ ಕಾರಜೋಳ ಅವರೇ, ಅದೇ ರೀತಿ ಪರಿಶಿಷ್ಟ ಪಂಗಡದ ನಾಯಕರು ಹೋರಾಟಗಾರರು, ಪರಿಶಿಷ್ಟ ಪಂಗಡದ ಹೃದಯವನ್ನ ಗೆದ್ದಂತ ಹೃದಯ ಶ್ರೀಮಂತ ಶ್ರೀ ರಾಮುಲು ಅವರೇ, ಹಾಗೂ ಈ ಭಾಗದ ಜನಪ್ರಿಯ ನಾಯಕರು ಶಾಸಕರು ಆದಂತ ಶಿವನ್ಗುಡ ಪಾಟೀಲ್ ರೇ, ರಾಜುಗುಡ ಪಾಟೀಲ್ ರೇ, ಈ ಭಾಗದ ಉಸ್ತುವಾರಿ ಸಚಿವರಾದಂತ ಶಂಕರ್ಗುಡ ಮುನೇನ್ಕಪ್ಪ ಅವರೇ, ಮತ್ತು ವೇದಿಕೆ ಮೇಲಿರುವಂತ ಎಲ್ಲ ಹಿರಿಯರೇ, ಸಂಸತ್ ಸದಸ್ಯರೇ, ಸಂಸತ್ ಸದಸ್ಯರಂತ ಕರಡಿ ಸಂಗಣ್ಣವರೇ, ಮತ್ತು ರಾಜಾ ಅಮರಪ್ಪ ನಾಯಕ್ ಅವರೇ, ವೇದಿಕೆ ಮೇಲಿರುವಂತ ಭಾರತೀಯ ಜನತಾ ಪಕ್ಷದ ನಾಯಕರೇ ವಿರೂಪಾಕ್ಷಪ್ಪ ಅವರೇ, ನೆರೆದಿರುವಂತ ಅಣ್ಣ ತಮ್ಮಂದಿರೆ ಅಕ್ಕ ತಂಗಿಯರೇ, ಮಾಧ್ಯಮದ ಸ್ನೇಹಿತರೇ, ಬಂಧುಗಳೇ, ರಾಜ್ಯ ಶಕ್ತಿ ಮತ್ತು ಜನಶಕ್ತಿ ಇವೆರಡು ಪ್ರಜಾಪ್ರಭುತ್ವವನ್ನು ನಿರ್ಧಾರ ಮಾಡುತ್ತದೆ. ಯಾವಾಗ ಯಾವಾಗ ರಾಜ್ಯಶಕ್ತಿ ಜನಪರವಾಗಿ ನಿಲ್ತದೆ ಆವಾಗ ಜನಶಕ್ತಿ ರಾಜ್ಯಶಕ್ತಿ ಪರವಾಗಿ ಕೂಡ ನಿಲ್ತದೆ. ಯಾವಾಗ ರಾಜ್ಯಶಕ್ತಿ ಜನ ವಿರೋಧಿ ಕೆಲಸವನ್ನ ಮಾಡ್ತದೆ ಆವಾಗ ಜನಶಕ್ತಿ ಅವರ ಪರವಾಗಿ ನಿಲ್ಲಕ್ಕೆ ಸಾಧ್ಯ ಇಲ್ಲ. ನಿನ್ನೆ ಕರ್ನಾಟಕ ಕಾಂಗ್ರೆಸ್ಸಿನ ಅಗ್ರಮಣ್ಯ ನಾಯಕರು ಯಾರು? ಅಹಿಂದ. ಅಹಿಂದ ಅದರಲ್ಲಿ ಅಹಿಂದ ಅಂತಂದ್ರೆ ಅಲ್ಪಸಂಖ್ಯಾತರು, ಹಿಂದುಳ ವರ್ಗದವರು ಮತ್ತು ದೀನ ದಲಿತರು. ಅದರಲ್ಲಿ ಈಗ ಹಿಂದುಳ ವರ್ಗದವರು ಬಿಟ್ಟು ಹೋಗಿದ್ದಾರೆ, ದೀನ ದಲಿತರು ಬಿಟ್ಟು ಹೋಗಿದ್ದಾರೆ, ಮೊದಲೇದು ಒಂದು ಅಲ್ಪಸಂಖ್ಯಾತರು ಒಬ್ಬರು ಇದ್ದಾರೆ. ಇವರು ಅಧಿಕಾರದಾಗಿದ್ದಾಗ ಹಿಂದುಳಿದ ವರ್ಗದವರು ನೆನಪಾಗಲಿಲ್ಲ, ದೀನ ದಲಿತರು ಕೂಡ ನೆನಪಾಗಲಿಲ್ಲ. ಈಗ ರೈತರು ಯಾಕೆ ಬಂದಿದ್ದಾರೆ ಅಂತಂದ್ರೆ ಅವರ ರಾಜಕುಮಾರ ಪಾದಯಾತ್ರೆ ಮಾಡ್ತಾನೆ, ಅದಕ್ಕೆ ತಯಾರಿಗೆ ಬಂದಿದ್ದ. ಅವ್ರಿಗೆ ಭಯ ಇದೆ ರಾಯಚೂರಿನಲ್ಲಿ ಜನ ಸೇರ್ತಾರೆ ಇಲ್ಲೋ, ಅದಕ್ಕೆ ಇಲ್ಲಿ ಕೂಡ್ಸಕ್ ಬಂದಿದ್ದ. ಏನ್ ಹೇಳ್ತಾರೆ ಅವರು? ಎಸ್ ಸಿ ಎಸ್ ಟಿ ಮೀಸಲಾತಿ ಕಾಂಗ್ರೆಸ್ ಕೊಡುಗೆ. ಏನಪ್ಪ ನಿಮ್ ಕೊಡುಗೆ? ಏನ್ ಕೊಡುಗೆ? ಈ ರಾಜ್ಯವನ್ನ 60 ವರ್ಷ ಆಡಳಿತದಲ್ಲಿ 50 ವರ್ಷ ನೀವೇ ಆಡಿದಿರಿ. ಅಧಿಕಾರದಲ್ಲಿದ್ದಾಗ ದೀನ ದಲಿತರ ಜನಸಂಖ್ಯೆ ಹೆಚ್ಚಾಗಿದೆ, ಅವುಗಳಿಗೆ ಜಾತಿಗಳು ಹೆಚ್ಚು ಸೇರಿಕೊಂಡಿದ್ದಾವೆ, ಅವರ ಮೀಸಲಾತಿಯನ್ನು ಹೆಚ್ಚಿಗೆ ಮಾಡಬೇಕು. ತುಳಿತಕ್ಕೆ ಒಳಪಟ್ಟಿದ್ದಾರೆ, ಅವಮಾನಕ್ಕೆ ಒಳಪಟ್ಟಿದ್ದಾರೆ, ಅಪಮಾನಕ್ಕೆ ಒಳಪಟ್ಟಿದ್ದಾರೆ. ಸಮಾಜದ ಮುಖ್ಯವಾಹಿನಿಯಲ್ಲಿ ಜನ ಬಿಡ್ತಾ ಇಲ್ಲ ಅವ್ರನ್ನ. ಅವ್ರಿಗೆ ಶಿಕ್ಷಣ ಇಲ್ಲ, ಉದ್ಯೋಗ ಇಲ್ಲ, ಅವ್ರಿಗೆ ಸ್ವಲ್ಪ ಕೈ ಎತ್ತಿ ಹಿಡಿಬೇಕನ್ನುವಂತ ಒಂದು ಜ್ಞಾನವೂ ಇಲ್ಲದೆ ಈಗ ಭಾರತೀಯ ಜನತಾ ಪಕ್ಷ ದಿಟ್ಟು ನಿಲುವು, ಭಾರತೀಯ ಜನತಾ ಪಕ್ಷದ ದಿಟ್ಟು ನಿಲುವು ನಮ್ಮ ನಾಯಕರಾದಂತ ಯಡಿಯೂರಪ್ಪನವರ ಆಶೀರ್ವಾದದಿಂದ ಇದನ್ನು ತೆಗೆದುಕೊಂಡಾಗ ಇದು ಕಾಂಗ್ರೆಸ್ ಕೊಡುಗೆ. ಕಾಂಗ್ರೆಸ್ ಕೊಡುಗೆ ಏನಪ್ಪ ಅಂತಂದ್ರೆ 10 ಹಲವಾರು ಭಾಗ್ಯ ಕೊಡ್ತೀವಿ ಅಂತ ಹೇಳಿ ಇಡೀ ರಾಜ್ಯಕ್ಕೆ ದೌರ್ಭಾಗ್ಯವನ್ನು ಏನು ಕೊಟ್ಟಿದ್ದಾರೆ ಅದು ಎಸ್ ಸಿ ಎಸ್ ಟಿಗೆ ಬಹಳ ದೊಡ್ಡ ದೌರ್ಭಾಗ್ಯ ಕೊಟ್ಟಿರುವುದೇ ಕಾಂಗ್ರೆಸ್ ಕೊಡುಗೆ. ಬಂಧುಗಳೇ, ಇನ್ನೊಂದು ಹೇಳಿದ್ದಾರೆ ಅವರು, ಮುಖ್ಯಮಂತ್ರಿಗಳು ಆರ್ ಎಸ್ ಎಸ್ ನ ಕೈಗೊಂಬೆ. ಆರ್ ಎಸ್ ಎಸ್ ಒಂದು ದೇಶಭಕ್ತಿಯ ಒಂದು ಸಂಸ್ಥೆ, ಹೆಮ್ಮೆಯಿಂದ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಈ ದೇಶವನ್ನ ಒಗ್ಗೂಡಿಸಿ ಈ ದೇಶವನ್ನ ಕಟ್ಟಲು ಯಾವುದೇ ಸ್ವಾರ್ಥ ಇಲ್ಲದೆ, ರಾಜಕೀಯ ಸ್ಥಾನಮಾನವನ್ನ ಪಡೆದುಕೊಳ್ಳದೆ, ಜನ ಸಮುದಾಯದಲ್ಲಿ ಇದ್ದು ದೀನ ದಲಿತರ ಸೇವೆಯನ್ನ ಮಾಡಿ, ಕಾಡಿನಲ್ಲಿರುವಂತ ಜನರ ಸೇವೆಯನ್ನ ಮಾಡಿ, ಅನಾಥರ ಸೇವೆಯನ್ನ ಮಾಡಿ, ಇವತ್ತು ದಳ ಸಮ
ಸಮುದಾಯಕ್ಕೆ ಧ್ವನಿಯನ್ನ ಕೊಟ್ಟು ಅವ್ರನ್ನು ಕೂಡ ಮುಖ್ಯವಾಹಿನಿಗೆ ತರುವಂತ ಒಂದು ಶ್ರೇಷ್ಠವಾಗಿರುವಂತಹ ಸಂಸ್ಥೆ RSS ಸಂಸ್ಥೆ. ಅವ್ರ ಬಗ್ಗೆ ಮಾತನಾಡುವಂತ ನೈತಿಕ ಹಕ್ಕೇ ನಿಮಗಿಲ್ಲ. ಆದ್ರೆ ನನಗೆ ಬಹಳ ನೋವಾಗಿರುವಂತದ್ದು, ಸಿದ್ದರಾಮಣ್ಣ ಏನು ಸಮಾಜವಾದಿಯಿಂದ ಬಂದಿದ್ದರು, ಸಮಾಜವಾದಿ ಸಮಾಜವಾದಿಯನ್ನ ಯಾವತ್ತು ನೀವು ಕಾಂಗ್ರೆಸ್ ಸೇರಿದ್ರಿ ಅವತ್ತೇ ಸಮಾಜವಾದಿಯನ್ನ ಮಡಚಿ ಮನೆಗಿಟ್ಬಿಟ್ಟಿರಿ, ಮರ್ತು ಬಿಟ್ಟಿದ್ದೀರಿ. ನನಗೇನ್ ದುಃಖ ಆಗುತ್ತೆ ಅಂತಂದ್ರೆ, ಆ ಸಣ್ಣ ಹುಡುಗನ ಕಾಲ್ ಕೈಯಾಗಿ ನೀವು ನಿಂತು ಸೇವೆ ಮಾಡ್ತಿರಲ್ಲ, ಆ ಓಡಿದ್ರೆ ಓಡುತ್ತೀರಿ, ಕುಂದ್ರೆ ಕುಂದಿರ್ತೀರಿ. ಇದು ಸ್ವಾಭಿಮಾನದ ಸಂಕೇತ ಅಲ್ಲ. ಅಧಿಕಾರಕ್ಕಾಗಿ ಏನೆಲ್ಲವನ್ನೂ ಮಾಡಕ್ ಸಿದ್ಧರಾಗಿದ್ದೀರಿ. ರಾಹುಲ್ ಗಾಂಧಿ ಯಾಕೆ ನಡಿಗೆ ಮಾಡ್ತಾ ಇದ್ದಾರೆ, ಅವ್ರು ರಾಜಕೀಯದಲ್ಲಿ ಮತ್ತೊಮ್ಮೆ ಪ್ರಸ್ತುತ ಆಗಬೇಕು ಅಂತ ರೀಲಾಂಚಿಂಗ್ ರಾಹುಲ್ ಗಾಂಧಿ. ಅಲ್ಲಿ ಹಿಂದಿದ್ದವ್ರು ಹೇಳ್ತಾರೆ, ಆ ಇದನ್ನ ಭಾರತ್ ಜೋಡ ಕಾರ್ಯಕ್ರಮ ಮಾಡಿದವರು ಪ್ಲಾನಿಂಗ್ ಮಾಡಿದವ್ರು ಹೇಳ್ತಾರೆ, ವಿ ಹ್ಯಾವ್ ಟು ರೀಲಾಂಚ್ ರಾಹುಲ್ ಗಾಂಧಿ. ರಾಹುಲ್ ಗಾಂಧಿ ಮತ್ತೊಮ್ಮೆ ರಾಜಕಾರಣದಲ್ಲಿ ಪ್ರಸ್ತುತ ಮಾಡಬೇಕಾಗಿದೆ. ಅವರು ದೇಶಕ್ಕಾಗಿ ಅಲ್ಲ, ಜನರಿಗಾಗಿ ಅಲ್ಲ, ಬಡವರಿಗಾಗಿ ಅಲ್ಲ, ದೀನ ದಲಿತರಿಗಾಗಿ ಅಲ್ಲ, ಅಂತ ಭಾರತ ಜೋಡೆ ಯಾತ್ರೆಗೆ ನೀವು ಸಾಥ್ ಕೊಡ್ತಾ ಇದ್ದೀರಿ. ನಿಮ್ಮ ಸ್ಥಾನ ಎಲ್ಲಿತ್ತು, ಏನಾಗಿದೆ ಅನ್ನೋದನ್ನ ನೀವು ನೋಡ್ಕೊಳ್ಳಿ ಸ್ವಾಮಿ. ನಿಮ್ಮಿಂದ ಪಾಠ ಕಲಿಯುವಂತ ಅವಶ್ಯಕತೆ ಇಲ್ಲ. ನಾನು ಇವತ್ತು ಹೈದರಾಬಾದ್ ಕರ್ನಾಟಕ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಾಡ್ತೇವೆ ಅಂದ್ರು, 371G ಬಂದ ಮೇಲೆ ಈ ಭಾಗದ ಜನ ಬಹಳ ಆಶಾಭಾವನೆ ಇದ್ರು. ಈ ಕಲ್ಯಾಣ ಕರ್ನಾಟಕವನ್ನ ನಿಜವಾಗ್ಲು ಕಲ್ಯಾಣ ಆಗುತ್ತೆ ಅಂತ, ಆದ್ರೆ 5 ವರ್ಷ ಒಂದೊಂದು ಪೋಸ್ಟ್ ಅನ್ನ ತುಂಬಲಿಲ್ಲ, ಸ್ಪಷ್ಟವಾದ ನೀತಿ ಇರಲಿಲ್ಲ, ದುಡ್ಡು ಕೊಡ್ಲಿಲ್ಲ, ಕೊಟ್ಟ ದುಡ್ಡನ್ನ ಉಪಯೋಗ ಮಾಡ್ಲಿಲ್ಲ, ರಾಜಕೀಯ ಆಗ್ಬಿಟ್ಟು. ಈಗ ನಾವು ಬಂದ್ಮೇಲೆ ಸಣ್ಣ ಯಡಿಯೂರಪ್ಪ ಅವ್ರು ಬಂದ ಮೇಲೆ ಅದಕ್ಕೆ 1500 ಕೋಟಿ ರೂಪಾಯಿಯನ್ನ ಪ್ರತಿ ವರ್ಷ ಕೊಟ್ಟು ಆ ಕಾರ್ಯಕ್ರಮವನ್ನ ಇವತ್ತು ಮಾಡ್ತಾ ಇದ್ದಾರೆ. ನಾನು ಮುಖ್ಯಮಂತ್ರಿ ಆದ ಮೇಲೆ ಘೋಷಣೆ ಮಾಡಿದೆ, ಮುಂದಿನ ವರ್ಷ 3000 ಕೋಟಿ ಕೊಡ್ತೇನೆ ಅಂತ ಹೇಳಿ. ಬಜೆಟ್ ನಲ್ಲಿ ಕೊಡೋದು ಅಷ್ಟೇ ಅಲ್ಲ, ಕ್ರಿಯಾ ಯೋಜನೆಯನ್ನ ಮಾಡಿ ಈಗ ಆ ಕಾಮಗಾರಿ ಎಲ್ಲವೂ ಕೂಡ 3000 ಕೋಟಿ ರೂಪಾಯಿ ಇವತ್ತು ಕೆಲಸ ಪ್ರಾರಂಭ ಆಗ್ತಾ ಇದೆ. ಅದೇ ದುಡ್ಡಲ್ಲಿ ರಾಯಚೂರು ಏರ್ಪೋರ್ಟ್ಗೆ ಇವತ್ತು ನಾವು ದುಡ್ಡನ್ನು ಒದಗಿಸಿದ್ದೇವೆ, ರಾಯಚೂರು ಯೂನಿವರ್ಸಿಟಿಗೆ ದುಡ್ಡನ್ನು ಒದಗಿಸಿದ್ದೇವೆ. ಈ ರಾಯಚೂರು ಜಿಲ್ಲೆಯ ಮಕ್ಕಳ ಪೌಷ್ಟಿಕ ಆಹಾರಕ್ಕೆ ವಿಶೇಷವಾದಂತ ಅನುದಾನವನ್ನ ಕೊಟ್ಟಿದ್ದೇವೆ. ಕಲ್ಯಾಣ ಕರ್ನಾಟಕದಲ್ಲಿ 1101 ಸ್ಕೂಲ್ ರೂಮ್ಗಳನ್ನ ಕಟ್ಟೋದಕ್ಕೆ ವಿಶೇಷವಾದಂತ ಅನುದಾನವನ್ನ ಕೊಟ್ಟಿದ್ದೇವೆ. 64 PHC ಆರೋಗ್ಯ ಸೆಂಟರ್ ಅನ್ನ ಪ್ರಾರಂಭ ಮಾಡೋದಕ್ಕೆ ಇವತ್ತು ಅನುಮತಿಯನ್ನ ಕೊಟ್ಟಿದ್ದೇವೆ. ಪ್ರತಿಯೊಂದು ಕ್ಷೇತ್ರಕ್ಕೆ ಇವತ್ತು ರಸ್ತೆ ಅಭಿವೃದ್ಧಿ, ಮೂಲಭೂತ ಸೌಕರ್ಯ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ ಬಂಧುಗಳೇ, ಬರುವಂತ ದಿನಗಳಲ್ಲಿ ಮುಂದಿನ ಬಜೆಟ್ಗೆ ಇದನ್ನ 5000 ಕೋಟಿ ರೂಪಾಯಿಗೆ ಹೆಚ್ಚಿಗೆ ಮಾಡ್ತೀನಿ ಅನ್ನುವಂತ ಮಾತನ್ನ ಹೇಳಿದ್ದೇನೆ, ಮಾಡೇ ತೀರ್ತೇನೆ ಅನ್ನುವಂತ ಮಾತನ್ನ ಹೇಳಿ ಇಷ್ಟಪಡ್ತೇನೆ ಬಂಧುಗಳೇ. ಕಲ್ಯಾಣ ಕರ್ನಾಟಕ ಕೈ ಕೊಟ್ರಿ, ದೀನ ದಲಿತರಿಗೆ ಕೈ ಕೊಟ್ರಿ, ರೈತರಿಗೆ ಕೈ ಕೊಟ್ರಿ, ಇಡೀ ಕರ್ನಾಟಕ ಜನಕ್ಕೆ ಸುಳ್ಳನ್ನ ಹೇಳಿ. ಒಂದು ಸುಳ್ಳನ್ನ 6 ಬಾರಿ ಹೇಳಿದ್ರೆ ನಮ್ಗೆ ಜನ ಮನ್ನಣೆ ಕೊಡ್ತಾರೆ ಅಂತ ತಿಳ್ಕೊಂಡಿದ್ದಾರೆ ಅವರು. ಬಂಧುಗಳೇ, ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ, ಕಾಂಗ್ರೆಸ್ ಮುಳುಗುತ್ತಿರುವಂತ ಹಡಗು ಅದರಲ್ಲಿ ಇದ್ದವರು ಸ್ವಲ್ಪ ದಿವಸದಲ್ಲಿ ಜಿಗಿದು ಈ ಕಡೆ ಬರೋರಿದ್ದಾರೆ. ಈಗಾಗಲೇ ಸೂಚನೆಗಳು ಬರ್ತಾ ಇದ್ದಾವೆ. ರಾಯಚೂರು ಜಿಲ್ಲೆಯಲ್ಲೂ ಕೂಡ ಬಹಳ ದೊಡ್ಡ ಬದಲಾವಣೆ ಆಗುತ್ತೆ, ಬರೆದಿಟ್ಕೊಳ್ಳಿ.
ರಾಯಚೂರು ಜಿಲ್ಲೆ ರಾಜಕಾರಣದಲ್ಲೂ ಕೂಡ ಬಹಳ ದೊಡ್ಡ ಬದಲಾವಣೆ ಆಗುತ್ತೆ. ನಾವು ರಾಯಚೂರು ಜಿಲ್ಲೆಗೆ ಮಾಡಿರುವಂತಹ ಕೆಲಸ ಮಾಡುತ್ತಿರುವಂತಹ ಕೆಲಸವನ್ನ ನಿಮ್ಮ ಮುಂದೆ ಇಟ್ಟು ರಿಪೋರ್ಟ್ ಕಾರ್ಡ್ ಅನ್ನ ಇಟ್ಟು ನಿಮ್ಮ ಒಂದು ಬೆಂಬಲವನ್ನ ಪಡೆದು ಮತ್ತೊಮ್ಮೆ ಅಧಿಕಾರಕ್ಕೆ ಬರ್ತೇವೆ ಅನ್ನುವಂತಹ ಸಂಕಲ್ಪವನ್ನ ಇವತ್ತು ನಾವು ಮಾಡ್ತಾ ಇದ್ದೇವೆ ಬಂಧುಗಳೇ. ನಿಮ್ಮ ಬೇಡಿಕೆ ಏಮ್ಸ್, ಏಮ್ಸ್ ಬಗ್ಗೆ ನಾನು ಕಳೆದ ಬಾರಿ ಬಂದಾಗ ಹೇಳಿದ್ದೇನೆ, ಇವತ್ತು ಹೇಳ್ತಾ ಇದ್ದೇನೆ. ಬರುವಂತ ದಿನಗಳಲ್ಲಿ ಏಮ್ಸ್ ತರೋದಕ್ಕೆ ಎಲ್ಲ ಪ್ರಯತ್ನಗಳಿಗಾಗಲೇ ನಡೆದಿದೆ. ನಾನು ಕೇಂದ್ರ ಆರೋಗ್ಯ ಸಚಿವರತ್ರಿಗಾಗಲೇ ಮಾತಾಡಿದ್ದೇನೆ. ಮುಂದಿನ ವಾರ ವಿಶೇಷವಾಗಿ ಏಮ್ಸ್ ಅನ್ನ ಖಾತ್ರಿ ಮಾಡಿಸೋದನ್ನ ದಿಲ್ಲಿಗೆ ಹೋಗಿ ನನಗೆ ವಿಶ್ವಾಸ ಇದೆ. ನಮ್ಮನ್ನ ಯಡಿಯೂರಪ್ಪ ಸಾಹೇಬ್ ಏನ್ ಹೇಳಿದ್ದಾರೆ, ಏಮ್ಸ್ ರಾಯಚೂರು ಬರಬೇಕು ಅಂತ, ಅದನ್ನ ನಮ್ಮ ನರೇಂದ್ರ ಮೋದಿಜಿಯವರ ಆಶೀರ್ವಾದದಿಂದ ಏಮ್ಸ್ ರಾಯಚೂರಿಗೆ ಬರ್ತದೆ ಅನ್ನುವಂತ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೇನೆ. ಬಂದಿದೆ ನಮ್ಮ ಭೀಮರಾಜ್ ಅವರು 23 ಕೆರೆ ತುಂಬಿಸುವಂತ ಯೋಜನೆಯನ್ನು ಹೇಳಿದ್ದಾರೆ. ಅದಕ್ಕೆ ಈಗಾಗಲೇ ರಾಯಚೂರು ನಗರಕ್ಕೆ ಕೆರೆ ತುಂಬಿಸುವಂತ ಯೋಜನೆಯನ್ನ ಪೂರ್ಣ ಮಾಡಿದ್ದೇವೆ. ಈ ಭಾಗದ ರಾಯಚೂರು ರೂರಲ್ ಏರಿಯಾದಲ್ಲಿ 23 ಕೆರೆ ತುಂಬಿಸುವಂತ ಯೋಜನೆಯನ್ನು ಹೇಳಿದ್ದಾರೆ. ಅದನ್ನ ಖಂಡಿತವಾಗೂ ನಮ್ಮ ಸರ್ಕಾರ ಅನುಮೋದನೆಯನ್ನ ಕೊಡ್ತದೆ ಅನ್ನುವಂತ ಮಾತನ್ನ ಹೇಳಿಕೆ ಇಚ್ಛಪಡ್ತೇವೆ. ಅಲ್ಲದೆ ರಾಯಚೂರಿನ ರೂರಲ್ ಇರುವಂತ ಟೇಲ್ ಎಂಡ್ ಅಲ್ಲಿ ಇರುವಂತ ನೀರಾವರಿಗೆ ಏನೆಲ್ಲ ಕೆಲಸ ಕಾರ್ಯಗಳನ್ನ ಮಾಡಿ ಟೇಲ್ ಎಂಡ್ ಗೆ ನೀರು ಮುಟ್ಟಿಸಬೇಕು, ಆ ಕೆಲಸವನ್ನ ಖಂಡಿತ ಮಾಡ್ತೇವೆ. ಇದಾಗದಂತೆ ಕೆಲವರು ಕಾಂಗ್ರೆಸ್ನವ್ರು ನೋಡ್ಕೊಳ್ತಾ ಇದ್ದಾರೆ. ಅಲ್ಲಿ ರೈತರಿಗೆ ಎತ್ಕಟ್ಟಿ ಜಾಗ ಇದು ಲ್ಯಾಂಡ್ ಎಕ್ವಿಜಿಷನ್ ಸಲುವಾಗಿ ಅವುಗಳನ್ನು ಎಲ್ಲರ ಜೊತೆಗೂ ಮಾತನಾಡಿ ಆ ಒಂದು ಕೆಲಸವನ್ನು ಕೂಡ ನಾವು ಖಂಡಿತವಾಗೂ ಮಾಡ್ತೇವೆ ಅನ್ನುವಂತ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ ಬಂಧುಗಳು. ಇವತ್ತು ರಾಯಚೂರು ಮಧ್ಯದಲ್ಲಿರುವಂತ ಕರ್ನಾಟಕದ ಹೃದಯ ಭಾಗ. ಹೃದಯ ಗಟ್ಟಿ ಇದ್ರೆ, ಹೃದಯ ಚೆನ್ನಾಗಿದ್ರೆ ಇಡೀ ದೇಹ ಚೆನ್ನಾಗಿರ್ತದೆ. ರಾಯಚೂರು ಇವತ್ತು ನಮ್ಗೆ ಯಾಕೆ ಹೃದಯ ಭಾಗ ಅಂತೇನೆ ಅಂದ್ರೆ ಕೇವಲ ಮಧ್ಯಭಾಗ ಅಷ್ಟೇ ಅಲ್ಲ, ಇದು ನಮಗೆ ವಿದ್ಯುತ್ ಅನ್ನ ಕೊಡುವಂತ ಒಂದು ಮಹತ್ವದ ಕೇಂದ್ರ, ವಿದ್ಯುತ್ ಸಂಚಲನ ಮಾಡುವಂತ ಮಹತ್ವದ ಕೇಂದ್ರ. ಹೀಗಾಗಿ ಈ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ನಾವು ಕಂಕಣಬದ್ಧರಾಗಿದ್ದೇವೆ. ಇಲ್ಲಿ ಔದ್ಯೋಗೀಕರಣ ದೊಡ್ಡ ಪ್ರಮಾಣದಲ್ಲಿ ಆಗಬೇಕು, ಯುವಕರಿಗೆ ಕೈಗೆ ಕೆಲಸ ಸಿಗಬೇಕು. ಆ ನಿಟ್ಟಿನಲ್ಲಿ ರಾಯಚೂರಿಗೆ ವಿಶೇಷವಾಗಿರುವಂತಹ ಕೈಗಾರಿಕೆ ಯೋಜನೆಗಳನ್ನ ಬರುವ ತಿಂಗಳಲ್ಲಿ ನಾನು ಘೋಷಣೆಯನ್ನ ಮಾಡ್ತೇನೆ ಅನ್ನುವಂತ ಮಾತನ್ನ ಈ ಸಂದರ್ಭಗಳ ಇಚ್ಛೆ ಪಡ್ತೇನೆ ಬಂಧುಗಳೇ. ಅಲ್ಲದೆ ನಾನು ಈ ಸಂಕಲ್ಪ ಯಾತ್ರೆ ಅಂತಿಮಗೊಂಡಾಗ ಇದು ವಿಜಯ ಯಾತ್ರೆಯಾಗಿ ಪರಿವರ್ತನೆ ಆಗ್ತದೆ, ಇದು ಬರೆದಿಟ್ಕೊಳ್ಳಿ. ಕಾಂಗ್ರೆಸ್ನವರು ಏನು ಕನಸು ಕಾಣ್ತಾ ಇದ್ದಾರೆ ಅವರು ಕನಸು ಕನಸಾಗಿ ಉಳಿತದೆ. ಕರ್ನಾಟಕದ ಜನ ಈಗಾಗಲೇ ಕಾಂಗ್ರೆಸ್ ಆಡಳಿತವನ್ನ ನೋಡಿದ್ದಾರೆ. ಸ್ವಾಮಿ, ನಮಗೆ ಭ್ರಷ್ಟಾಚಾರ ಬಗ್ಗೆ ಪಾಠ ಹೇಳ್ತೀರಾ? ನಿಮ್ದು ಪೊಲೀಸ್ ರಿಕ್ರೂಟ್ಮೆಂಟ್ ಆಯ್ತು, ಅದ್ರಲ್ಲಿ ಕ್ವಶನ್ ಪೇಪರ್ನ ಒಬ್ಬ DIG ಲೀಕ್ ಮಾಡಿದ್ರು, ಇಂಕ್ವೈರಿ ಆಯ್ತು, FIR ಆಯ್ತು, ಅವ್ರ ಮೇಲೆ ಏನು ಕ್ರಮ ತೆಗೆದುಕೊಳ್ಳಿಲ್ಲ. ಕೈ ಬಿಟ್ರಿ, ಅವ್ರನ್ನ ರಿಟೈರ್ ಆಗ ಕೈ ಬಿಟ್ರಿ. ನಮ್ಮಲ್ಲಿ ಆದಾಗ ADGP ಇರ್ಬೋದು, ಯಾರೇ ಇರ್ಬೋದು, ಅವ್ರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಂಡಿರುವಂತ ಇಡೀ ಭಾರತ ದೇಶದಲ್ಲಿ ಯಾವ್ದಾದ್ರು ರಾಜ್ಯ ಇದ್ರೆ ಅದು ಕರ್ನಾಟಕ BJP ಸರ್ಕಾರ ಅನ್ನುವಂತ ಮಾತನ್ನ ಹೇಳಿ ಇಷ್ಟಪಡ್ತೇನೆ. ಇದು ನಮ್ಮ ತಾಕತ್, ಇದು ನಮ್ಮ ನಿಲುವು ಬಂಧುಗಳೇ. ಟೀಚರ್ ರಿಕ್ರೂಟ್ಮೆಂಟ್ ಅರ್ಜಿ ಕೊಡದವ್ರಿಗೆ ನೌಕರಿ ಕೊಟ್ಟಿದ್ದಾರೆ, ಇದು ನೌಕರಿ ಭಾಗ್ಯ, ಇವರು ಭ್ರಷ್ಟ ನೌಕರಿ ಭಾಗ್ಯ ಕಾಂಗ್ರೆಸ್ನವ್ರು ಕೊಟ್ಟಿರುವಂತಹದ್ದು. ದಿಂಬು ಬಿಡ್ಲಿಲ್ಲಲ್ರಿ, ಹಾಸಿಗೆ ಬಿಡ್ಲಿಲ್ಲ, ದಿಂಬು ಬಿಡ್ಲಿಲ್ಲ, ಬೋರ್ವೆಲ್ ಬಿಡ್ಲಿಲ್ಲ. SC ST ಜನಾಂಗದ 36,000 ಬೋರ್ವೆಲ್ ಅನ್ನ ಒಂದೇ ದಿವಸ ಹೊಡೆದಿದ್ದೇವೆ ಅಂತೇಳಿ ಬಿಲ್ ತೆಗೆದ್ರಿ. ನಿಮ್ಗೇನ್ ಹೇಳ್ಬೇಕು, ನಾವು ಕೆಲಸ ಮಾಡಿದ್ರೆ 100 ಸಣ್ಣ ನೀರಾವರಿಯಲ್ಲಿ ಬಿಲ್ ತೆಗೆದ್ರಿ. ಇಂಕ್ವೈರಿ ಆಗಿ ಈಗಾಗಲೇ ಚಾರ್ಜ್ ಶೀಟ್ ಆಗಿದೆ. ನಿಮ್ಮ ಕಾಲದಲ್ಲಿ ಎಷ್ಟು ಪ್ರಕರಣಗಳು ಬೇಕು, ಎಲ್ಲಿ ಮುಟ್ಟಿದ್ರು ಕೂಡ ಒಂದೊಂದು ಪ್ರಕರಣ ಇದೆ. ಡಿ ನೋಟಿಫಿಕೇಶನ್ ಅಲ್ಲೂ ಇದೆ, ನೀರಾವರಿಯಲ್ಲೂ ಇದೆ,
ಯಾವ ಇಲಾಖೆಯಲ್ಲಿ ಹೋದ್ರು ಕೂಡ ಹಗರಣವನ್ನ ಮಾಡಿದ್ರು. ಈಗ ಕೇಳಿದ್ರೆ ಇನ್ಕ್ವೈರಿ ಮಾಡಿಸ್ರಿ ಇನ್ಕ್ವೈರಿ ಮಾಡಿಸ್ರಿ ಅಂತಾರೆ. ಸ್ವಲ್ಪ ತಡಿರಿ, ಇನ್ಕ್ವೈರಿ ಯಾಕಂದ್ರೆ ಅಪ್ಪನ್ನು ಮಾಡಿಸ್ತೀವಿ. ಸ್ವಲ್ಪ ತಡಿ, ನಮ್ಗೆ ಗೊತ್ತಿದೆ ಯಾವಾಗ ಏನು ಮಾಡಬೇಕು ಅಂತ ಗೊತ್ತಿದೆ, ಖಂಡಿತವಾಗೂ ಮಾಡ್ತೇವೆ. ಅಷ್ಟೇ ಅಲ್ಲ, ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ, ಇದೇ ತರ ನೀವು ಸುಳ್ಳು ಆರೋಪಗಳನ್ನ ಮಾಡಿದರೆ ಜನ ಮಾತ್ರ ನಿಮ್ಮನ್ನೇ ಸುಮ್ಮನೆ ಬಿಡುವುದಿಲ್ಲ ಅನ್ನುವಂಥ ಎಚ್ಚರಿಕೆ ನಾನು ಕೊಡ್ತಿದ್ದೇನೆ. ನಾವು ಯಾರು ಹೆದರಬೇಕಾಗಿಲ್ಲ. ಇವತ್ತು ಅತ್ಯಂತ ಪ್ರಾಮಾಣಿಕವಾಗಿರುವಂತಹ ಆಡಳಿತವನ್ನ ಕೊಡ್ತಾ ಇದ್ದೇವೆ. ರೈತರಿಗಾಗಿ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ, ವಿದ್ಯಾರ್ಥಿಗಳಿಗಾಗಿ ಕಾರ್ಯಕ್ರಮ ರೂಪಿಸಿದ್ದೇವೆ, ಹೆಣ್ಣು ಮಕ್ಕಳ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಸನ್ಮಾನ್ಯ ಯಡಿಯೂರಪ್ಪನವರಿದ್ದಾಗ ರೈತರಿಗೆ 10 HP ಕರೆಂಟ್ ಬುಕ್ಕಟ್ಟೆ ಕೊಟ್ಟರು, ರೈತ ಸನ್ಮಾನ ಯೋಜನೆಗೆ 6,000 ಗೆ 4,000 ಸೇರಿಸಿ ಕೊಟ್ಟರು, ಹಾಲು ಉತ್ಪಾದಕರಿಗೆ ಪ್ರೋತ್ಸಾಹ ಧನವನ್ನ ಕೊಟ್ಟರು. ನಾನು ಬಂದ ಮೇಲೆ ರೈತರ ಮಕ್ಕಳಿಗೆ ವಿದ್ಯಾನಿಧಿಯನ್ನ ಕೊಡ್ತಾ ಇದ್ದೇನೆ. ಬಂಧುಗಳೇ, ಇಡೀ ಭಾರತ ದೇಶದಲ್ಲಿ ಯಾವುದಾದ್ರೂ ರಾಜ್ಯದಲ್ಲಿ ರೈತರ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡುವಂತ ಯೋಜನೆ ಇದ್ರೆ ಅದು ಕರ್ನಾಟಕದಲ್ಲಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಈಗಾಗಲೇ ಸುಮಾರು 10 ಲಕ್ಷ ರೈತ ಮಕ್ಕಳಿಗೆ ಇದು ಮುಟ್ಟಿದೆ. ಅದೇ ರೀತಿ ರೈತ ಕೂಲಿಕಾರರಿಗೆ, ಯಾರಿಗೆ ಭೂಮಿ ಇಲ್ಲ, ಭೂಮಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೂ ರೈತ ವಿದ್ಯಾನಿಧಿಯನ್ನ ಕೊಡ್ತಾ ಇದ್ದೇವೆ. ನೇಕಾರರಿಗೆ ಕೊಡ್ತಾ ಇದ್ದೇವೆ, ಮೀನುಗಾರರಿಗೆ ಕೊಡ್ತಾ ಇದ್ದೇವೆ, ಟ್ಯಾಕ್ಸಿ ಡ್ರೈವರ್ಗೆ ಕೊಡ್ತಾ ಇದ್ದೇವೆ, ಆಟೋ ಚಾಲಕರ ಮಕ್ಕಳಿಗೆ ಇವತ್ತು ಕೊಡ್ತಾ ಇದ್ದೇವೆ. ಯಾವ ದುಡಿಯೋ ವರ್ಗ ಇದೆ ಅವ್ರಿಗೆ ಭವಿಷ್ಯವನ್ನ ನಿರ್ಮಾಣ ಮಾಡುವಂತ ಕೆಲಸವನ್ನ ಇವತ್ತು ನಾವು ಮಾಡ್ತಾ ಇದ್ದೇವೆ. ದೀನ ದಲಿತರಿಗೆ 28,000 ಕೋಟಿ ರೂಪಾಯಿ SCP TSP ಇವತ್ತು ಯೋಜನೆಗಳನ್ನ ಮಾಡಿದ್ವಿ. ಹಿಂದೆ ಕಾಂಗ್ರೆಸ್ನವ್ರು ಹೇಳ್ತಾರೆ ಕಾಯ್ದೆ ಮಾಡಿದ್ವಿ, ಬರೀ ಪುಸ್ತಕದಲ್ಲಿ ಕಾಯ್ದೆ ಮಾಡಿದ್ರೆ ಯಾರಿಗೆ ಪ್ರಯೋಜನ? ಒಂದ್ ದಿವ್ಸ ಪೂರ್ಣ ಪ್ರಮಾಣದಲ್ಲಿ ಇಟ್ಟಿರುವಂತಹ ದುಡ್ಡು ಖರ್ಚು ಮಾಡಲಿಲ್ಲ, ಆ ಜನಕ್ಕೆ ಮುಟ್ಲಿಲ್ಲ, ಕಾನೂನು ಕಾನೂನಾಗಿ ಉಳಿತು. ಬರೀ ಕೇವಲ ಕಾನೂನಿನಿಂದ ದೀನ ದಲಿತರು ಉದ್ಧಾರ ಆಗೋದಿಲ್ಲ, ಅವ್ರಿಗೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಆ ಕಾರ್ಯಕ್ರಮಗಳು ಮುಟ್ಟಿದಾಗ ಮಾತ್ರ ಸಾಧ್ಯ ಇದೆ. ಆದ್ರಿಂದ ನಾವು ಬಂದ ಮೇಲೆ ಇವತ್ತು 28,000 ಕೋಟಿ ಅಲ್ಲದೆ 75 ಯೂನಿಟ್ ವರೆಗೂ ವಿದ್ಯುತ್ SC ST ಜನಾಂಗ ಬಡವರಿಗೆ ಇವತ್ತು ಪುಕ್ಕಟ್ಟೆ ವಿದ್ಯುತ್ ಕೊಡುವಂತ ಯೋಜನೆಯನ್ನು ಮಾಡಿದ್ದೇವೆ. ಮನೆಗೆ 2 ಲಕ್ಷ ರೂಪಾಯಿ ಮನೆಗೆ ನಾವು ಇವತ್ತು ಮನೆ ಕಟ್ಟುವಂತ SC ST ಜನಾಂಗಕ್ಕೆ 2 ಲಕ್ಷ ರೂಪಾಯಿ ಏರಿಸಿದ್ದೇನೆ. ಅಲ್ಲದೆ ಪ್ರತಿಯೊಂದು ಕ್ಷೇತ್ರದಲ್ಲಿ 100 ಜಗಜೀವನ್ ಬಾಬು ಜಗಜೀವನ್ ರಾಮ್ ಹೆಸರಿನಲ್ಲಿ ಯುವಕರಿಗೆ SC ST ಯುವಕರಿಗೆ ಉದ್ಯೋಗ ಕೊಡುವಂತ ಯೋಜನೆಯನ್ನ ಮಾಡಿದ್ದೇವೆ. ಬಂಧುಗಳೇ, 100 ಅಂಬೇಡ್ಕರ್ ಹಾಸ್ಟೆಲ್ ಇದೇ ವರ್ಷ ಮಾಡ್ತಾ ಇದ್ದೇವೆ, 500 ಕನಕದಾಸ ಹಾಸ್ಟೆಲ್ಗಳನ್ನ ಇದೇ ವರ್ಷ ಮಾಡ್ತಾ ಇದ್ದೇವೆ, 5 ಮೆಗಾ ಹಾಸ್ಟೆಲ್ಗಳು ಇವತ್ತು ಗುಲ್ಬರ್ಗಾದಲ್ಲಿ 1,000 ವಿದ್ಯಾರ್ಥಿಗಳಿಗೆ ವಿಶೇಷವಾಗಿರುವ ಹಾಸ್ಟೆಲ್ಗಳನ್ನು ಮಾಡ್ತಾ ಇದ್ದೇವೆ. ಇದಲ್ಲದೆ ಯುವಕರಿಗೆ ಪ್ರತಿಯೊಂದು ಗ್ರಾಮದಲ್ಲಿ 2 ಯುವಕ ಸಂಘಕ್ಕೆ ಸುಮಾರು 5 ಲಕ್ಷ ರೂಪಾಯಿ ಯೋಜನೆಯನ್ನ ಮಾಡಿ ಅವ್ರ ಉತ್ಪಾದನೆಯನ್ನು ಮಾಡಕ್ಕೆ ಹಚ್ಚಿ ಅದಕ್ಕೆ ಮಾರುಕಟ್ಟೆ ಜೋಡಿಸಿ ಸ್ವಯಂ 5 ಲಕ್ಷ ಯುವಕರಿಗೆ ಸ್ವಯಂ ಉದ್ಯೋಗ ಕೊಡುವಂತ ಇದೇ ವರ್ಷ ಕೊಡುವಂತ ಯೋಜನೆಯನ್ನು ಮಾಡಿದ್ದೇವೆ. ಸ್ವಾಮಿ ವಿವೇಕಾನಂದ ಯುವ ಶಕ್ತಿ ಯೋಜನೆ, ಅದೇ ರೀತಿ ಶ್ರೀ ಸಾಮರ್ಥ್ಯ ಯೋಜನೆ, ಪ್ರತಿಯೊಂದು ಗ್ರಾಮದಲ್ಲಿ 2 ಸಂಘಕ್ಕೆ ಇವತ್ತು 5 ಲಕ್ಷ ರೂಪಾಯಿ ಕೊಟ್ಟು ಅವರು ಉತ್ಪಾದನೆ ಮಾಡೋದನ್ನ ಇವತ್ತು ಮಾರುಕಟ್ಟೆಗೆ ಜೋಡಿಸಿ 5 ಲಕ್ಷ ಹೆಣ್ಣು ಮಕ್ಕಳಿಗೆ ಉದ್ಯೋಗ ಕೊಡುವಂತ ಕೆಲಸವನ್ನು ಮಾಡ್ತಾ ಇದ್ದೇವೆ. ದಳ ಸಮುದಾಯ, ದುಡಿಯುವ ವರ್ಗ, ಇವರು ನಮ್ಮ ಶಕ್ತಿ. ಬಡವರು ಅವರ ದುಡಿಮೆಯಿಂದ ಅವರ ಜೀವನ ಗುಣಮಟ್ಟ ಹೆಚ್ಚಾಗಬೇಕು, ಅದೇ ರೀತಿ ರಾಜ್ಯದ ಆದಾಯ ಕೂಡ ಹೆಚ್ಚಾಗಬೇಕು, ಇದು ನಮ್ಮ ಗುರಿ. ಈ ಕೆಲಸವನ್ನ ಅತ್ಯಂತ ಸಮರ್ಥವಾಗಿ ಮಾಡಿ ಜನಮನ್ನಣೆಯನ್ನು ಗೆದ್ದು ಮಾಡ್ತೇವೆ. ಇಷ್ಟೇ ಹೇಳಿ ಬಯಸ್ತೇನೆ. ರಾಯಚೂರಿನಲ್ಲಿ ಈ ಬಾರಿ 7ಕ್ಕೆ 7 ಗೆಲ್ತೇವೆ. ನನಗೆ ಗೊತ್ತಿದೆ, ನಾನು ಶಿವನಗುಡಿಗೆ ಹೇಳಿದೆ, ಶಿವನಗುಡಿಗೆ ಹೇಳಿದೆ, ಅವೆರಡು ಹಾಕ್ಬಿಟ್ಟಿಪ್ಪ ಅಂತ. ಅವೆರಡು ಹೆಸರುಗಳು ನನಗೆ, ನಾನೇ ಬರ್ತೇನೆ, ಅವೆರಡನ್ನು ಗೆಲ್ಸ್ಕೊಳ್ಳೋಣ ಅಂತ ಹೇಳಿದ್ದೀನಿ. 7ಕ್ಕೆ 7 ಗೆಲ್ಲುವಂತ ಕೆಲಸವನ್ನ ನಾವು ಮಾಡ್ತೇವೆ ಬಂಧುಗಳೇ. ಅದರಲ್ಲಿ ಎರಡನೇ ಮಾತಿಲ್ಲ, ಬದಲಾವಣೆ ಗಾಳಿ ರಾಯಚೂರಿನಲ್ಲಿ ಬೀಸ್ತಾ ಇದೆ. ಕಳೆದ ಬಾರಿ ಸಣ್ಣ ಪುಟ್ಟ ವ್ಯತ್ಯಾಸಗಳಿಂದ ನೀವೆಲ್ಲ ಆರಿಸಿ ಬಂದಿದ್ದೀರಿ. ಈ ಬಾರಿ ನಾನು ಸವಾಲು ಹಾಕಿ ಹೋಗ್ತೇನೆ ಕಾಂಗ್ರೆಸ್ನವ್ರಿಗೆ, ನೀವೇನು ಗೆದ್ದು ಬಂದಿರಿ,
ಅವುಗಳನ್ನು ಉಳಿಸ್ಕೊಳ್ಳೋ ಪ್ರಯತ್ನ ಮಾಡಿ. ಇನ್ನೊಂದು ಗೆಲ್ಲ ದೂರುಳಿ, ನಿಮ್ಮಿದ್ದ ಸ್ಥಾನವನ್ನು ಉಳಿಸ್ಕೊಳ್ಳೋ ಪ್ರಯತ್ನ ಮಾಡಿ. ಬರ್ತಾ ಇದ್ದೇವೆ, ಜನಸಂಕಲ್ಪ ಯಾತ್ರೆ ಪ್ರಾರಂಭ ಆಗಿದೆ. ರಾಯಚೂರು ಜಿಲ್ಲೆಯಿಂದ ಕಾಂಗ್ರೆಸ್ ಅನ್ನ ತುಳುಪಟೆ ಮಾಡಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದೇವೆ. ಬಂಧುಗಳೇ, ನಮ್ಮ ತಿಪ್ಪರಾಜು ಬಹಳ ಒಳ್ಳೆಯ ಸಂಘಟಕರ, ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾನೆ. ಅವನಿಗೆ ಸಂಪೂರ್ಣವಾದಂತಹ ಬೆಂಬಲ, ಸಹಕಾರ, ಆಶೀರ್ವಾದವನ್ನ ನಾವೆಲ್ಲರೂ ಸೇರಿ ಮಾಡಬೇಕು ಅನ್ನುವಂತ ಮಾತನ್ನ ಹೇಳ್ತಾ, ಏನು ಮಂತ್ರಾಲಯ ಬ್ರಿಡ್ಜ್ ಇದೆ, ನಮ್ಮ ಶಿವನಗೌಡರು ಏನು ಹೇಳಿದ್ರು ಅದು ಸನ್ಮಾನ್ಯ ನಮ್ಮ ನಾಯಕರಾದಂತ ಯಡಿಯೂರಪ್ಪನವರ ಹೆಸರಿಡಬೇಕು ಅಂತ ತಿಪ್ಪರಾಜು ಅವರು ಹೇಳಿದ್ರು. ಅದನ್ನ ಹೋದ ತಕ್ಷಣವೇ ಆದೇಶ ಮಾಡಿ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರ ಹೆಸರಿನಲ್ಲಿ ಆ ಬ್ರಿಡ್ಜ್ ಅನ್ನ ಖಂಡಿತವಾಗ್ಲು ನಾವು ಮಾಡ್ತೇವೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಿಮ್ಮ ಎಲ್ಲರನ್ನ ನೋಡಿ ಇಡೀ ಕರ್ನಾಟಕದ ಜನಸಂಕಲ್ಪ ಇವತ್ತು 2023 ವಿಧಾನಸಭೆಯ 3ನೇ ಮಹಡಿಯಲ್ಲಿ ಮತ್ತೊಮ್ಮೆ ಕಮಲವನ್ನ ಅರಳಿಸಿ ಕರ್ನಾಟಕ ಮಾತೆಯ ಮುಡಿಗೆ ಇಟ್ಟು ಮತ್ತೊಮ್ಮೆ ಒಂದು ಪ್ರಗತಿಪರವಾದಂತ ರಾಜ್ಯವನ್ನು ಮಾಡುವಂತ ಒಂದು ಸಂಕಲ್ಪವನ್ನ ನಾವು ಮಾಡ್ತೇವೆ ಅನ್ನುವಂತ ಮಾತನ್ನ ಹೇಳಿ, ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಬೆಂಬಲ ಸದಾಕಾಲ ಇರಲಿ. ಬದಲಾವಣೆ ಆಗ್ತಾ ಇದೆ, ಧ್ವನಿ ಇಲ್ದವ್ರಿಗೆ ಧ್ವನಿ ಸಿಗ್ತಾ ಇದೆ, ಅವಕಾಶ ಇಲ್ದವ್ರಿಗೆ ಅವಕಾಶ ಸಿಗ್ತಾ ಇದೆ. ಇದನ್ನ ಅಡ್ಡಿಪಡಿಸುವಂತ ಹಲವಾರು ಶಕ್ತಿಗಳಿದ್ದಾವೆ. ಎಸ್ ಸಿ ಎಸ್ ಟಿ 50 ವರ್ಷ ನೊಂದಿದಂತ ಜನಕ್ಕೆ ಇವತ್ತು ಅನ್ಯಾಯ ಆಗಿದ್ದನ್ನ ಇವತ್ತು ಸರಿಪಡಿಸುವಂತ ಸಂದರ್ಭದಲ್ಲಿ ಯಾರ್ಯಾರು ಅಪಸ್ವರ ಮಾತಾಡ್ತಾ ಇದ್ದಾರೆ, ಯಾರು ಅಡ್ಡಿಪಡಿಸ್ತಾ ಇದ್ದಾರೆ, ಅವರು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ವಿರೋಧಿಗಳು, ಅವರನ್ನ ತಿರಸ್ಕಾರ ಮಾಡಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ನಮ್ಮ ಎಲ್ಲ ಕೆಲಸಕಾರಿಗಳಿಗೆ ವಿಜಯ ಸಂಕಲ್ಪವನ್ನ, ಜನ ಸಂಕಲ್ಪವನ್ನ ವಿಜಯ ಸಂಕಲ್ಪವಾಗಿ ಪರಿವರ್ತನೆ ಮಾಡಿ ಅಂತ ಕಳಕಳಿ ವಿನಂತಿಯನ್ನು ಮಾಡಿ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಬೋಲೋ ಭಾರತ್ ಮಾತಾಡಿ, ಬೋಲೋ ಭಾರತ್ ಮಾತಾಡಿ. ಜಯ ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಇದು ತಾಕತ್, ಇದು ಬೋಮಯ್ಯರ ತಾಕತ್. ಆ ಗಟ್ಟಿದೆ ಗುಂಡಿಗೆ ಇಲ್ಲಿದೆ. ಹೀಗಾಗಿ ಅವರಿಗೆ ರಾಯಚೂರು ಗ್ರಾಮೀಣ ಕ್ಷೇತ್ರದ ಜನತೆ ಪರವಾಗಿ ಧನ್ಯವಾದಗಳು. ಈಗ ಪಕ್ಷವನ್ನ ಸನ್ಮಾನ್ಯ ದಯವಿಟ್ಟು ಬರುವ ಇಲ್ಲಿಗೆ ಬರೋದಕ್ಕಿಂತ ಮುಂಚೆ ರಾಯಚೂರು ಏರ್ಪೋರ್ಟ್ 185 ಕೋಟಿ ಇದ್ದಿದ್ದು 219 ಕೋಟಿಗೆ ಎಸ್ಟಿಮೇಟ್ ಹೆಚ್ಚಾಗಿದ್ದನ್ನು ಅನುಮೋದನೆಯನ್ನ ಮಾಡಿ ಟೆಂಡರ್ಗೆ ಅನುಮೋದನೆಯನ್ನ ಕೊಟ್ಟು ನಾನು ಇಲ್ಲಿಗೆ ಬಂದಿದ್ದೇನೆ ಅಂತ ಮಾತನಾಡಿದ್ದೆ. ಸರ್, ಈಗ ಸನ್ಮಾನ್ಯ ಯುವರಾಜ ಸಾವುಕಾರ್ ಮತ್ತೆ ಸತ್ಯನಾರಾಯಣ ಸಾವುಕಾರ್ ಅವರು ಕಾಂಗ್ರೆಸ್ ಪಕ್ಷವನ್ನ ತೊರೆದು ಭಾರತೀಯ ಜನತಾ ಪಕ್ಷವನ್ನ ಸೇರ್ತಾರೆ. ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬರು, ಬೊಮ್ಮಾಯಿ ಸಾಹೇಬರು ಅವರಿಗೆ ಪಕ್ಷದ ಧ್ವಜವನ್ನ ಕೊಟ್ಟು ಅವರನ್ನ ವೀರೇಶ್ ಗಿಲ್ಲೇಶ್ ಉಗೂರ್ ಅವರನ್ನ ಹನುಮಂತ ಅರೋಲಿ ಅವರನ್ನ ಪಕ್ಷಕ್ಕೆ ಬರಮಾಡಿಕೊಳ್ಬೇಕಂತೇಳಿ ಅವರಲ್ಲಿ ನಾನು ಕೇಳಿಕೊಳ್ತೇನೆ. ಹಾಗೇನೆ ನಮ್ಮ ಪಂಚಮುಖ್ಯ ಶ್ರೀಗಳು ಆಶೀರ್ವಾದ ಮಾಡಲಿಕ್ಕೆ ಬಂದಿದ್ದಾರೆ, ಮೈಲಾಪುರದ ಶ್ರೀಗಳು ಆಶೀರ್ವಾದ ಮಾಡಲಿಕ್ಕೆ ಬಂದಿದ್ದಾರೆ. ದಯವಿಟ್ಟು ಆಶೀರ್ವಾದವನ್ನು ಸ್ವೀಕಾರ ಮಾಡಬೇಕಂತೇಳಿ ನಮ್ಮಲ್ಲಿ ಕೇಳ್ತೇನೆ. ಧನ್ಯವಾದ. ದಯವಿಟ್ಟು ಹಲೋ ಹನುಮಂತ ಅರೋಲಿ, ಮಾನ್ಯ ಮುಖ್ಯಮಂತ್ರಿಗಳಿಗೆ ತಿಮ್ಮಾರೆಡ್ಡಿಗಳು ಹನುಮಂತ ಅರೋಲಿ. ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ, ದಯವಿಟ್ಟು ವೇದಿಕೆ ಮುಂದೆ ಇರಬೇಕಂತ ಸ್ವಲ್ಪ ಆಗ್ರಹ ಮಾಡಬೇಕು. ಗ್ರಾಮ ಪಂಚಾಯತಿ ಅಧ್ಯಕ್ಷರು ಜಿಲ್ಲೆ ಸುಂದರ ಭಾಜಪಾ ಮುಖಂಡರು ಶ್ರೀ ಹನುಮಂತ ಅರೋಲಿ ಮತ್ತು ತಂಡದವರು ಇವತ್ತು ಭಾರತೀಯ ಜನತಾ ಪಾರ್ಟಿ ಸೇರ್ಪಡೆ ಆಗ್ತಾ ಇದ್ದಾರೆ. ಅವರಿಗೂ ಕೂಡ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಧನ್ಯವಾದಗಳು. ಮಠಮಾರಿ ಶಿವಾನಂದ ಅವರು ಅವರು ಕೂಡ ಸನ್ಮಾನ ಮಾಡ್ತಾ ಇದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳಿಗೆ. ಹನುಮಂತ ಅರೋಲಿ ಎಲ್ಲಿಂದ ಬರಬೇಕು? ಶಿವಾನಂದ ಅವರು ದಯವಿಟ್ಟು ದಯವಿಟ್ಟು ಮಾಡಿಕೊಳ್ಳಿ. ಸ್ವಲ್ಪ ಮುಂಭಾಗದಲ್ಲಿ ದಯವಿಟ್ಟು ಸ್ವಲ್ಪ ಪ್ಲೀಸ್ ದಯವಿಟ್ಟು ಎಲ್ಲ ನಿಂತು ಹೋಗ್ರಿ. ಎಲ್ಲರಲ್ಲಿ ಕೈ ಮುಗಿದ್ಕೊಳ್ತೀವಿ. ದಯವಿಟ್ಟು ಸ್ವಲ್ಪ ಅಗಲ ಆಗಬೇಕು. ವೀರೇಶ್ ಗಿಲ್ಲೇಶ್ ಸರ್ ವೇದಿಕೆ ಮುಂದಿರ್ತಕ್ಕಂಥವ್ರು ಕೈ ಮುಗಿದ್ಕೊಳ್ತೀವಿ. ದಯವಿಟ್ಟು ಸ್ವಲ್ಪ ಅಗಲ ಆಗಬೇಕು. ಮಾನ್ಯ ಮುಖ್ಯಮಂತ್ರಿಗಳಿಗೆ ಎಲ್ಲರೂ ಸನ್ಮಾನ ಮಾಡಕ್ಕೆ ಅವಕಾಶ ಇದೆ. ದಯವಿಟ್ಟು ಅದೇ ವೇದಿಕೆ ನಿಮಗೆ ಬೇಕು ಸರ್.
ವಿಜೇಂದ್ರ ಮತ್ತು ಅವರ ತಂಡ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಆಗುತ್ತಂತೆ ಯಡಿಯೂರಪ್ಪನವರಿಗೆ ಸನ್ಮಾನ ಮಾಡ್ತಾ ಇದ್ದಾರೆ. ದಯವಿಟ್ಟು ವೇದಿಕೆಯಲ್ಲಿ ಯಾರು ಆತರ ಗದ್ದು ಮಾಡಬಾರ್ದು, ದಯವಿಟ್ಟು ಶಾಂತ ರೀತಿಯಿಂದ ತಾವು ವೇದಿಕೆ ಮೇಲಿರ್ತಕ್ಕಂಥವ್ರು ಎಲ್ಲರಲ್ಲಿ ದಯವಿಟ್ಟು ಶಾಂತ ರೀತಿ ಶಾಂತಿ ಶಾಂತಿ ಮುಂದೆ ಬರ್ತಾರೆ, ಮುಂದೆ ಹಾಕೊಂಡ್ರೆ ಸಮಯ ನಿಧಾನವಾಗಿ ಇಲ್ಲ ನಿಧಾನ ನಿಧಾನ ದಯವಿಟ್ಟು ಸಮಯ ಸಿಎಂ ವೇಟ್ ಮಾಡ್ತಾ ಇದ್ದಾರೆ ದಯವಿಟ್ಟು ಸಮಯ ಇಲ್ಲಿ ಶಿವಮೊಗ್ಗ ಸಾಹೇಬ್ ಬಂದಿದ್ದಾರೆ ದಾರಿ ಮಾಡಿಕೊಡಿ ದಯವಿಟ್ಟು ಕಾರ್ಯಕರ್ತರೆ ಪ್ಲೀಸ್ ದಯವಿಟ್ಟು ನೀವೇ ದಾರಿ ಮಾಡಿಕೊಡ್ಬೇಕು ನಿಧಾನ ಮಾಡಿ ದಯವಿಟ್ಟು ಸ್ವಾಮಿ ಸ್ವಲ್ಪ ದಯವಿಟ್ಟು ಎಲ್ಲ ಭಾಜಪ ಕಾರ್ಯಕರ್ತರಿಗೆ ತುಂಬ ಹೃದಯದ ಧನ್ಯವಾದಗಳು.